श्री गुरुभ्यो नमः हरि ओम। नारायणाय परिपूर्ण गुणार्णवाय विश्वोदय स्थिति लयो निधति प्रदाय यो विप्रलम्भ विपरीत मति प्रभूतान् वदान्यरस्य कृतवान् भुवि तत्त्ववादम्। नौमिन्याय सुधाधिकृज्य मुनीन् श्रीपादनार्षन् मुनीन् व्यासार्यान् विविधागमाब्धि विहरान् श्रीवादिराजानपि सत्याभिज्ञकरा ज्योतान् पञ्चाषड्वर्षपूजकान् सनकादिसमान् शान्तान् सदा सच्चास्तपाठकान् द्वादशाणि च वर्षाणि मन्दोऽहं मेन पाठितः पृथ्वीमण्डलमध्यस्थाः पूर्णबोधमतानुगाः आपादमौलिपर्यन्तं गुरूणामकृतिं स्मरे आगमार्थं तु देवानां गमनार्थं तु राक्षसान् अग्निना आग्निस्समिद्यते कविर्ग्रहापतिर्युवा इति मन्त्रेण दीपं प्रज्वाल्य दीपदेवताभ्यो नमः सकलोपचारार्थे ओम। त्वं पुरा सागरोत्पन्ना विष्णुना विसृतकरे पाञ्चजन्याय विद्महे पावमानाय धीमहे शङ्खदेवताभ्यो नमः सकलोपचारार्थे अक्षतान् समर्पयामि हरिः ओम। आगच्छ देवि कल्याणी शुभां पूजां गृहाण मे गावो ममाग्रतोस्सन्तो गावो मे सन्तु पृष्ठतः सुरभिस्त्वं जगन्नाथा नित्यं विष्णुपदे स्थिता घृतक्षीरप्रदा गावो घृतयोन्यो घृतोद्भवाः घृतं मे हृदये नित्यं घृतं नाभो प्रतिष्ठितम् गावो ममाग्रतो नित्यं गावो पृष्ठतके वच गवान्तर्गत गोपालकृष्णाय नमः सकलोपचारार्थे अक्षतान् समर्पयामि कृष्णाय वासुदेवाय हरगे परमात्मने श्रीकृष्णकमलानाथो वासुदेवस्सनातनः वसुदेवात्मज पुण्यो लीलामानुष विग्रहः गवान्तर्गत गोपालकृष्णं मा बाह्यामि स्थापयामि पूजयामि नमः ओं तथा गोग्रासवन केल्तुकोड्रे चर गावो मे मातरः सर्वाः पितरश्चैव गोरुषाः सुरभिर्वैष्णवी माता सुरलोकमहीयसे सौरभ्यै नमः गोग्रासं निवेदयामि सकलोपचारार्थे अक्षतान् समर्पयामि तुलसिय पूजे अन्तकन्तद्दु नडीता इदे गेज्जेवस्त्र रेडि माड्कोरि तुलसिगे पापानि यानि रविसूनु पटस्थितानि गोपाल ब्रह्म पितृमातृवदादिकानि पुष्कराद्यानि तीर्थानि गङ्गाद्या सरितस्तदा तुलसीकाननं यत्र वत्र पद्मवनानि च वसन्ति वैष्णवा यत्र तत्र यन्मूले सर्वतीर्थानि यन्मध्ये सर्वदेवताः तुलसी सीसके शुभे पापहारिणी पुण्यप्रदे राजद्वारे सभा मद्रे संग्रामे शत्रुपीडने या दुष्टा निखिलागसङ्गशमनी स्पुष्टाव पुष्पावनिं रोगाणामभिवन्दितां निरसनीं सिक्तान्तकत्रासिनीं तुलस्यै नमः सकलोपचारार्थे अक्षतान् समर्पयामि तथा हरिद्राजकुङ्कुमसौभाग्यद्रव्याणि सुभ्यगेसचर तुलस् हरिद्राजकुङ्कुमसौभाग्यद्रव्याणि समर्पयामि गन्धद्वारां दुरादृशां त्रिपुष्टां कुरीष्णीं तुलस्यै नमः हरिद्राजकुङ्कुमसौभाग्यद्रव्याणि समर्पयामि तुलस्यै नमः सकलोपचारार्थे अक्षतान् समर्पयामि पुष्पमालिकां निवेदयामि तुलस्यै नमः किञ्चित् जलं निवेदयामि ओं तत्वा आयामि ब्रह्माणा वन्दामानस्तदाशा आस्ते यजामानो हविभिः।
ओम सुमुखश्चैक दन्तश्चाकपिलो गजकर्णकः धूम्रकेतुर्गणाध्यक्षो पालछन्दो गजाननः विद्यारम्भे विवाहे च प्रवेशे निर्गमे तदा शुक्लाम्भरधरं विष्णुं शशिभरणं चतुर्भुजं सर्वमङ्गलमाङ्गल्ये शिवे सर्वार्थसाधिके सर्वदा सर्वकालेषु नास्ति श्याममङ्गलम् तदेव लग्नं सुजिनं तदेव तारापलं छन्दफलं तदेव लाभस्तेषां जयस्तेषां कुतस्तेषां पराजयः विनायकं गुरुं भानुं ब्रह्मविष्णुमहेश्वरान् यत्र योगीश्वरकृष्णः इति भारतो धनुर्धरः अभिस्तार्थसिद्ध्यर्थं भुजितो यसुरासुरैः सर्वेष्वारम्भकारेषु त्रयस्य भुवनेश्वराः कार्यं मे सिद्धिमायान्तु प्रसन्ने त्वयिदातरे आवाज गणपत्यन्द्रगतभारतीं कृप्णविशुम्रस्वामिने नमः प्रार्थना पूर्वकनमस्कारान् समर्पयामि ओं लक्ष्मीनारायणाभ्यां नमः भारतीवायुभ्यां नमः शचीवृन्दराभ्यां नमः कुलदेवताभ्यो नमः स्थानदेवताभ्यो नमः आदित्यादिनवग्रहदेवताभ्यो नमः सर्वेभ्यो ब्राह्मणेभ्यो नमो नमः एतत् कर्मप्रदानदेवताभ्यो नमः हरिः ओम् आचम्य केशवाय स्वाहा नारायणाय स्वाहा माधवाय स्वाहा विष्णवे नमः वसुधराय नमः त्रिविक्रमाय नमः वामनाय नमः जेतराय नमः ऋषिकेशाय नमः पद्मनाभाय नमः मोदराय नमः गंगटनाय नमः वासुदेवाय नमः प्रद्युम्नाय नमः निरुद्धाय नमः पुरुषोत्तमाय नमः दक्षजाय नमः नरसिंहाय नमः सुताय नमः धनार्दनाय नमः उपेन्द्राय नमः हरे नमः प्राणायामः प्रणमस्य ब्रह्म ऋषिः परमात्मा देवता देवी गायत्री छन्द प्राणायामे विनियोगः नमः शुभाभ्यां शुभे शुभरे मुहूर्ते आद्य ब्रह्मणः द्वितीयपरार्धे श्रीश्वेतवराह कल्पे वैवस्वतमन्मन्त्रैकलिपिके प्रथमचरणे भरतपरेशे भरतखण्डे जम्बूद्वीपे दण्डकारण्ये देशे गोदावर्या हा दक्षिणीतीरेशाले बाणिष्के बौद्धावतार रामक्षेत्रस्मिन् वर्तमाने चान्दमानेन प्रभुवादिशिष्यसंवत्सराणां मध्ये सीमितमङ्गलकर प्रभुवादिशिष्यसंवत्सराणां मध्ये सीमितमङ्गलकर शार्वरिनाम संवत्सरे उत्तरायणे हेमन्तरतोपोषमासे शुक्लपक्षाद्य पौर्णिमान्तोद्यमासरः शुभ बृहस्पतिवास रिक्तायां पुष्या नक्षत्रे प्रीतियोगे भद्राकरणे मङ्गलविशेषविशिष्टायां श्रीविष्णुप्रणया श्रीविष्णुप्रीत्यर्थं यजमानस्य गोत्रोद्भवस्य हरिषगोत्रोद्भवस्य भरणी नक्षत्रे मेषराशौ जातस्य यजमानस्य श्रीकान्ताचार्यरामदेवस्य सकुटुम्बस्य सपरिवारस्य वसिष्ठगोत्रोद्भवस्य दैष्टाक्षत्रे मकरराशौ जातस्य शिवस्याचार्यनामदेवस्य हरिषगोत्रोद्भवस्य आश्लेषाक्षत्रे कर्काटकराशौ जातस्य राघवाचार्यरामदेवस्य तथा भारद्वाजगोत्रोद्भवस्य कृतिका नक्षत्रे ऋषभराशौ जातस्य अरुणाचार्यनामदेयस्य भीमसेनरावनामदेयस्य तथा अस्य गोत्रोद्भवस्य शिवस्य गोत्रोद्भवस्य उत्तरा नक्षत्रे कन्याराशौ जातस्य यजमानस्य नागराजशर्मणः तथा हरिस्य गोत्रोद्भवस्य पुब्बा नक्षत्रे सिंहराशौ जातस्य हरीशशर्मणः गोत्र शाण्डिल्यगोत्रोद्भवस्य नाम नक्षत्रे मकरराशौ जातस्य छन्दकान्तनामदेयस्य तथा गोत्र काश्यपगोत्रोद्भवस्य नक्षत्र नाम नक्षत्रे नाम राशौ जातस्य सुनीलशर्मणः तथा अस्य यजमानस्य अमुकगोत्रोद्भवस्य अमुकनक्षत्रे मकरराशौ जातस्य उमाशङ्करनामदेयस्य शान्ति नाम निन्दुतानुषानामिम् प्रणव नामदेयस्य तथा अमुकगोत्रोद्भवस्य नाम नक्षत्रेनाम राशौ जातस्य गंगूबाईनाम नीम तथा स्वातिनक्षत्रे तुलाराशौ जाता जातस्य स्वातिनक्षत्रे तुलाराशौ जातस्य नरसिंहराव शर्मणः तथा पूर्व आषाढानक्षत्रे मीनराशौ जाताम कृष्णवेणीनाम नीम तथा कृतिकानक्षत्रे ऋषभराशौ जाता मिञ्चरानाम नीम तथा भारद्वाजगोत्रोद्भवस्य सर्वनक्षत्रे मकरराशौ जातस्य वादिराजरामदेयस्य तथा विश्वामित्रगोत्रोद्भवस्य स्थानक्षित्रे कन्याराशौ जातस्य मदन्नामदेयस्य तथा विश्वामित्रगोत्रोद्भवस्य भरणीनक्षित्रे विश्वामित्रगोत्रोद्भवां भरणीनक्षित्रे मेषराशौ जातां सुधानां निम्न
तथा विश्वामित्र गोत्रोद्भव से रेवती नक्षत्र मिधराश हो जात सुमंत रामदेह से तथा काश्यप गोत्रोद्भव से अमुक नक्षत्र मिथुनराश हो जात अजय कुमार नामदेह से तथा हरित्स गोत्रोद्भव से पूर्व आषाढ़ नक्षत्र मिथुनराश हो जात वेंकटेश मूर्ति नामदेह से तथा हरित्स गोत्रोद्भव से हरित्स गोत्रोद्भवाम आश्लेषा नक्षत्र कर्काटकराश हो जाता छाया लक्ष्मी नामनी तथा अप्रमेय गोत्रोद्भव से चित्ता नक्षत्र कन्या राश हो जात चित्ताक्षित अप्रमेय गोत्रोद्भव चित्ताक्षित कन्या राश हो जाता मनिता नामनी तथा अप्रमेय गोत्रोद्भव से अमुक नक्षत्र अमुक राश हो जात मधुसूदन नामदेह से तथा अप्रमेय गोत्रोद्भव से मघा नक्षत्र सिंह राश हो जात सुभद्र नामदेह से तथा अप्रमेय गोत्रोद्भव से चित्ता नक्षत्र कन्या राश हो जात अनिरुद्ध नामदेह से अनिरुद्ध नामदेह से तथा कौंडिन्य गोत्रोद्भव से पुब्बा नक्षत्र सिंह राश हो जात श्रीधर नामदेह से तथा कौंडिन्य गोत्रोद्भवाम स्थान क्षित्र कन्या राशो जाताम आरतीनाम निमता हरित्स गोत्रोद्भव से कृतिका नक्षत्र ऋषभ राशो जात हनुमंतन नामदेह से तथा त्रयस गोत्रोद्भव से चित्ता नक्षत्र कन्या राशो जात दीप्ति प्रमोद नामदेह से तथा श्रीवत्स गोत्रोद्भव से पूर्व आषाढ़ नक्षत्र धनुराशो जात सुहास श्रीवत्स नामदेह से तथा भारद्वाज गोत्रोद्भव से पूर्वाभाद्रपद नक्षत्र कुंभराशो जात प्रवीण कुमार कंची नामदेहस्यता शांडिल्य गोत्रोद्भवाम रोहिणी नक्षत्र ऋषभराशो जाता हेमलता नामनीता शांडिल्य गोत्रोद्भवाम शांडिल्य गोत्रोद्भव से चित्ता नक्षत्र कन्या राशो जात तथा तुलाराशो जात रमेश नामदेहस्य तथा शांडिल्य गोत्रोद्भव से ज्येष्ठा नक्षत्र ऋषिकराशो जात हिता नामदेहस्य तथा हिता नाम निम्ब तथा शांडिल्य गोत्रोद्भव अनुराध नक्षत्र ऋषिक राशो जा अनुराध नक्षत्र शांडिल्य गोत्रोद्भव से अनुराध नक्षत्र ऋषिक राशो जात जयंत नामदेह से तथा बोला गोत्रोद्भव से आश्लेषा नक्षत्र कर्काटक राशो जात नयना अजय नामदेह से तथा अमुक गोत्रोद्भव से अमुक नक्षत्र अमुक राशो जात सी एस निर्मला नामनीम तथा भारद्वाज गोत्रोद्भव से मूला नक्षत्र धनुराशो जात रवींद्र राव नामदेह से तथा भारद्वाज गोत्रोद्भव से मूला नक्षत्र धनुराशो जात बी रविंद्र राव नामदेह से तथा शानुकुल गोत्रोद्भव से ज्येष्ठा नक्षत्र ऋषिक राशो जात के आर प्रसन्न कुमार नामदेह से जमदग्नि गोत्रोद्भव से मघा नक्षत्र सिंहरा जमदग्नि गोत्रोद्भव मघा नक्षत्र सिंहराशो जाता मंगला नामनीम तथा अमुक गोत्रोद्भव से आश्लेषा नक्षत्र कर्काटक राशो जात अनिल भार्गव नामदेह से तथा अमुक गोत्रोद्भवाम चित्ता नक्षत्र तुलाराशो जाताम अपर्णा नामनीम तथा विष्णु अमुक गोत्रोद्भव से अनुराधा नक्षत्र ऋषिकराशो जात विष्णु अभिराम नामदेह से तथा अमुक गोत्रोद्भव से पुष्या नक्षत्र कर्काटक राशो जात विश्रुत नामदेह से तथा श्रीवत्स गोत्रोद्भव से पुष्या नक्षत्र कर्काटक राशो जात भरत नामदेह से तथा श्रीवत्स गोत्रोद्भव से स्वाति नक्षत्र तुलाराशो जात तथा शिवस्य गोत्रोद्भवम साथी नक्षत्र तुला राशो जाता ऐश्वर्या नामनीम तथा शिवस्य गोत्रोद्भव से अनुराधा नक्षत्र ऋषिक राशो जात अर्जुन नामदेह से तथा शिवस्य गोत्रोद्भव से मृक्षरा क्षत्र ऋषभ राशो जात अरविंद नामदेह से तथा भूक्या गोत्रोद्भव से पूर्वाभाद्रपद नक्षत्र कुंभराशो जात सेवानंद राठौड़ नामदेह से तथा अमुक गोत्रोद्भवाम तद्गोत्रोद्भवामुक नक्षत्र अमुक राशो जाता पार्वती बाई नामनीम तथा तद्गोत्रोद्भवाम उत्तराभाद्रपद नक्षत्र मीनराशो जाता मेघा नामनीम दुर्गा देवी नामनीम तथा कौशिक गोत्रोद्भव से अनुराधा नक्षत्र ऋषिकराशो जात विजयींद्र नामदेह से तथा शिवगोत्रोद्भव से पुनर्स नक्षत्र मिथुन राशो जात नरेन्द्र थाते नामदेह से तथा शिवगोत्रोद्भव से भरणी नक्षत्र मेषराशो जात विवेकानंद नामदेह से तथा भारद्वाज गोत्रोद्भव से पुब्बा नक्षत्र सिंहराशो जात चन्नकेशव नामदेह से वशिष्ठ गोत्रोद्भव कृतिका नक्षत्र मेषराशो जाता अक्षता नाम वशिष्ठ गोत्रोद्भव से मूला नक्षत्र धनुराशो जात यादव नामदेह से तथा वशिष्ठ गोत्रोद्भव से उत्तराभाद्रपद नक्षत्र मीनराशो जात श्रीधर नामदेह से तथा पी शिवकुमार रायर गोत्रोद्भव से पुष्या नक्षत्र कर्काटक राशो जात पी शिवकुमार नामदेह से तथा तद्गोत्रोद्भवाम
मघा नक्षत्र सिंहराशो जाता कस्तूरी नाम निमता तद्गोत्रोद्भवाम का शतभिषा नक्षत्र कुंभराशो जाता कावेरी नाम निम तथा तद्गोत्रोद्भव तथा तद्गोत्रोद्भवस्य श्रवण नक्षत्र कराशो जात से जनक नाम तथा भारद्वाज गोत्रोद्भव से उत्तरा भाद्रपद नक्षत्र कन्या राशो जात किशोर नाम तथा भारद्वाज गोत्रोद्भवाम भरणी नक्षत्र मेषराशो जाता पद्मा नाम निम तथा भारद्वाज गोत्रोद्भवस्य भारद्वाज गोत्रोद्भव श्रवण नक्षत्र मकर राशो जाता नेहा नाम तथा भारद्वाज गोत्रोद्भवाम भारद्वाज गोत्रोद्भवस्य हस्ता नक्षत्र कन्या राशो जातस्य अनिरुद्ध नाम से तथा विष्णु गोत्रोद्भवस्य स्वाति नक्षत्र तुला राशो जातस्य रवींद्रनाथ नाम से तथा विष्णु गोत्रोद्भवाम पूर्वाषाढ़ा नक्षत्र धनुराशो जाता रूपा राणी नाम तथा विष्णु गोत्रोद्भवाम वृषनाक्षत्र ऋषभराशो जाता ऋति नाम तथा विष्णुगोत्रोद्भवाम रोहिणी नक्षत्र ऋषभराशो जाता विंशा नामनिम तथा कौंडिन्य गोत्रोद्भवस्य भरणी नक्षत्र मेषराशो जातस्य नागराज नामदीस्य तथा कौंडिन्य गोत्रोद्भवाम वृक्षनाक्षत्र ऋषभराशो जाताम अंजना नामनिम तथा कौंडिन्य गोत्रोद्भवाम श्रवण नक्षत्र मकर राशो जातस्य विपुल नामदेयस्य तथा कौंडिन्य गोत्रोद्भवस्य पुष्या नक्षत्र कर्काटक राशो जातस्य अनिरुद्ध नामदेयस्य तथा विश्वामित्र गोत्रोद्भवस्य आरिद्र नक्षत्र मिथुन राशो विश्वामित्र गोत्रोद्भवाम आरिद्र नक्षत्र मिथुन राशो जाताम सुधा भाई नामनिम तथा विश्वामित्र गोत्रोद्भवस्य पूर्व आषाढ़ नक्षत्र धनुराशो जातस्य भद्रीनाथ नामदेयस्य तथा विश्वामित्रगोत्रोद्भवस्य विश्वामित्रगोत्रोद्भवम रेवती नक्षत्र मीनराशो जाता रेखा नामनिम तथा विश्वामित्रगोत्रोद्भवस्य भरणी नक्षत्र मेषराशो जातस्य प्रद्युम्न नामदेयस्य तथा विश्वामित्रगोत्रोद्भवम कृतिका नक्षत्र मेषराशो जाता हरिप्रिया नामनिम इन्नु अनेक जनरु संकल्पगळिदे हंत हंतदल्लि आ संकल्पगळन्नु माड्ता ಇವಾಗ ಮೊದಲೇ ಹಂತದ ಸಂಕಲ್ಪ ಅಂತಕ್ಕಂಥದ್ದು ಸಂಪನ್ನಗೊಂಡು ಮುಂದಿನ ಭಾಗದಲ್ಲಿ ಎರಡನೇ ಹಂತದ ಸಂಕಲ್ಪಗಳನ್ನೆಲ್ಲ ಮಾಡುವರಿದ್ದೇವೆ. ಮೈಸೂರಿನಿಂದ ರಾಜ್ಯದ ಹಲವಾರು ಊರುಗಳಿಂದ ಬಹಳ ಜನರು ಪೂಜಾದಿಗಳನ್ನು ಮಾಡಿಸ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಅವರೆಲ್ಲರ ಹೆಸರಲ್ಲಿ ಸಂಕಲ್ಪಗಳು ಕೂಡ ನಡೀತಾ ಇದೆ. ಅದಲ್ಲದೇ ಯಾವ ಯಾವ ವೀಕ್ಷಕ ಬಾಂಧವರೆಲ್ಲ ಇದ್ದಾರೆ ಅವರು ಕೂಡ ಕುಳಿತಲ್ಲಿಂದ ಅಸ್ಮಾಕಂ ಅಂತ ಹೇಳಿಕೊಳ್ಬೇಕು. ನಿಮ್ಮ ಎಲ್ಲ ಕುಟುಂಬದವರ ಹೆಸರು ಗೋತ್ರ ನಕ್ಷತ್ರ ರಾಶಿಗಳನ್ನು ನೀವು ಮನಸ್ಸಿನಲ್ಲಿ ಹೇಳಿಕೊಳ್ಳೋದರಿಂದ ಯಾವ್ಯಾವ ವೀಕ್ಷಕ ಬಾಂಧವರು ಈ ಸಮಯದಲ್ಲಿ ಇದನ್ನು ದರ್ಶನ ಮಾಡ್ತಾ ಇದ್ದಾರೋ ಪೂಜೆಯನ್ನು ಮತ್ತು ಸಂಕಲ್ಪದ ಶ್ರವಣ ಅಂತಕ್ಕಂಥದ್ದು ಮಾಡ್ತಾ ಇದ್ದೀರೋ ಅವರೆಲ್ಲರ ಕುಟುಂಬಕ್ಕೂ ಕೂಡ ವಿಶೇಷವಾದ ಅನುಕೂಲತೆಗಳಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ತಥಾ ಯಜಮಾನೇನ ಪ್ರಾರ್ಥಿತೋಹಂ ಯಜಮಾನಸ್ಯ ಸಕುಟುಂಬಸ್ಯ ತಥಾ ಮಮ ಸಕುಟುಂಬಸ್ಯ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುಃ ಆರೋಗ್ಯ ಆನಂದ ಐಶ್ವರ್ಯಾಭಿವೃದ್ಧ್ಯರ್ಥಂ ಅಗ್ನಿಭಯ ಜಲಭಯ ವಾಯುಭಯ ಭೂತಭಯ ಪ್ರೇತಭಯ ಪಿಶಾಚಭಯ ಬೀರಭಯ ಚೋರಭಯ ಪರಿಹಾರಾರ್ಥಂ ಘೋರ ಮೃತ್ಯು ವ್ಯಾಳ ಮೃತ್ಯು ಅಪ ಮೃತ್ಯು ಕ್ಷಿತ್ರ ಮೃತ್ಯು ಪರಿಹಾರ ದ್ವಾರ ಭೂಕಂಪ ಜ್ವಾಲಾಮುಖ ಚಂಡಮಾರುತ ಸಮಸ್ತ ಪೀಡಾ ಪರಿಹಾರ ದ್ವಾರ ಯೇ ಗ್ರಹ ಅರಿಷ್ಟ ಸ್ಥಾನೇಶು ಸ್ಥಿತಃ ತೇಷಾಂ ಗ್ರಹಾಣಾಂ ಶೋಫಲಾಂ ತೀರ್ಥಂ ಮೃತ್ಯುಂದಾನುಕೂಲತಾ ಸಿದ್ಧ್ಯರ್ಥಂ ಹರ ದಿಶಾ ಮಾರ್ಗೆ ಅಂತರ ದಿಶಾ ಮಾರ್ಗೆ ಸೂಕ್ಷ್ಮ ದಿಶಾ ಮಾರ್ಗೆ ಮಂಡೂಕಲ್ಪೂತ ಮರ್ಕಟಾವಲೋಕನ ಸಿಂಹಾವಲೋಕನ ಗೆಜ್ಜೆ ಸ್ತರಡಿ ಮಾಡ್ಕೊಡ್ರಿ ಗಣಪತಿಗೆ. ಅದಕ್ಕೆ ಇದಕ್ಕೆಲ್ಲ ಮುಂದಕ್ಕೆ ಏನು ಬೇಕು ಸ್ವಲ್ಪ ಅಲ್ಲಿ ಇಟ್ಕೊಂಡಿರಿ ಹೂವಿನ ಮೇಲೆಲ್ಲ. ಅಗ್ನಿಭಯ ಜಲಭಯ ವಾಯುಭಯ ಭೂತಭಯ ಪ್ರೇತಭಯ ಪಿಶಾಚಭಯ ವೀರಭಯ ಚೋರಭಯ ಪರಿಹಾರ ಅರ್ಥಮ್ಮ ಘೋರ ಮೃತ್ಯು ವ್ಯಾಳ ಮೃತ್ಯು ಅಪಮೃತ್ಯು ಕ್ಷಿತ್ರ ಮೃತ್ಯು ಪರಿಹಾರ ದ್ವಾರ ಭೂಕಂಪ ಜ್ವಾಲಾಮುಖ ಚಂಡಮಾರುತ ಸಮಸ್ತ ಪೀಡಾ ಪರಿಹಾರ ದ್ವಾರ ಯೇ ಗ್ರಹಃ ಅರಿಷ್ಟ ಸ್ಥಾನೇಶು ಸ್ಥಿತಃ ತೇಷಾಂ ಗ್ರಹಾಣಾಂ ಶೋಭನಾಂ ತೀರ್ಥಮ್ಮ ಅತ್ಯಂತಾನುಗುತ ಸಿದ್ಧಿರ್ತಂ ಹರ ದಿಶಾ ಮಾರ್ಗೆ ಅಂತರ ದಿಶಾ ಮಾರ್ಗೆ ಸೂಕ್ಷ್ಮ ದಿಶಾ ಮಾರ್ಗೆ ಮಂಡುಕಲ್ಪೂತ ಮರ್ಕಟ ಅವಲೋಕನ ಸಿಂಹಾವಲೋಕನ ಕುಜಿಶೇಶು ಜನ್ಮಾತಿ ಜನ್ಮತಿ ಜನ್ಮಾನುಕಾಕ್ಷ ಸಕಲ ಗ್ರಹಿಷ್ಠಯುತಿಪೂರ್ವಕ ಸಕಲ ಗ್ರಹಿಷ್ಠ ಅಭಿಷ್ಟ ಸಿದ್ಧಿರ್ಥಂ ಮಮ ತಥಾ ಯಜಮಾನಸ್ಯ ಸಕಲ ವಿಧ ಅನಿಷ್ಟ ಯುತಿಪೂರ್ವಕ ಸರ್ವಾಭಿಷ್ಟ ಸಿದ್ಧಿರ್ಥಂ ಸಕಲ ವಿಧ ಸರ್ವಾರಿಷ್ಟ ಪರಿಹಾರ ದ್ವಾರ ಸಂತಂ ಶೋಭನಾಪ್ತಿರ್ಥಂ ಜನ್ಮ ನಕ್ಷತ್ರ ಜನ್ಮ ರಾಶಿ ವಿಷಾತ ನಾಮ ನಕ್ಷತ್ರ ನಾಮ ರಾಶಿ ವಿಷಾತ ಜನ್ಮ ತ್ರಿಜನ್ಮ ನಕ್ಷತ್ರ ವಿಷಾತ ಗೋಚಾರ ಗ್ರಹ ವಿಷಾತ ವಾಮ ದಕ್ಷಿಣ ವೇದ ವಿಷಾತ ಅಂಗಗ್ರಹ ಭಾವಗ್ರಹ ನೀಚಗ್ರಹ ಉಪಗ್ರಹ ಲಪ್ತೋಪಗ್ರಹ ಷಣ್ಣಕ್ಷತ್ರಗ್ರಹ ವಿಷಾತ ಕಾಲಚಕ್ರ ವಿಷಾತ ಸರ್ವತೋಪದ್ರ ವಿಷಾತ ಜನ್ಮಲಗ್ನಾದಿ ಷಡ್ವರ್ಗ ವಿಷಾತ ಮಹರ್ದಿಶಾ ಅಂತರ್ದಿಶಾ ಅಂತರಂತರ್ದಿಶಾ ಸೂಕ್ಷ್ಮದಿಶಾ ಪ್ರಾಣದಿಶಾ ವಿಷಾಚ ಪ್ರಾಪ್ತ ಸೂಚಿತ ದೃಷ್ಟಂ ತದೃಷ್ಟ ಪರಿಹಾರಾರ್ಥಂ ಸಾಂಗಾತಿಕ ಸಾಮುದಾಯಿಕ ವೈಶೇಷಿಕ ಲಪ್ತ ಲಪ್ತೋಪರಿ ದ್ರೇಕಾಣ ಆದಿತ್ಯಾನಾಂ ನವಾನಾಂ ಗ್ರಹಾಣಾಂ ಮಧ್ಯ ಯೇ ಗ್ರಹಃ ಅರಿಷ್ಟಸ್ಥಾನೇಷು ಸ್ಥಿತಃ ತೇಷಾಂ ಗ್ರಹಾಣಾಂ ಶೋಭನಾಂ ತೀರ್ಥಂ ಮತ್ಯಂತಾನುಕೃತಃ ಸಿದ್ಧಿರ್ಥಂ ಯೇ ಗ್ರಹಃ ಮಧ್ಯಮಸ್ಥಾನೇಷು ಸ್ಥಿತಃ ಸ್ಥೈ ಸ್ಥೈ ಕ್ರಿಯಮಾಣ ಕರಿಷ್ಯಮಾಣ ಸೂಚಿತ ಭಾವಿತ ಆಗಾಮಿ ವರ್ತಮಾನ ವರ್ತಿಷ್ಯಮಾನ ದುಷ್ಟ ಅರಿಷ್ಟ ಪರಿಹಾರ ದ್ವಾರ
ಸಂತಂ ಶುಭ ಏಕಾದಶ ಸ್ಥಾನ ಪ್ರಾಪ್ತಿರ್ಥಂ ಆಧ್ಯಾತ್ಮಿಕ ಜೈವಿಕ ಅಧಿಭೌತಿಕ ಭೌಮ ಅಂತರಿಕ್ಷ ದಿವ್ಯ ಮಹೋತ್ಪಾತ ದುಸ್ವಪ್ನ ಅಪಶುಗುಣ ಅದ್ಭುತ ಆಗಾಮಿ ದುಷ್ಟ ಅರಿಷ್ಟ ಪರಿಹಾರ ದ್ವಾರ ಮಮ ಯಜಮಾನಸ್ಯ ಶರೀರೇ ವರ್ತಮಾನ ವರ್ತಿಷ್ಯಮಾನ ಬಾಧಮಾನ ಬಾಧಯಿಷ್ಯಮಾನ ಸೂಚಿತ ಸೂಚಯಿತ್ಯಮಾನ ಸಮಸ್ತ ರೋಗ ನಿವಾರಣಾರ್ಥಂ ಆರೋಗ್ಯ ದೃಢ ಗಾತ್ರತಾ ಸಿದ್ಧ್ಯರ್ಥಂ ದೌರ್ಮನಸ್ಯ ದುಶ್ಚಿಂತನ ದುಷ್ಕೀರ್ತಿ ಪರೈಹಿ ಕೃತ ಕ್ರಿಯಮಾಣ ಕರಿಷ್ಯಮಾಣ ಪರಮಂತ್ರ ಪರಯಂತ್ರ ಪರತಂತ್ರ ವಿಚ್ಛೇದನಪೂರ್ವಕ ಶತ್ರುಪಲಾಯನಾರ್ಥಂ ಸನ್ಮುಖ ಉನ್ಮುಖ ಲಪ್ತೋಪಗ್ರಹ ರಾಶಿ ನಕ್ಷತ್ರ ತಿಥಿ ವಾರ ಕ್ರೂರ ಸರ್ವಕ್ರೂರ ಗ್ರಹವಶಾತ್ ಅಷ್ಟಕವರ್ಗ ಭಾವಬಲ ಮಾಸಬಲ ಪಕ್ಷಬಲ ಸಂಕ್ರಾಂತಿ ಗ್ರಹಣ ಉಲ್ಕಾಪಾತ ನಿತ್ಯಗ್ರಹ ಬಲ ತಾತ್ಕಾಲಿಕ ಗ್ರಹ ಬಲ ನಾನಾ ಚಕ್ರಬಲ ವಶಾತ್ ನಾನಾ ಚಕ್ರಭಾವಬಲ ವಶಾಚ ಪ್ರಾಪ್ತ ಸಕಲ ದೋಷ ನಿವೃತ್ತ್ಯರ್ಥಂ ಸಕಲ ಜನ ಸಂಪತ್ ಸಮೃದ್ಧ್ಯರ್ಥಂ ಜನ್ಮಾದಿ ದ್ವಾದಶ ಭಾವೇಶು ಗ್ರಹ ಪೀಡಾ ಪರಿಹಾರಾರ್ಥಂ ಅಗ್ನಿಭಯ ಜಲಭಯ ವಾಯುಭಯ ಭೂತಭಯ ಪ್ರೇತಭಯ ವಿಶಾಚಭಯ ವೀರಭಯ ಚೋರಭಯ ಭೂತಭಯಾದಿ ಸಪ್ತಭಯ ನಿವಾರಣಾರ್ಥಂಚಾಪ ಮೃತ್ಯು ವ್ಯಾಳಮೃತ್ಯು ಘೋರಮೃತ್ಯು ಕ್ಷಿದ್ರಮೃತ್ಯು ದುಷ್ಟಮೃತ್ಯು ಕಾಳಮೃತ್ಯು ಏವಂ ಸಪ್ತವಿಧ ಮೃತ್ಯುಪೀಡಾ ಪರಿಹಾರಾರ್ಥಂ ಯೋದೋಷಃ ಸಮಜನಿ ತದ್ದೋಷ ಪರಿಹಾರಾರ್ಥಂ ಸರ್ವಾಭೀಷ್ಟಸಿದ್ಧ್ಯರ್ಥಂ ಅಸ್ಮಿನ್ ಶುಭೇ ಮುಹೂರ್ತೆ ಅನಾದಿಕಾಲ ಪ್ರವಾಹತಃ ಪರಿವರ್ತಮಾನೆ ಅಸ್ಮಿನ್ ಮಹತ್ ಸಂಸಾರ ಚಕ್ರೇಕರ ಮುಕ್ತಿಭಿಃ ವಿಚಿತ್ತಾಸು ಯೋನಿಶು ಪುನಃ ಪುನರ್ಜನಿತ್ವಾ ಕೇನಾಪಿ ಪುಣ್ಯವಿಶೇಷೇಣ ಇದಾನಿಂ ಪರಮಾತ್ಮ ಪೂರ್ಣಾನುಗ್ರಹೇಣ ಪಂಚಭೌತಿಕ ದೇಹಂ ಅಧಿಷ್ಠಿತೋ ಮಮ ಇಹ ಜನ್ಮನಿ ಪೂರ್ವಜನ್ಮನಿ ಸಪ್ತಜನ್ಮನಿ ಜನ್ಮಾಂತರೇಶು ಮಮ ತಥಾ ಯಜಮಾನಸ್ಯ ಇಹ ಜನ್ಮನಿ ಪೂರ್ವಜನ್ಮನಿ ಸಪ್ತಜನ್ಮನಿ ಜನ್ಮಾಂತರೇಶು ಜನ್ಮ ಪ್ರಭೃತಿ ಏತತ್ಕ್ಷಣ ಪರ್ಯಂತಂ ಮಧ್ಯವರ್ತಿ ಕಾಲೇ ಜಾಗೃತ ಸ್ವಪ್ನ ಸುಷುಪ್ತಿ ಅವಸ್ಥಾಸು ಮನೋವಾಕ್ಕಾಯ ಕರ್ಮಭಿಃ ಬಾಲ್ಯ ಕೌಮಾರ ಯೌವನ ವಾರ್ಧಕಾದಿ ಅವಸ್ಥಾ ಸಂಭಾವಿತಾನಾಂ ಜ್ಞಾನತಃ ಅಜ್ಞಾನತಃ ನಿರಂತರಂ ಅಭ್ಯಸ್ತಾನಾಂ ಜನಕಾಲ ಅಭ್ಯಸ್ತಾನಾಂ ಬಹುವಿಧಾನಾಂ ಬಹೂನಾಂ ಬಹುವಿಧಾನಾಂ ಪ್ರಕಾಶೀಕೃತಾನಾಂ ರಹಸ್ಯೀಕೃತಾನಾಂ ಬ್ರಹ್ಮಹತ್ಯ ಸುರಾಪಾನ ಸುನಸ್ತೇಯ ಗುರುದಾನಗಮನ ಸತ್ಸಂಯೋಗಿತ್ವ ರೂಪ ಮಹಾಪಾತಕಾದಿ ದೋಷ ಪರಿಹಾರಾರ್ಥಂ ವಿಶೇಷತಃ ಅಸ್ಮಿನ್ ದಿನೇ ಮಮ ತಥಾ ಯಜಮಾನಸ್ಯ ವಿಷಯೇ ಸಮಸ್ತ ಸಜ್ಜನಾನಾಂ ಭಕ್ತ ಸಮಸ್ತ ಭಕ್ತಾನಾಂ ತಥಾ ಭಕ್ತ ಯಜಮಾನಸ್ಯ ಸಕುಟುಂಬಸ್ಯ ಸಪರಿವಾರಸ್ಯ ಸಮಸ್ತ ಸಜ್ಜನಾನಾಂ ವಿಷಯೇ ಅಧ್ಯಕರಿಷ್ಯಮಾಣ ಪುರತಃ ಕಾರಯಿಷ್ಯಮಾಣ ವಿದ್ಯಾ ಉದ್ಯೋಗ ವ್ಯವಹಾರ ವ್ಯಾಪಾರಾದಿ ಸಕಲ ಕಾರ್ಯೇಷು ಸಕಲವಿಧ ವಿಘ್ನ ತಾಪತ್ರಯ ದುಷ್ಟ ಅನಿಷ್ಟ ನಿವೃತ್ತಿಪೂರ್ವಕ ಪುರತಃ ಕಾರಯಿಷ್ಯಮಾಣ ವಿದ್ಯಾ ಉದ್ಯೋಗ ವ್ಯವಹಾರ ವ್ಯಾಪಾರಾದಿ ಸಕಲ ಕಾರ್ಯೇಷು ಶೀಘ್ರತೆಯ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಎಲ್ಲ ಭಕ್ತರ ಪರವಾಗಿ ಪ್ರಾರ್ಥನೆ ಅಂತಕ್ಕಂತಹದ್ದು ಸಂಕಲ್ಪಪೂರ್ವಕವಾಗಿ ನಡೀತಾ ಇದೆ. ಯಾರ ಯಾರ ಕುಟುಂಬದಲ್ಲಿ ಸಂತಾನಗಳಾಗಬೇಕೋ ಅವರಿಗೆಲ್ಲರಿಗೂ ಸಕಾಲದಲ್ಲಿ ಸತ್ಸಂತಾನಾದಿಗಳಾಗಲಿ, ತದನಂತರದಲ್ಲಿ ಅವರಿಗೆಲ್ಲರಿಗೂ ಕೂಡ ಆಯುಷ್ಯ ಆರೋಗ್ಯ ಅಂತಕ್ಕಂತಹದ್ದು ವೃದ್ಧಿಸಲಿ, ವಿದ್ಯಾದಿ ಸಕಲ ಸೌಭಾಗ್ಯಗಳೆಲ್ಲವೂ ಲಭಿಸಲಿ, ಉನ್ನತ ವ್ಯಾಸಂಗಾದಿಗಳು ಉನ್ನತ ವಿದ್ಯಾಭ್ಯಾಸಾದಿಗಳೆಲ್ಲವೂ ಕೂಡ ಶಾಸ್ತ್ರೀಯವಾಗಿ ಲೌಕಿಕವಾಗಿಯೂ ಕೂಡ ಆಗುವಂತಾಗಲಿ, ಅದರೊಟ್ಟಿಗೆ ಸಕಾಲದಲ್ಲಿ ಅವರಿಗೆ ಕಾರ್ಯಕ್ಷಮತೆ ಕಾರ್ಯದಕ್ಷತೆಯೊಂದಿಗೆ ಒಳ್ಳೆಯ ವಿಧವಾದಂತಹ ಉದ್ಯೋಗಾದಿಗಳೆಲ್ಲವೂ ಕೂಡ ಲಭಿಸಲಿ. ಅಂತಹ ಎಲ್ಲ ಸಜ್ಜನರಿಗೆ ಸಕಾಲದಲ್ಲಿ ಕಲ್ಯಾಣಾದಿ ಸಕಲ ಸೌಭಾಗ್ಯಗಳು, ವಿವಾಹಾದಿಗಳೆಲ್ಲವೂ ಆಗಲಿ, ಮದುವೆ ಮುಂತಾದವುಗಳೆಲ್ಲವೂ ಆಗಲಿ, ಅಂತಹ ಮದುವೆ ಆದವರಿಗೆ ಎಲ್ಲ ವಿಧವಾದಕ್ಕಂತಹ ಮತ್ತು ಸತ್ಸಂತಾನಾದಿಗಳ ರೂಪಕವಾದಂತಹ ಸದಭಿವೃದ್ಧಿಗಳೊಂದಿಗೆ ವಾಹನ ಯೋಗಾದಿಗಳು, ಗೃಹಯೋಗಾದಿಗಳು, ಗೃಹಲಾಭಾದಿಗಳು, ಉದ್ಯೋಗ ಪ್ರಾಪ್ತಿಗಳು, ಎಷ್ಟೋ ಜನಕ್ಕೆ ಒಳ್ಳೆಯ ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ದೂರದ ದೇಶದಲ್ಲಿ ಇದ್ದು ಉದ್ಯೋಗಗಳನ್ನು ಮಾಡಬೇಕು ಅಂತ ಅಪೇಕ್ಷೆ ಪಡ್ತಕ್ಕಂಥವರಿಗೆ ಅವುಗಳೆಲ್ಲವೂ ಲಭಿಸಲಿ. ಅನಿಷ್ಟಗಳ ನಿವೃತ್ತಿ, ಅನಾರೋಗ್ಯದ ನಿವೃತ್ತಿ, ರೂಪಕವಾದಂತಹ ಅಭಿಷ್ಟಗಳ ಸಿದ್ಧಿ, ವಿಶೇಷವಾಗಿ ಆರೋಗ್ಯ ಪ್ರಾಪ್ತಿ, ದೈಹಿಕ ಮಾನಸಿಕವಾಗಿ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿ ಎಲ್ಲವೂ ಸಿಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತು ಮಾಡ್ತಾ ಇರತಕ್ಕಂತಹ ಹೋಮಗಳು ಗಣಹೋಮ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಧನ್ವಂತರಿ ಹೋಮ ಮತ್ತು ಸುದರ್ಶನ ಹೋಮಾದಿಗಳು ವಿಶೇಷವಾಗಿ ನಡೀತಾ ಇದೆ. ಆ ಎಲ್ಲ ಹೋಮಗಳ ವಿಶೇಷವಾದಂತಹ ಸಕಾಮ ಫಲಗಳೊಂದಿಗೆ ಮುಖ್ಯವಾದ ಫಲವಾದಂತಹ ನಿಷ್ಕಾಮ ಫಲ, ಜ್ಞಾನಭಕ್ತಿ ವೈರಾಗ್ಯ ಮೋಕ್ಷಕ್ಕೆ ಸಾಧನವಾಗಿ ಎಲ್ಲ ಅಭಿಷ್ಟಗಳು ಸಿದ್ಧವಾಗಲಿ, ಸಿದ್ಧಿಯಾಗಲಿ, ಶಾಸ್ತ್ರೀಯ ಸನ್ಮನೋಭಿಷ್ಟಗಳೆಲ್ಲವೂ ಸಿದ್ಧಿಸಲಿ ಎಂಬುದಾಗಿ ಪುನಃ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ತಥಾ ಯಜಮಾನವರ್ಗಸ್ಯ ಪ್ರಾರ್ಥಿತೋಹಮ್ಮ, ಯಜಮಾನವರ್ಗೇನ ಸಮಸ್ತ ಯಜಮಾನವರ್ಗೇನ ಪ್ರಾರ್ಥಿತೋಹಮ್ಮ ಆಚಾರ್ಯ ಕರ್ಮ ಕರಿಷ್ಯಮಾಣ ತದಂಗ ಗಣಹೋಮಮ್ಮ ಮೃತ್ಯುಂಜಯ ಹೋಮಂ ದುರ್ಗಾ ಹೋಮಂ ಧನ್ವಂತರಿ ಹೋಮಂ ಸುದರ್ಶನ ಹೋಮ ಕಿಂ ಕರ್ಮ ಕರಿಷ್ಯೆ ಕೇಚಿತ್ ಕಾರ್ಯಾಣಿ ಆಚಾರ್ಯ ಮುಖೇನ ಕಾರಯಿಷ್ಯೆ ತತ್ರಾದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಹಾಕ್ಬಿಡಿ ಆಚಾರ ಗೋಗೊಂದು ಹಾಕಿ ನೀವೇ. ಈ ಸಂದರ್ಭದಲ್ಲಿ ಆ ಗೋಮಾತೆಗೆ ಮತ್ತು ತುಳಸಿ ಮಾತೆಗೆ ವಿಶೇಷವಾಗಿ
ಮಂಗಳ ದ್ರವ್ಯಗಳನ್ನು ಮರದ ಬಾಗಿನವನ್ನು ವಿಶೇಷವಾಗಿ ಎಲ್ಲ ಭಕ್ತರ ಗಣದ ಪರವಾಗಿ ಎಲ್ಲ ಭಕ್ತಾದಿಗಳ ಪರವಾಗಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಒಂದೆರಡು ಹೂ ಹಾಕಿ ಓಂ ಗೌರೀರ್ಮೀ ಮಾಯಿ ಸಲೀಲಾ ನಿತಕ್ಷತ್ತೇ ಕಾಪದಿ ದ್ವಿಪದಿ ಸಾ ಚ ದುಷ್ಪದಿ ತುಳಸ್ಯೈ ನಮಃ ತಥಾ ಗವಾಂತರ್ಗತ ಗೋಪಾಲಕೃಷ್ಣಾಯ ನಮಃ ಸಮಸ್ತ ಮಂಗಳ ದ್ರವ್ಯಾಣಿ ನಿವೇದಯಾಮಿ. ಮೇಲಿಟ್ಕೊಂಡ್ಬಿಟ್ರು ಕಲಶ ಆಗ್ತದೆ. ತಥಾ ತತ್ರ ಅದೋ ನಿರ್ಗ್ನಾಸಿದ್ಯರ್ಥಂ ಕಲಶ ಪೂಜಾಂ ಕರಿಷ್ಯೆ ಕಲಶಸ್ಯ ಮುಖ ವಿಷ್ಣು ಕಂಠೆ ರುದ್ರಸಮಾಶ್ರಿತ ಉಕ್ಷೋತಸಾಗರ ಸರ್ವೇ ಸಪ್ತ ದ್ವೀಪಾಪಸುಂದರ ಅಂಗೈಶ್ಚ ಸಹಿತ ಸರ್ವೇ ಕಲಶಂತು ಸಮಾಶ್ರಿತ ಆಯಾಂತ ದೇವ ಪೂಜಾರ್ಥಂ ದುರ್ತ ಕ್ಷೇಕಾರಕ ಆಯಾಂತ ದೇವ ಪೂಜಾರ್ಥಂ ದುರ್ತ ಕ್ಷೇಕಾರಕ ನರ್ಮದೇ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು. ಓಂ ಕಲಶೇ ಭಗವತಃ ವಿಶೇಷಾನಿತ್ಯ ಸಿದ್ಧಾರ್ಥಂ ದ್ವಾದಶವಾರಂ ನಾರಾಯಣ ಅಷ್ಟಾಕ್ಷ ಲಕ್ಷ್ಮೀ ನಾರಾಯಣ ಸ್ಮರಣಂ ಕರಿಷ್ಯೆ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ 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 ಅಪವಿತ್ತಪ್ಪ ವಿತ್ತೋವಾ ಸರ್ವಾವಸ್ಥಾ ಅಂಗತೋಪಿವಾ ಸರ್ವಾಣಿ ಸ್ಥಳಭಾಂಡಾದೀನಿ ಶುಚೀನಿ ಭವಂತು ಪುಂಡರೀಕಾಕ್ಷ ಪುಂಡರೀಕಾಕ್ಷ ಪುಂಡರೀಕಾಕ್ಷ. ತಥಾ ಗಣಾನಂತೋಶನುಕೃಸಮುದ ಗಣಪತಿ ಜಗತಿ ಗಣಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಶ್ವಂಬರಾವಾಹನೆ ವಿನಿಯೋಗ ಓಂ ಭೂರ್ಭುವಸ್ವಾ ರುದ್ಯುಬುದ್ಧಿ ಸಹಿತಂ ಸಾಂಗಂ ಸಪರಿವಾರಂ ಸಾಯುಧಂ ಶಕ್ತಿಂ ಮಹಾಗಣಪತ್ಯಂತರ್ಗತ ಭಾರತೀ ಮುಖ್ಯ ಪ್ರಾಣಾಂತರ್ಗತ ವಿಶ್ವಂಬರ ಸ್ವಾಮಿನೇ ನಮಃ ಅಸ್ಮಿನ್ ಪ್ರತಿ ಮಾಯಾಮಾವಾಹ್ಯಾಮಿ ಸ್ಥಾಪಯಾಮಿ ಪೂಜಯಾಮಿ ನಮಃ ಗೋಮ್ ಆವಾಹಿತ ದೇವತಾಭ್ಯೋ ನಮಃ ದಿವ್ಯರತ್ನ ಸಿಂಹಾಸನಾರ್ತೆ ಪಾದಾರವಿಂದಯೋ ಹಸ್ತಾರವಿಂದಯೋ ಮುಖಾರವಿಂದಯೋ ಆಚಮನೀಯಾನಂತರೇಣ ಶುದ್ಧೋದಕ ಸ್ನಾನಂ ಮಾತೂನಾ ಕಿಂ ದುಃಖಿಮಂತಂ ಚಿತ್ರಂ ಘ್ರಾಭಂ ಸಂಗ್ರೂಪಾಗ ವಿದ್ಮಾಹಿತ್ವಾ ತುಭಿ ಕೂರ್ಮಿಂ ತು ವಿಜಯೇಷ್ಟಂ ತುಭಿ ಮಾಘಂ ಆವಾಜಿವದಾಭ್ಯೋ ನಮಃ ಶುದ್ಧೋದಕೇನ ಸ್ಥಾಪಯಾಮಿ ಶುದ್ಧೋದಕ ಸ್ನಾನಾನಂತರೇಣ ಪುನರಾಚಮನೀಯಂ ಸಮರ್ಪಯಾಮಿ ಪುನರಾಚಮನೀಯಂ ಸಮರ್ಪಯಾಮಿ ವಸ್ತೋಪವಸ್ಥಾರ್ಥೆ ಕಾರ್ಪಾಶರವಸ್ತೈಕಂ ಸಮರ್ಪಯಾಮಿ ಯುವ ಆಶ್ವಾಸ ಪರಿಭೀತ ಆಘಾಸೌ ಶ್ರೇಯ ಅನ್ಭವತಿ ಜಾಯಮಾನ ಹರಿದ್ರಾ ಕುಂಕುಮ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ ಗಂಧದ್ವಾರಾಂ ದುರಾದರ್ಶಾಮಿ ತಿಪುಷ್ಟಾಂ ಕುಲೇಷಣೀ ಸರ್ವ ಮಂಗಳ ಮಾಂಗಲ್ಯೇಶವೇ ಸರ್ವ ಅರ್ಥ ಸಾಧಿಕೆ ಓಂ ಸುಮುಖಾಯ ನಮಃ ಗೋಮ ಕಪಿಲಾಯ ನಮಃ ಗೋಮ ಲಂಬೋದರಾಯ ನಮಃ ಗೋಮ ವಿಘ್ನರಾಜಾಯ ನಮಃ ಗೋಮ ಗಣಾಧ್ಯಕ್ಷಾಯ ನಮಃ ಗೋಮ ವರಮೂಷಿಕ ವಾಹನಾಯ ನಮಃ ಗೋಮ ನಾಗಯಜ್ಞೋಪವೀತಿನೇ ನಮಃ ಗೋಮ ಸಕಲ ವಿಘ್ನರ್ಥಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವಿಶ್ವಂಬರಸ್ವಾಮಿನೇ ನಮಃ ಗೋಮ ನಾನಾವಿಧ ಕಾಲೋದ್ಭವ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ ದಿವ್ಯ ಧೂಪಮಾಗ್ರಾಪಯಾಮಿ. ವಿಶ್ವಂಭರ ಅಂತ ಹೆಸರು. ಆ ವಿಶ್ವಂಭರ ನಾಮಕ ಭಗವಂತನಿಗೆ ಕಾಲೋಚಿತವಾದಂತಹ ಫಲ ಪುಷ್ಪ ಪತ್ರಗಳನ್ನು ಸಮರ್ಪಣೆ ಮಾಡಲಾಗ್ತಾ ಇದೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಗಣಪತಿಗೆ ಪ್ರೀತ್ಯಾಸ್ಪದವಾದದ್ದು ರಕ್ತವರ್ಣದ ಪುಷ್ಪ ಕೆಂಪು ಹೂವುಗಳು ಮತ್ತು ಎಕ್ಕದ ಹೂವು ಅಂತ ಕರಿತೇವೆ ಅರ್ಕಪುಷ್ಪ. ಅದರ ಜೊತೆಗೆ ದೂರ್ವ ಅಂತ ಕರಿತೇವೆ ಗರಿಕೆ ಇತ್ಯಾದಿಗಳೆಲ್ಲವನ್ನೂ ಕೂಡ ಸಮರ್ಪಣೆ ಮಾಡಿ ಎಲ್ಲ ಭಕ್ತರ ಪರವಾಗಿ ನಡೀತಕ್ಕಂತಹ ಪೂಜೆಗಳಲ್ಲಿ ಶಾಸ್ತ್ರಕ್ಕೆ ಸಮ್ಮತವಾದಂತಹ ಗಣಪತಿಗೆ ಪ್ರೀತ್ಯಾಸ್ಪದವಾದಂತಹ ಪತ್ರಪುಷ್ಪಗಳಿಂದ ಪೂಜೆ ನಡೀತಾ ಇದೆ. ಎಲ್ಲರೂ ಕೂಡ ಅದರ ದರ್ಶನವನ್ನು ವಿಶೇಷವಾಗಿ ಮಾಡಿಕೊಳ್ಬೇಕು. ವನಸ್ಪತಿ ಭವೋ ದಿವ್ಯೋ ಗಂಧಾಢ್ಯೋ ಗಂಧಮೋತ್ತಮಃ
संयुक्त मुनिना योजित मया भक्त्यादीपं प्रयच्छामि देवाय परमात्मने दिव्य ज्योतिषे नमः धूपमग्रापयामि स्थापित दीपं दर्शयामि साज्यं त्रिवृत्त संयुक्त मुनिना योजितं मया तथा वंदे वंद्यं सदानंदं वासुदेवं निरंजनं नमामि निखिलाधीशा किरीटाकृष्टपीठवत् जांबूनदाम्बरादारं तं चिन्तमीशतः उदरं चिन्तमीशस्य तनुत्वेऽपि किलम्बरम् स्मरणीयमनो विष्णुः इन्द्रावासमीशतः शङ्खचक्रगदा पद्मादराश्चिन्त्याहरेद्भुजाः सन्ततं चिन्तयेत् कण्ठं भास्वकौस्तुभमासकम् स्मरेत यामिनीनाथ सहस्रामितकान्तिमत् पूर्णानन्यसुखोद्भासी मन्दस्मितमदीशितुः स्मरामि भवसन्तापहानिदामृतसागरम् ध्यागे ध्वजस्तमीशस्य पद्मजातिप्रतीक्षितम् सन्ततं चिन्तकेनन्त मन्दकाले विशेषतः आवाज़ गणपत्यंतर्गत भारतीय रमण मुख्य प्राणांतर्गत विश्वम्भर स्वामी ने महाकालोद्भव गुड़ महाने विद्यम तथा आम्रनार केल फल महाने वे जम निवेद या में तब मंगल महानी रांजन दीपम सुम कच्चे कदम तच्चा कपिलो गजकरण कहा धूम्र केतु गण अध्यक्ष पाल चंद्र गजान नहा आवाज़ गणपत्यंतर्गत भारतीय मुख्य प्राणांतर्गत विश्वम्भर स्वामी ने महावेदोक्तम मंगल महानीरांजन दीपं समर्पयामि देवता रक्षां धारयामि देवता रक्षां हरिशेचर मंगलारती तक कोड़ तट्टे लेते सिक सिक मंगलारती ओम निशसी देते वै रूपो नमः प्रभेदनः गणपति स्तिष्ठुपामन्त पुष्पार्चने विनियोगः नरते तत्क्रियते किञ्चनारे महामर्कमागम् ओम पूर्वो स्वः रुद्धिबुद्धिसहितं साङ्गं सपरिवारं सायुधं शक्तिं महागणपत्यन्तर्गत भारतीरमण मुख्यप्राणान्तर्गत विश्वम्भरस्वामिने नमः वेदोक्तमन्त पुष्पाञ्जलिं समर्पयामि ಈ ಸಂದರ್ಭದಲ್ಲಿ ಸಂಪೂರ್ಣ ವೇದಗಳ ಸಾರಾಂಶವನ್ನು ನಾವು ವೇದಗಳೆಲ್ಲ ಉತ್ಪದ್ಯವಾದದ್ದು ವೇದಗಳಿಗೆ ಜನ್ಮಭೂಮಿ ಅಂತಂದರೆ ಅದು ಪ್ರಣವ ಮಂತ್ರ ಅದರಿಂದ ಉತ್ಪದ್ಯವಾದದ್ದು ಅದರಿಂದ ಜನ್ಯವಾದದ್ದು ವ್ಯಾವೃತಿ ಮಂತ್ರಗಳು ಅದರಿಂದ ಗಾಯತ್ರಿ ಅದರಿಂದ ಪಂಚಸೂಕ್ತಗಳು ಅಂತ ಕರಿತೇವೆ ಪುರುಷ ಸೂಕ್ತ ಮನ್ಯು ಸೂಕ್ತ ಅಂಬ್ರಣಿ ಸೂಕ್ತ ಶ್ರೀ ಸೂಕ್ತ ಬಲಿತಾ ಸೂಕ್ತಾದಿಗಳು ಅದರಿಂದ ಮುಂದೆ ಅದರ ವಿಶ್ಲೇಷಣಾ ರೂಪವಾಗಿ ಇರತಕ್ಕಂತಹದ್ದು ಸಂಪೂರ್ಣ ಚತುರ್ವೇದಗಳು ಆ ಚತುರ್ವೇದಗಳನ್ನು ಸರಿಯಾಗಿ ತಿಳಿಸ್ಲಿಕ್ಕೆ ಹೊರಟಿರೋದೇ ಧರ್ಮಶಾಸ್ತ್ರಗಳು ಅಂತ ಕರಿತೇವೆ ಆ ನಿಟ್ಟಿನಲ್ಲಿ ಇಲ್ಲೇನು ಇವತ್ತು ಮಾಡ್ತಕ್ಕಂತಹ ಪೂಜೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಹಾಗೂ ಮೊದಲೇ ತಿಳಿಸಿರತಕ್ಕಂತಹ ಐದು ಹೋಮಗಳು ಅಂತ ಏನು ನಡೀತಾ ಇದೆ ಈ ಸಂದರ್ಭದಲ್ಲಿ ಈ ಕಲಶದಲ್ಲಿ ವಿಶೇಷವಾಗಿ ದೇವತೆಗಳ ಆವಾಹನೆಯನ್ನು ನಾವು ಮಾಡ್ತಾ ಇದ್ದೇವೆ ಆವಾಹನೆಯನ್ನು ಮಾಡುವ ಸಂದರ್ಭದಲ್ಲಿ ಆ ಕಲಶದಲ್ಲಿ ಆ ಚಿತ್ರಪಟದಲ್ಲಿ ಭಗವಂತನ ವಿಶೇಷ ಸನ್ನಿಧಾನದ ಸಿದ್ಧಿಗಾಗಿ ಈ ನಡೀತಕ್ಕಂತಹ ಹೋಮಗಳಲ್ಲಿ ಋತ್ವಿಜರು ಗಾಯತ್ರಿ ಮಂತ್ರದ ಜಪವನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡ್ತಾ ಇದ್ದಾರೆ ನಮ್ಮ ನಾಗರಾಜ್ ಶರ್ಮಾ ಅವರು ಮತ್ತು ಭರತ್ ಕುಮಾರ್ ಶರ್ಮಾ ಅವರು ಶರ್ಮರಿಂದ ಈ ಸಂದರ್ಭದಲ್ಲಿ ಗಾಯತ್ರಿ ಮಂತ್ರದ ಜಪ ಅಂತಕ್ಕಂಥದ್ದು ವಿಶೇಷ ಭಗವಂತನ ಕಲಶದಲ್ಲಿ ಸನ್ನಿಧಾನ ಸಿದ್ಧಿಗಾಗಿ ಸುನಿಲ್ ಶರ್ಮಾ ಅವರಿಂದ ಕೂಡ ವಿಶೇಷವಾಗಿ ಗಾಯತ್ರಿ ಮಂತ್ರದ ಜಪ ಅಂತಕ್ಕಂಥದ್ದು ಈ ಪ್ರಸಂಗದಲ್ಲಿ ನಡೀತಾ ಇದೆ ಮುಂದಿನ ಪೂಜೆಗಳು ಕೂಡ ಅದೇ ರೀತಿಯಾಗಿ ಪ್ರಾರಂಭ ಆಗ್ತಾ ಇವೆ ಎಲ್ಲವೂ ಕೂಡ ಓಂ ದೇವೀಂ ವಾಚಾಮಜನಕ್ಯಂತ ದೇವಾಸ್ತಾಂ ವಿಶ್ವರೂಪಾ ಪಶವೋ ಬದಂತೇ
ओम कनिकृत जनुषम डब्रुवाण यर्ति वाचा मृते बनाम यशस्कार बलावंत प्रभुत्म तमेव राजाधिपतिर्बभूव संसृष्टं धनमुभयं समाकृतमस्मभ्यं दत्तां वरुणस्य मन्युः हरिः ॐ महिद्योरिति मेधातिः काण्वोद्यावा पृथिव्यो भू इनोंदु कूर्चिस्कोरि इनोंदु कूर्चिकोड्रि अच्छर अच्छर इद कलशगळु गायत्री मंत्रवन्न जपवन्न शुरु माड्रि ವಿಶೇಷವಾಗಿ ಇಲ್ಲ ಕಲಶಗಳಲ್ಲಿ ದೇವತಾ ಸನ್ನಿಧಾನ ಅಂತಕ್ಕಂಥದ್ದು ಇಲ್ಲ ಇಲ್ಲ ಶುರುವಾತ ಬರ ಸಿಕ್ಕಿದೆ ಬನ್ನಿ ಆಚಾರ ರಾಘವಾಚಾರ ಸಿಕ್ಕಿದೆ ಬನ್ನಿ ओम महिद्योरिति मेधातिः काण्वोद्यावा पृथिव्यो भू प्रार्थने विनियोगः ओषधया तृणोभिषकोषोष्ठपादान्यस्पर्शने विनियोगः आकलशेषु काश्यपोषितो विश्वामित्रपोमानः सोमो गायत्री कलशाभिमन्त्रणे विनियोगः इमं मे संदुक्षिता प्रियमेधा नद्यो जगति जलपूरणे विनियोगः गन्धद्वारं चुक्लिन्दे तनष्टुपाखन्दविलोढने विनियोगः याफलनीरातृणो विष्कोषोष्टपापल्लवान्यासे विनियोगः सैरत्नानि शामाश्वः सविता गायत्रीरत्नन्यासे विनियोगः हिरण्यरूपः भार्गवः शौनकापन्नपा सुष्ठुपा हिरण्यन्यासे विनियोगः युवा सुवा सकोशको युपस्तुष्टुपावस्तवेष्ठने विनियोगः पूर्णादर्वी शतक्रतुष्टुपादण्डलो पूर्णपात्रन्यासे विनियोगः इति शतण्डलाभ्यां पुणपात्राभ्यां कलशोराणि विद्यात्वां शनिशुपापणस्तुष्टुपा येषु समस्तकलेशेषु वर्णान्तर्यां भारतीयरमणमुख्यप्राणान्तर्गता लक्ष्मीनारायणावाहने विनियोगः येषु कलेशेषु वर्णान्तर्यां भारतीयमुख्यप्राणलक्ष्मीनारायणं तथा लक्ष्मीसहितसत्यनारायणस्वामीम् आवाहयामि स्थापयामि पूजयामि नमः गोम् तत्त्वा ओम् वास्तुष्पितभिताभृणो वास्तुष्पुष्पा उत्तरकलशे वास्तुपुरुषावाहने विनियोगः वास्तुपुरुषान्तर्यां भारतीं कृप्णालक्ष्मीनारायणम् आवाहयामि स्थापयामि पूजयामि नमः गोम् आवाहयदेवताभ्यो नमः तथा पीठपूजां करिष्ये ॐ पीठमध्ये प्रदेवतायै वामे गुरुवे वायुवे नमः पुनर्वामे सर्वगुरुसनकसनन्दनादिभ्यो नमः पीठ अधोभागे आग्नेये गरुडाय नमः ॐ वायुवे दुर्गाय नमः पीठ ऊर्ध्वभागे धर्माधिपतये यमाय नमः वैराग्याधिपतये रुद्राय नमः पीठपलकेषु पूर्वे अधर्माधिपतये निरुतके नमः पश्चिमे वैराग्याधिपतये कामाय नमः पीठादस्तात् परमपुरुषाय नमः तत्पुच्छाश्रितायै वायुकूर्माय नमः तत्प्रणाश्रितायै पृथिव्याभिमानिन्यै भूम्यै नमः रमारूपशैतद्वीपाय नमः
तथा रमा रूपकंदनाल सहित पद्माय नमः वामकोणे सोमाय नमः देव वामकोणे सत्त्वाभिमानिन्यै सहितये नमः देवपृष्ठे उपवर्ण रूप तत्व तमोभिमानिन्यै दुर्गायै नमः दक्षिणे परांतरात्मने नमः उत्तरे ज्ञानात्मने नमः चामरधारिण्ये उत्कर्षिण्ये नमः दर्पणधारिण्ये क्रियायै नमः नृत्यहंत्रे प्रख्वे नमः स्तोत्रकर्त्रे ईशानाय नमः अनुग्रहाख्य शक्तो सहस्रफणाफणमंडिताय तत्तल्पाकाराय हरगे योगासन रूपाय श्रीमदनन्ताय नमः विष्णोरासन भूताय दिव्यरत्नमयाय च समस्त पीठदेवताभ्यो नमः सकलोपचारार्थे अक्षदान समर्पयामि ओम अस्य श्री प्राण प्रतिष्ठापन महामंत्रस्य ब्रह्मा विष्णु महेश्वरा ऋषयः ऋग्यजुस्सामथर्वाणि जिंदांसी क्रियामया उपहो आम्बीजं ह्रीं शक्तिः कौं किलकं येषु समस्त येषु समस्त क्लेशेषु प्राण प्रतिष्ठापने विनियोगः ओम देवता सनिता चित्रम प्राण प्रतिष्ठापन करस्य अस्य श्री प्राण प्रतिष्ठापन महामंत्रस्य ब्रह्मा विष्णु महेश्वर ऋषयः शिरसि ऋग्यजुस्सामथर्वाणि जिंदांसी मुखे तथा क्रियामय उपहु प्राणाख्या देवता हृदये परमात्मा देव अनंतरूपी परमात्मा देवता आराम भीजम गुह्ये ओम ह्रीं शक्तिः क्रौं किलकम् ओम अस्यां प्रतिमायां येषु समस्त कलिशेषो प्राण प्रतिष्ठापने विनियोगः ओम ओम भूर्भुवस्वः मंगुष्टाभ्यां वः सूनि देवतनस्मांसुजहितर्जुनेभ्यां नमः पुनः प्राणमिनो देहिभोगं मध्यमाभ्यां नमः जोग्पश्येप सूर्यम् मुच्छरन्तनामिकाभ्यां नमः अनुमते मृयानुसृष्टिकनिष्ठकाभ्यां नमः ओम आं ह्रीं क्रौं करतलकरपृष्ठाभ्यां नमः ओं भूर्भुवस्वमृधयाय नमः तथा सूनिदेवतनस्मासु चक्षुः शिरसे स्वः पुनः प्राणमिनो देहिभोगमिषिकायोषट जोग्पश्येम सूर्यमुच्छरन्तमनुमते ओम आम ह्रीं क्रौं अस्त्राय फट इति बन्धातन्तर्गतः ध्यानम् शक्ति प्राण पदाभिदा गुरुमुखी गीर्वाण संसेविताम् नित्यं निष्कल निर्मलां सरसिजां वाख्यार्थ वाख्यार्थदा रक्तां बोधिस्तपोतोल्लस धरुण सरोदाजि रुजाकराब्जैः पाशांको दंड विक्षुद भवमणि भवमणि कुक्षमप्यंकुतं पंचबाणां तदंतर्गत मूर्तिध्यानं ध्यागे तन्द्रसिंहमुरुत्र विनित्र नेत्रं जानुप्रसक्त कर युग्ममतापराभ्यां ओम आं ह्रीं क्रौं अं यं रं लं वं शं सं सं हं लं क्षं अः क्रौं ह्रीं आं ओं हंसस्सोऽहं स्वाहा येषु कलश प्रतिमासो प्राणः इहैवागत्य सुखं चिरं तिष्ठन्तु स्वाहा ओम असूनीते पुनरस्मासु देहि प्रप्राणभिनो देहि भोगम् लक्ष्मीनारायणं तथा लक्ष्मीसत्यनारायण स्वामीं तथा सुदर्शननामक लक्ष्मीनारसिंहं धन्वन्तरिम् आवाहयामि स्थापयामि पूजयामि नमः ओं ओं तदन्तर्गत तत्पुनरत्र प्रधानम गणानंतोषनुको गृत्समदो गणपति जगति गणपत्यंतर्गत भारती रमण मुख्य प्राण अंतर्गत श्री विश्वंभरावाहने विनियोग ओम ओम ऐं ओम ह्रीं ह्रीं क्लीं ग्लौं गं गणपतये वरभरतमूर्तये सर्वजनं मे वशमानाय स्वाहा ओं गं गणपतये नमः गं गणपतिम् आवाहयामि स्थापयामि पूजयामि नमः गं ओं क्षिप्रप्रसादाय नमः क्षिप्रप्रसादम् आवाहयामि स्थापयामि पूजयामि नमः गं पुनरत्र प्रदानं त्र्यंबकं संकुशको मृत्युस्तिष्ठुपाय यजमानस्य मृत्युपीडा परिहारार्थे मृत्युञ्जयान्तर्गत भारतीय मृण मुख्य प्राणान्तर्गत जयापति संकृष्ण प्रसादानुग्रह सिद्ध्यर्थे मृत्युञ्जयान् मृत्युञ्जयावाहने विनियोग मृत्युञ्जयम् आवाहयामि स्थापयामि पूजयामि नमः गं तथा महादुर्गावाहने विनियोगः ओम जातवे एतदेव वामजमा मरागी यदा विलाह केयाः प्रप्रजति
दुर्गांतर्गत भारतीय ब्रह्मक्ष प्राणांतर्गत लक्ष्मी नारसिंहम आवाहयामि स्थापयामि पूजयामि नमः गोम पुनरत्र प्रधानम ओम अयम मे हस्तो भगवान अयम मे भगवत्तरः ओम धम धन्वंतरगे नमः ओम धम धन्वंतरिम आवाहयामि स्थापयामि पूजयामि नमः गोम ओम सुदर्शन नामक लक्ष्मी नारसिंह ध्यानम तथा सत्य ज्ञान सुख स्वरूप ममलम क्षीराब्धि मध्यस्थलम योगारूढ़ मति प्रसन्न बदनम भूषा सहस्रोज्वलम वज्रकल्पम त्रिनयनम सर्व शत्रु निषूदनम ध्यागेत नृसिंह मुरुत्र विनित्र नेत्रम जानु प्रसक्त कर युग्म मतापराभ्याम उग्रं वीरं महाविष्णुं ज्वलन्तं सर्वतो मुखम् ओम क्लीं कृष्णाय गोविंदाय गोपीजनवल्लभाय पराय परम पुरुषाय परमात्मने परकर्म मंत्र तंत्र यंत्र औषध अस्त्र शस्त्राणि संवर संवर मृत्योर्मोचय मोचय ओम नमो भगवते महासुदर्शनाय दीप्त्रे ज्वाला परीताय सर्वदिक्षोपणकराय हुंफट ब्रह्मणे परम ज्योतिषे नमः ओम सहस्रारुं फट स्वाहा सुदर्शन नामक लक्ष्मी नारसिंहम आवाहयामि स्थापयामि पूजयामि नमः ओम ओम नारायणं सुरगुरुं जगदेकनाथं भक्तप्रियं सकललोक नमस्कृतं च तथा सुवर्णरुद्धिं कुरुमे गृहे श्री सुधान्यरुद्धिं कुरुमे गृहे श्री दयासुरुद्धिं कुरुतां मयि श्री विभूतिरुद्धिं कुरुमे गृहे श्री तद्विष्णो परमं पदं सदा पश्यन्ति सूरयः श्रिये जात श्रिय आनिर्याय श्रियं वयो जरितृभ्यो ददाते महालक्ष्मी सहित सत्यनारायण स्वामिन्नस्मिन् कुंभे अस्मिन् चित्रपटे आवाहयामि स्थापयामि पूजयामि नमः गोम आवाहित समस्त देवताभ्यो नमः तथा तन्मध्ये आदित्याज नवग्रह देवता वाहने विनियोगः ओम आकृष्टेन हिरण्यस्तूपः सविता प्ररोष्णिका देवता प्रतिदेवता सहित सूर्यग्रह वाहने विनियोगः ओम अग्निम दूतम रूढ़ी में होता आरम विश्व ए सम्मस्य यज्ञस्य सुकृतम ओम पूर्वस्वाय देवता प्रति देवता सहित सूर्य ग्रहण तक भारतीम की प्राण तक लक्ष्मी नारसिंहम अस्मिन् धान्य स्योपरि आवाहय ओम पूर्वस्वाय देवता प्रति देवता सहित आय सूर्य ग्रहण तक भारतीय रमण मुख्य प्राण तक लक्ष्मी महारात्म लक्ष्मी नारसिंहम सांगम सुपरिवारम सायतम शक्तिम मध्ये वर्तुलाकार मंडले प्रामुखे गोधूम धान्य स्योपरि आवाहयामि स्थापयामि पूजयामि नमः गोम ओम आप्याय सुगौतमो सोमो गायत्रे देवता प्रति देवता सहित चंद्र ग्रह वाहने विनियोगः ओम अप्सुमे सोमो अब्रवीद दर्विश्वा अनिवेश अग्निंच विश्वं भूमापश्च विश्वे एषे ओम पूर्वस्वाय देवता प्रति देवता सहित चंद्र ग्रह अंतर्गत भारतीय रमण मुख्य प्राण अंतर्गत शुमारात्म लक्ष्मी नारसिंहम सांगम सुपरिवारम सायतम शक्तिम सूर्यग्रहस्य आग्नेय दिग्भागे चतुस्राकार मंडले प्रत्युमुखे दंडदान्योपरि आवाहयामि स्थापयामि पूजयामि नमः गोम ओम अग्निर्मूर्धाय रूपांगारको गायत्री अंगारक ग्रह प्रीत्यर्थे अंगारक ग्रह वाहने विनियोगः ओम शौना पृथ्वी भवान अक्षरा निवेशा ने शर्मा सप्तः ओम पूर्वस्वाय देवता प्रति देवता सहिताय सांगाय सपरिवाराय सायुक्ताय अंगारक ग्रहांतर्गत भारतीय रमण मुख्य प्राण अंतर्गत लक्ष्मी नारसिंहम सूर्यग्रहस्य दक्षिण दिग्भागे त्रिकोणाकार मंडले दक्षिणाभिमुखे आड़कदान्योपरि आवाहयामि स्थापयामि पूजयामि नमः गोम ओम उद्भुत्युद्धम बुधो बुधस्तिष्ठुपाय देवता प्रति देवता सहित बुध ग्रह वाहने विनियोगः इदं विष्णु चक्रमे त्रेधा निधाते पदं समूणपस्य वांसुरे Hello.
ओम पूर्वस्व देवता प्रतिदेवता सहित बुधग्रह त्रगत भारती मुख्य प्रांतमारात्म लक्ष्मीनारिंह सांगम सपरिवार सायुम सूर्यग्रह से ईशान दिग्भागे बाणाकार मंडले उदम मुखे मुग्धान्योपरी आवाहयामी स्थापयामि पूजयामि नमः गोम ओं बृहस्पते ग्रस्मद बृहस्पतिष्ठुभ देवता प्रतिदेवता सहित बृहस्पति ग्रहवाहने विनियोग ओम इंद्रश्रेष्ठा द्रवीणा देहि चित्तं दक्षस्य सुभगत्वमस्मै पोषं रयिणां ऋष्टिं तनूनां स्वात्मानं वाचस्तु दिनत्वमन्हाम् ओम पूर्वस्वादेवता प्रतिदेवता सहित बृहस्पति ग्रहांतर्गत भारतीय मुख्य प्राणंतरिक्षुमारात्म लक्ष्मीनारसिंहं सांगं सपरिवारं सायुं शक्तिं सूर्यग्रहस्य उत्तर दिग्भागे दीर्घचतुरस्राकार मंडले मुखे जनकधान्योपरि आवाहयामि स्थापयामि पूजयामि नमः ओम ओम शुक्रं ते भारद्वाज शुक्रस्तुष्टुभा देवता प्रतिदेवता सहित शुक्रग्रहवाहने विनियोगः इंद्राणि मा सुनारीषु सुभगा महामस्रौं नह्यस्य अपरञ्च नजरा साम्रा देवदृश्यस्याजिन्द उत्तारः ओम पूर्व सा देवता प्रतिदेवता सहितांगारक ग्रहांत ओम पूर्व शुक्र ग्रहांत कृत भारतीय मुक्ति प्राणंत शुमारात्म लक्ष्मी नारसिंहं सांगं सपरिवार सायुं शक्तिं सूर्यग्रहस्य पूर्व दिग्भागे पंचकोणाकार मंडले दान्योपरि आवाहयामि स्थापयामि पूजयामि नमः ओम ओम शबग्धरंभिः शनिश्चर उष्णिका देवता प्रतिदेवता सहित शनिश्चर ग्रहवाहने विनियोगः ओम प्रजापते तदे धान्यं विश्वा आजायतां भरिता बभूवा यत्का आमस्ते जुमस्तन् ओस्तुं स्वयंप्रयोरीणाम् ओम पूर्वस्वा देवता प्रतिदेवता सहित शनिश्चर ग्रहांतर्गत भारतीर्मण मुख्य प्राणांतर्गत शुमारात्मक लक्ष्मी नारसिंहं सांगं सपरिवारं सायुं शक्तिं सूर्यग्रहस्य पश्चिम दिग्भागे धुरनाकार मंडले प्रत्यमुखे धान्योपरि आवाहयामि स्थापयामि पूजयामि नमः ओम ओम कयानो वामदेवो राहुर्गायत्री देवता प्रतिदेवता सहित राहुग्रहवाहने विनियोगः ओम आयंगो पृष्णीरकमिसन् मातरं प्रहापितुं च प्रेयं स्वाहा ओम पूर्वस्वा देवता प्रतिदेवता सहिताय सांगाय सपरिवाराय सायुक्त राहुग्रहान्तर्गत भारतीं किप्रांशु महाराज लक्ष्मीनारसिंहं सांगं सपरिवारं सायुं शक्तिं सूर्यग्रहस्य नैऋत्यदिग्भागे शूर्पाकार मंडले दक्षिणाभिमुखे माषधान्योपरी आवाहयामि स्थापयामि पूजयामि नमः ओम केतुं गणमनमतश्चन्द्रः केतुर्गायत्री दैदेवता प्रतिदेवता सहित केतुग्रहवाहने विनियोगः ओं ब्रह्मज्ञानं प्रदं पुरस्ताद् विषीमतस्सुरुचो वेन आवह ओं सचित्तचित्तं चितकं तपस्मै चित्तक्षेत्रं चितमं मयोदाम् ओम पूर्वस्वा देवता प्रतिदेवता सहित केतुग्रहांतर्गत भारतीं किप्रांशुमारात् लक्ष्मीनारसिंहं सांगं सपरिवारं सायुं शक्तिं सूर्यग्रहस्य वायुदिग्भागे ध्वजाकार मंडले दक्षिणाभिमुखे गुणितधान्योपरि आवाहयामि स्थापयामि पूजयामि नमः ओम तथा ओम जातवे एतसे सुनुवाम सोमां राति यतो निजाहति वेदाः ओम गणानां त्रागणपतिं महामहे कविं कवीनापमस्तवस्तमं ओम वास्तोऽस्पदे प्रतिजानि हस्मान् स्वाभेषो अनमी वो भवानः ओम क्षेत्रस्य पतीनां वयं हिते एनैव भजामसि ृशमे सुगंधि पुष्टिवर्धन ओम इतकमे तथो नो अभयंकृते ओम गंधद्वारादृशा क्रीषणी ओम आतूनाक्षवंत चित्रंग्रह संग्रह ओम जातवे शेषुवाम सोमराती यो निदेद आवाहदेवताभ्यो नमः इंद्रदेवता ओम इंद्रश्रेष्ठा द्रवीणा देहि चित्तं दक्षस्य सुभगत्वमस्मै
ओम अग्निम दूतम रूणीमे होता आरम विश्व एसम ओम यमाय सोम सुनत यमाय जूताह ओम मोषण परापरा निरुति दृढ़ आपदी ओम तत्व आय ब्रह्मण अवंदा बाण सदाशास्तेजा मानो हर्भि तवा वायुषते दुष्टुजा मातरद्भूत सोम ओदेरम सोम अरबं तवाशुम सोम ओवीर कर्मण्यम दधाते सोम ओदे तथा तमीशान जगातस्तस्तु शस्पति धीम जिन मासे हुमहे भयम् तथा पुनरत्र ध्यानम उग्रम वीरम महाविष्णुम ज्वलंतम सर्वतोमुखम आवाहय देवताभ्यो नमः सकलोपचारार्थे तन्मध्ये विशेषतः भद्रम कर्णे विश्रुणियाम देवाः त्रैरंगैस्तुष्टुवांसस्तनोभिः द्रविणोदा द्रविणसस्तुरस्य द्रविणोदासनारस्य प्रिंसत ओम सविता पश्चात आ सविता पुरस्ता आ सवितोत्तरात्ता आ सविता धरात्ता आत उच्चादि विदक्षिणावंतोस्तुर्य श्वदा सहते सूर्येण आपा वंदन्तु जीवसे दीर्घायित्वा वर्चसे जाता वेद वैशो अस्मासु देहि प्रजाभिरग्ने मृतत्वस्याम अश्विनम सुपुत्रम वीरम तम गोमं तम संत्वाशिंचा मीशा प्रजा मायुधरंचा रुतनमेतप स्वाध्याय कृदान विशिष्टानां ब्राह्मणानां मनस्समादीयताम् प्रसीदन्तु भवन्तः तथा देव ब्राह्मण हस्ते शिवा आपस्सन्तो सौमनस्य मस्तो अक्षता पान्तो पुष्पाणि पान्तो तांबूलानि पान्तो दक्षिणा पान्तो दीर्घमायुस्ते शांति पुष्टिस्तुष्टिश्चास्तु यम कृत्वा सर्वे देखनिकण कर्मारम्भाः शुभाः शोभनाः प्रवर्तन्ते भद्रज्ञातः पुण्यं पुण्यं वाचिष्ये वाचताम् ओं तथा अवनिकृतजानमण्डलः दक्षिणेन पाणिना सुवर्णपूर्णकलशं धारयित्वा दीर्घानागानद्योगिरस्तीनुश्चुभदानचदैना विप्रमाणेन पुण्याहं दीर्घमायरस्तो तथा यजमानः शान्तिरस्तो तुष्टिरस्तो अविघ्नमस्तो शुभंकर्मास्तो वेदसमृद्धिरस्तो धर्मसमृद्धिरस्तो इष्टसम्पदस्तो ईशान्यां बहिर्देश तत् यत्पापं तत्प्रतीतमस्तो उत्तरैकर्मण्यभिघ्नमस्तो उत्तरोत्तराः क्रियाः शुभाः शुभराः सम्पद्यन्ता तिथिगणमूर्त नक्षत्रसम्पदस्तो तिथिकरणे मुहूर्ते नक्षत्रे सग्रे सदेवते प्रियताम् अग्निप्रोगा विश्वदेवा प्रियता विशेषचन्दाम् साचार देवा वेद अग्निश्च प्रियताम् श्रीसस्तो प्रियताम् भगवती कात्यायिनी प्रीता भगवती पुष्टिकरी प्रीता भगवन्तो विघ्न विनायको प्रियताम् सर्वा ग्राम देवता प्रियता बहिरपः हताप उन्मिष हता ब्रह्म द्विषः हतास्य कर्मणो विघ्नकर्तारः शामन्तु गौराणी शामन्तु इतयः अन्तः शुभानि वर्धन्ता शुभारुतवः सन्तो शुभाहुतयः सन्तो अहोराते शिवे सेदां निकामेन कामेन पर्जन्यो वृषद शुक्लांगारक बुध बृहस्पति शनिश्च राहुकेतु सोम सहित आदित्य पुरोगा सर्वे ग्रह प्रीता भगवान पर्जन्य प्रीता पुण्याः कालान् वाचयिष्ये ओम उद्गाते वा शकुने सामा गाय से ब्रह्मपुत्र की सभा ने शिशिशे य
या जय तिरुपतिरभय या जय पुण्यम लक्ष्मी पुण्यमयो लक्ष्मी संभावित पुण्यम लक्ष्मी संस्कृते यदा वै सूर्य उदयते या जत सूर्य योगचेत तावत् कुर्वेत् कारिष्या तानि वा एतानि यम नक्षत्राणि तेषु कुर्वेत् कारिष्या तानि वा एत ओम मक्षम सकुटुम्बिने महाजनां कुर्वाणाय आशीर्वचनं भिक्षमाणाय अध्यकृष्यमाणः गण होम मृत्युंजय होम दुर्गा होम धनवंतरी होम सुदर्शन होम किंकर करिष्यमाण पुण्याहं भवन्तः ब्रुवन्तो ओम स्वस्तगे ए वायुपब्रवामहे सोम स्वस्ति भुवनस्य स्पतिः आदित्य उदयनीयः पत्ये वेदासुत्या प्रयन्ति पत्यां सत्यम् अभिद्यन्ति स्वस्ते वेद प्रयन्ति स्वस्ति जन्ति स्वस्ति जन्ते स्वस्ति न पूषा विश्ववेदाः स्वस्ति नो बृहस्पतिर्ददातो चतस्रो देवीरजरासभीष्टाः समस्त्रीणमूर्तगुं स्वस्ति पूर्वोक्त समस्त होम किंकर्मणे स्वस्तिं भवन्तः ब्रुवन्तो रुद्यामस्तं सनयाम वाजामानो मन्तं सरदेहोपायातम् सर्वामृद्धमृद्यामितं ये चे शोभोच्छन्दाभिर्मृद्युदाक्षैरुष्टितात् गायत्या सर्वतोदाशं परिभूय सर्वामृद्धमार्दोत सर्वामृद्धमृद्योर्तक एवं वेद अनुराधान हविषावर्तकं तः त्रीणि त्रीणि वै देवानां रुद्रानि त्रीणि चन्दाकुंसि त्रीणि समानानि रुद्रमेव तद्वीरे एषु लोकेषु प्रतिष्ठति मक्ष्यं सकुटुम्बिने महाजनां कुर्वाणाय आशीर्वक्षमाणाय अद्यपूर्वोक्त अद्य संकल्पित अद्य पूर्वोक्त संकल्पित समस्त होमक्यं कर्मणे स्वस्तिं भवन्तः ब्रुवन्तो सुये जातस्य यानिर्याय श्रियं वयो अधृतृभ्यो अददाते सेवैनं तस्यामादात्मिषाभिषकृत्यं सन्तत्ते सन्दीयते विजयाभिषभृगे एवं वेद अमुञ्च लोकमिदमुञ्च सर्वं श्रियं ददात्यरुणीयमानं यमुषयस्तैविदा विदोह साहि श्रीं तासुदां भक्ष्यं सकुटुम्बिने महाजनां कुर्वाणाय आशुभिक्षमाणाय अद्यपूर्वोक्तसङ्कल्पित समस्त होम किं कर्मणे श्री ही अस्तु इति भवन्तः ब्रुवन्तो शुक्रे भृंगे च आतन्वां कृतं पुराण कविभिपवितैः तदप्येष श्लोको भीतो अमृत प्रविष्टाम श्यावसन गृहाविश्वस्य काम प्रिय सर्वे विश्व देवासवासति मुख्यं सकुटुम्बिने महाजनां कुर्वाणाय आशीर्वचन में भिक्षमाणाय अद्य पूर्वोक्त संकल्पित समस्त होम किं कर्मणे कल्याणं भवन्तः ब्रुवन्तो ओम रुद्रास्महवे नमः सोपसद्यामि तं देवं मित्तदेयं नोऽस्तु शतं जीवेन शरदस्य वीराः त्रीणि त्रीणि वै देवानां रुद्रानि त्रीणि चन्दाकुंसि त्रीणि समानानि रुद्रमेव तद्वीरेषु लोकेषु प्रतिष्ठति मक्ष्यं सकुटुम्बिने महाजनां कुर्वाणाय आशीर्वक्षमाणाय अध्यकृष्यमाणः पूर्वोक्त समस्त होम किं कर्मणे रुद्रिं भवन्तः ब्रुवन्तो ओम वास्तो ओष्पदे प्रति जानी स्वास्ता आवेशो अनमी वो भवानः वास्तो ओष्पदे शुक्मय अंशुदाक्षिमय ऋणय आगाधमत्य अमी वहां वास्तो ओष्पदे विश्व आरूपाण्य आविशन्न शिवम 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 तथा ओम समुद्रज्येष्ठ सलीलस्य मध्यात्मनाना गिंतरी विषमानाः य आपो दिव्यावत वासमंति गणित त्रिमा उत्वाया स्वाइंजा हस्ता अभ्यम दशा शाखा भ्यम चुक्वाबा चप्पो नोगबे इमा आप शिवतमा इमा सर्वस्य भेषजे हैं या विंशत्वाम हम राग्नो तमति राजो भवे हैं महान तम त्वा महीनाम सम्राजन चर्षणीनाम देवी जरित्विजिजर बुद्धाजित्वि देवस्य त्वा सविद प्रसवे अश्विनो बाहुभ्याम पुष्णास्ता अभ्याम यज्ञस्तेजसा सूर्यश्च वृन्दा विशिंचा तन्मध्ये विशेषतः अकाल मृत्युहरणम् समस्त दुरितोपशमनम् आमयामि विशन्वीता
ವೇಷಜೈವಾಸ್ಮೈ ಕರೋತಿ ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಮಂತ್ರಪೂತೋದಕಂ ಪಾವನಂ ಶುಭಂ ಆಮಯಾಮಿ ವಿಚಿನ್ವೀತಾ ಆಪೋ ವೈ ಭೇಷಜಂ ವೇಷಜೈವಾಸ್ಮೈ ಕರೋತಿ ಶರೀರೆ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲೌವರೆ ತನ್ಮಧ್ಯೆ ವಿಶೇಷಿತ ಕಲಶಸ್ಯ ಮುಖೇ ವಿಷ್ಣುಕಂಠೆ ರುದ್ರಸಮಾಶ್ರಿತ ಕುಕ್ಷೋತ್ಸಾಗರ ಸರ್ವೇ ಸಪ್ತದ್ವೀಪಾ ವಸುಂಧರ ಅಂಗೈಶ್ಚಿತ ಸರ್ವೇ ಕಲಶಂತಸಮಾಶ್ರಿತ ಆಯಾಂತು ಯಜಮಾನವರ್ಗಸ್ಯ ಶಾಂತ್ಯರ್ಥಂ ದುರಿತಕ್ಷಯಕಾರಕಃ ಆಯಾಂತು ಯಜಮಾನವರ್ಗಸ್ಯ ಶಾಂತ್ಯರ್ಥಂ ದುರಿತಕ್ಷಯಕಾರಕಃ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಓಂ ಗಂಗಾ ಸಿಂಧು ಸರಸ್ವತಿ ಜೇಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರತಿ ಸ್ಫಲ್ಗು ಸರಯೋ ಶ್ರೀಗಂಡಕೀ ಗೋಮತಿ ತಥಾ ಪುನರತ್ರ ಪ್ರಧಾನಂ ಆವಾಹಿತ ಸಮಸ್ತ ದೇವತಾಭ್ಯೋ ನಮಃ ಓಂ ಉದ್ಯದಾದಿತ್ಯ ಸಂಕಾಶಂ ಪೀತಪಾಸ ಸಮಚ್ಯುತಂ ಓಂ ಹಿರಣ್ಯವರ್ಣಾಂ ಹರಣೀಂ ಸುವರ್ಣ ರಜತಸ್ಸಜಾಂ ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾ ನಮಸ್ತೆ ದೇವದೇವೇಶ ನಮಸ್ತೆ ವಿಶ್ವಭಾವನ ಭಕ್ತವತ್ಸಲ ನಾಮಕದ ಗಣಪತಿ ದುರ್ಗಾ ಗಣಪತಿ ಮೃತ್ಯುಂಜಯ ದುರ್ಗಾ ಧನ್ವಂತರಿ ಸಹಿತ ಸುದರ್ಶನ ಲಕ್ಷ್ಮೀ ನಾರಸಿಂಹಾಭಿನ್ನ ಸತ್ ಲಕ್ಷ್ಮೀ ಜ್ಞಾನಸ್ವಾಮಿ ದೇವತಾಭ್ಯೋ ನಮಃ ಓಂ ತಾಮ್ಮ ಆವಹ ಜಾತಭೇದೋ ಲಕ್ಷ್ಮೀರ್ಮನಪಗಾಮಿನೀಂ ಓಂ ಪುರುಷಗೇ ಭೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಓಂ ಬಾಲ ಆವಾಹಯಾಮಿ ದೇವೇಶ ಸೃಷ್ಟಿಸ್ಥಿತ್ಯಂತಕಾರಕ ಷೋಡಶೋಪಚಾರ ಪೂಜೆ ಆದಮೇಲೆ ಇವ್ರು ಭೀಮಾಚಾರ ಕಥೆ ಹೇಳಕ್ಕೆ ಬರ್ತಾರೆ. ಅವಾಗ ಭೀಮಾಚಾರ್ಗೆ ಫೋನ್ ಮಾಡಿರೋ 9448268283 ನಿಮ್ಮ ಮೊಬೈಲೇ ಮಾಡಿರಿ. ಓಂ ಧನ್ವಂತರಿ ಸುದರ್ಶನ ಸಹಿತ ಲಕ್ಷ್ಮೀ ಜ್ಞಾನ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಅಶ್ವಪೂರ್ವಾಮೃತ ಮಧ್ಯಾಮಸ್ತಿ ನಾದ ಪ್ರಬೋಧಿನೀ ಓಂ ಏತಾವಾನಸ್ಯ ಮಹಿಮಾತೋ ಜಾಯಾಂಶ ಪುರುಷಃ ನಮಸ್ತೆ ಜಗದಾಧಾರ ನಮಸ್ತೆ ಭಕ್ತವತ್ಸಲ ದುರ್ಗ ಧನ್ವಂತರಿ ಸುದರ್ಶನ ಸಹಿತ ಲಕ್ಷ್ಮೀ ಜ್ಞಾನ ಸ್ವಾಮಿ ದೇವತಾಭ್ಯೋ ನಮಃ. ದಿವ್ಯರತ್ನ ಸಿಂಹಾಸನಾರ್ಥೆ ಓಂ ಕಾಂ ಸೋಸ್ಮಿತಾಂ ಹಿರಣ್ಯ ಪ್ರಾಕಾನಾಂ ಆರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಓಂ ತ್ರಿಪಾದೂರ್ಧ್ವ ಉದಯತ್ ಪುರುಷ ಪಾದೋ ಸೇಹಾಭವತ್ ಪುನಃ ಅನಂತ ರೂಪಿ ವಿಶ್ವೇಶ ಅನಂತ ಫಲದಾಯಕ ಅನಂತ ಯರ್ಮಃ ಲಕ್ಷ್ಮೀ ಜ್ಞಾನಸ್ವಾಮಿ ದೇವತಾಭ್ಯೋ ನಮಃ. ಪಾದಾರವಿಂದಯೋ ಓಂ ಚಂದಾಂ ಪ್ರಭಾಸಾಮಿ ಸಾ ಜ್ವಲಂತೀಂ ಸಿಯಂ ಲೋಕೇ ದೇವಜುಷ್ಟಾಮುದಾರಾ ತಸ್ಮಾತ್ ವಿರಾಳ ಜಾಯಿತ ವಿರಾಜೋ ಅಧಿಪುರುಷ ಗಂಧಪುಷ್ಪಾಕ್ಷತಯುಕ್ತಂ ಸುಖಂ ದ್ರವ್ಯ ಸಂಯುತಂ ಧನ್ವಂತರಿ ಸುದರ್ಶನ ಸಹಿತ ದುರ್ಗಾ ಲಕ್ಷ್ಮೀ ಸಹಿತ ಜ್ಞಾನಸ್ವಾಮಿ ದೇವತಾಭ್ಯೋ ನಮಃ. ಓಂ ಆದಿತ್ಯ ವರ್ಣೇ ತಪಸೋ ದ್ವಿಜಾತೋ ವನಸ್ಪತಿಸ್ತವರುಕ್ಷೋತ ಬಿಲ್ವಃ ಓಂ ಯತ್ಪುರುಷೇಣ ಹವಿಷಾ ದೇವಾಯ ಜ್ಞಮತನ್ವತ ನಾರಾಯಣ ನಮಸ್ತೆಸ್ತು ನರಕಾರಣ ಅವತಾರಕ ಧನ್ವಂತರಿ ಸುದರ್ಶನ ಸಹಿತ ಲಕ್ಷ್ಮೀ ಸ್ನಾನ ಸ್ವಾಮಿ ದೇವತಾಭ್ಯೋ ನಮಃ. ಮುಖಾರವಿಂದಯೋ ಓಂ ಉಪೈ ತ್ವಾಂ ದೇವ ಸಖ ಕೀರ್ತಿಶ್ಚಮಣಿನಾಸಃ ಸಮ್ಯಗ್ನಿಂ ಬರೇ ಶಿಪ್ರೋಕ್ಷಂ ಪುರುಷಂ ಜಾತಮಗ್ರತಃ ದಧಿ ಕ್ಷೀರಗತಂ ಚೈವ ಶರ್ಕರಾಮದು ಸಂಯುತಂ ದುರ್ಗಾ ಸಹಿತ ಗಣಪತಿ ದುರ್ಗಾ ಮೃತ್ಯುಂಜಯ ಸಹಿತ ಧನ್ವಂತರಿ ಸುದರ್ಶ ನಾಮಕ ಲಕ್ಷ್ಮೀ ಜ್ಞಾನಸ್ವಾಮಿ ದೇವತಾಭ್ಯೋ ನಮಃ. ಪಂಚಾಮೃತ ಸ್ನಾನಾರ್ಥೆ ಓಂ ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀ ನಾಶಯಾಮ್ಯಹಂ ತಸ್ಮಾತ್ ಯಜ್ಞಾಃ ಸರ್ವಭೂತಃ ಸಂಭೃತಂ ಪ್ರಸದಾಜ್ಯಂ
मंदाकिन्या समानीतं सुवर्णकलशेस्थितं सुरवंदितनामक गणपति मृत्युंजय दुर्गा सहित धन्वंतरी सुदर्शनामक लक्ष्मी नारसिंह सहित लक्ष्मी स्वामी देवताभ्यो नमः शुद्धो दघस्थानं समर्पयामि ओम गंधद्वारां द्वारादशां त्रिपुटां करिष्यामीम तस्माद् यज्ञात् सर्वभूत ऋच सामानि जग्निरे लक्ष्मी तोय नमस्तुभ्यं श्री कमलापते गणपति मृत्युंजय दुर्गा सहित लक्ष्मी सहित सत्यनारायण धन्वंतरी सुदर्शनामक लक्ष्मी सहित सत्यनारायण स्वामी देवताभ्यो नमः पत्रयुग्मं समर्पयामि ओम मनसः काममाकोतिं वाचः सत्यमशीमहि ओम तस्माश्वाजागंत केकेजो भयादतः पावनं परमं शुद्धं ब्रह्मणा निर्मितं पुरा दुर्गा सहित गणपति मृत्युंजय दुर्गा सहित धन्वंतरी लक्ष्मी सुदर्शनामक लक्ष्मी नारसिंह अभिन्न लक्ष्मी सहित सत्यनारायण स्वामी देवताभ्यो नमः वस्त्रयुग्मं समर्पयाम उपवीतं समर्पयामि यज्ञोपवीतं समर्पयामि ओम च गर्दमेनु प्रजा भूतामहि संभवगर्दम यत्पुरुषं विदा दुःखचिताव्यकल्पकिन् ओम चंदनागर कस्तूरी रोचनादिभि संयुतं जगदीश्वराय नमः हरिद्रा कुंकुम सौभाग्य द्रव्याणि समर्पयामि आप सृजंत स्निग्धादि शुक्ली तव समेग्रहे बैठ पड़ो निमिष ब्राह्मण से मुकाम आसीत बाहुरा जन्य कृतः शालियान तंडुलान शुभ्रान हरिद्रा चूर्ण संयुतम जगदीश्वराय नमः अक्षतान् समर्पयामि माल्यादीनि सुगन्धीनि मालित्यादीनि च प्रभो आवाय द्रम्त देवताभ्यो नमः पुष्पमालिकान् समर्पयामि तथा अंगपूजाम् ओम श्री लक्ष्मी नारायणाय नमः संघर्षणाय नमः ओम प्रद्युम्नाय नमः सुराग्रजाय नमः माधवाय नमः जगन्नाथाय नमः कमलनाभाय नमः हिरण्यगर्भाय नमः ओम श्रीवत्सांकाय नमः सुराग्रजाय नमः तथा विष्णवे नमः गोवर्धनाय नमः ओम विश्वतोमुखाय नमः शुभसागरग्राहिणे नमः सुदन्ताय नमः सुनासिकाय नमः जगच्चक्षुषे नमः सामगान प्रियाय नमः मृगतिलकांकिताय नमः ओम विश्वव्यापिने नमः ओम विश्वव्यापिने नमः लक्ष्मीनारायणाय नमः ओम नारायणाय नमः ओम शारिणे नमः ओम ओम जनार्दनाय नमः ओम जगद्योनगे नमः ओम ज्ञानपराय नमः ओम ज्ञानगम्याय नमः ओम ज्ञानपूर्णाय नमः ओम श्रीमते नमः ओम श्रीप्रियाय नमः ओम जगन्नाथाय नमः ओम चतुर्मूर्तये नमः ओम ऋषिकेशाय नमः ओम लक्ष्मी नारसिंहाय नमः ओम महादेवाय नमः ओम भुवनेश्वराय नमः ओम श्रीमंदिताय नमः ओम अच्युताय नमः ओम आत्मज्योतिषे नमः ओम परंज्योतिषे नमः ओम चपलाय नमः ओम प्रभवे नमः ओम विभवे नमः ओम त्रिकालाय नमः ओम करुणाकराय नमः ओम सर्वस्मै नमः ओम हयग्रीवाय नमः ओम शांतसंविदे नमः ओम हरिणाक्षाय नमः ओम अव्यक्ताय नमः
ओम सहस्रबाहवे नमः गो ओम सहस्राक्षाय नमः गो ओम वेदांगाय नमः गो ओम क्षराय नमः गो ओम काकुत्पाय नमः गो ओम शुभ सागर ग्राहिणे नमः गो ओम नील वपुषे नमः गो ओम नित्य तृप्ताय नमः गो ओम कंची वरदराजाय नमः गो ओम अचिंत्याय नमः गो ओम निर्विकल्पाय नमः गो ओम पृथ्वीपतये नमः गो ओम गदाग्रजाय नमः गो ओम वेदव्यासाय नमः गो ओम तैलोक्यमंजाय नमः गो ओम तैलोक्याधिपतये नमः गो ओम यज्ञ भोक्त्रे नमः गोम ओम अमेयात्मने नमः गोम ओम वासवानुजाय नमः गोम ओम तेजो निधगे नमः गोम ओम सकल सूत्र प्रतिपाद्याय नमः गोम ओम सनातनाय नमः गोम ओम जगत पूज्याय नमः गोम ओम असुरांतकाय नमः गोम ओम अनंत विक्रमाय नमः गोम ओम सकल वेद प्रतिपाद्याय नमः गोम समस्त सीमन न्याय सुधा प्रतिपाद्याय नमः गोम ओम निरायुधाय नमः गोम ओम धरा धराय नमः गोम ओम निर्भयाय नमः गोम ओम पुण्य कीर्तकाय नमः गोम तेजो रूपाय नमः गोम ओम सहस्र कोटि युगधारणे नमः गोम अष्टोत्र अधिक शतनाम पूजाम समर्पयामि ओम तथा आवरण पूजा प्रथम आवरण पूजा ओम परम पुरुषाय नमः गोम ओम धराय नमः गोम ओम महोलकाय नमः गोम ओम दुल्काय नमः गोम प्रथम आवरण पूजा समर्पयामि ओम वासुदेवाय नमः गोम ओम संकर्षणाय नमः गोम ओम प्रद्युम्नाय नमः गोम ओम अनिरुद्धाय नमः गोम ओम विश्वाय नमः गोम ओम प्राज्ञाय नमः गोम द्वितीय आवरण पूजां समर्पयामि ओम केशवाय नमः गोम ओम माधवाय नमः गोम विष्णवे नमः गोम त्रिविक्रमाय नमः गोम ओम श्रीधराय नमः गोम ओम पद्मनाभाय नमः गोम तृतीय आवरण पूजां समर्पयामि ओम संकर्षणाय नमः गोम ओम प्रद्युम्नाय नमः गोम ओम पुरुषोत्तमाय नमः गोम ओम नारसिंहाय नमः गोम ओम जनार्दनाय नमः गोम हरये नमः गोम चतुर्थ आवरण पूजां समर्पयामि ओम मत्स्याय नमः गोम ओम वराहाय नमः गोम ओम वामनाय नमः गोम ओम रामाय नमः गोम ओम बुद्धाय नमः गोम पंचम आवरण पूजा समर्पयामि ओम अनंताय नमः गोम ओम वायुवे नमः गोम ओम गरुणाय नमः गोम ओम गायत्र्यै नमः गोम ओम गिरिजाय नमः गोम षष्ठावरण पूजा समर्पयामि ओम इंद्राय शची सहिताय सुराधिपतये सभार्याय सायुधाय सहवानाय सपरिग्रहाय विष्णुपार्षदाय नमः गोम ओम यमाय श्यामला सहिताय प्रेताधिपतये सभार्याय सायुधाय सपरिग्रहाय विष्णुपार्षदाय नमः गोम सोम वरुणाय कालिका सहिताय जलाधिपतये सभार्याय सायुधाय सवाहनाय सपरिग्रहाय विष्णुपार्षदाय नमः गोम सोमाय रोहिणी सहिताय नक्षत्राधिपतये सभार्याय सायुधाय सहवानाय सपरिग्रहाय श्री विष्णुपार्षदाय नमः गोम ओम शेषाय नागिनी सहिताय नागाधिपतये सभार्याय सायुधाय सपरिग्रहाय श्री विष्णुपार्षदाय नमः गोम पूजां समर्पयामि अथ धूपम् अच्छा नमस्कार बरबेकच नमस्कार बने धूप
ಓಂ ಆರ್ದಾಂ ಪುಷ್ಕರಣೀಂ ಪುಷ್ಟಿಂ ಪಿಂಗ ಸುವರ್ಣಾಂ ಹೇಮಮಾಲಿನೀಂ ತಾಂ ಮಹಾವಹ ಓಂ ಮಲಯಾಚಲ ಸಂಭೂತಂ ಸುಗಂಧ ದ್ರವ್ಯ ಸಂಯುತಂ ಓಂ ವನಸ್ಪತಿ ಭೋ ಶಾಂತಿ ತೋ ಕಾಜ್ಯಂ ತ್ರಿವೃತ್ತ ಸಂಯುಕ್ತಂ ಮನ್ನಾಯಂ ಮಯಾ ಕಪಿಲಾಕೃತ ಸಂಯುಕ್ತಂ ಅಂಧಕಾರ ವಿನಾಶಕಂ ಭಕ್ತಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ ದಿವ್ಯಜ್ಯೋತಿಷೇ ನಮಃ ದಿವ್ಯಧೂಪಮಾದ್ರಾಪಯಾಮಿ ಧೂಪದೀಪಯೋರ್ಮಧ್ಯೆ ಮಹಾನೈವೇದ್ಯಂ ನಿವೇದಯಾಮಿ ಓಂ ಸುಜನೋ ದಧಿ ಸಮೃದ್ಧಿ ಪೂರ್ಣಚಂದ್ರೋ ಗುಣಾಣವಃ ರಮಾಚಕೋ ರವಿದವೇ ದುಷ್ಟದರ್ಪೋದಮನ್ನಗೇ ಚಿರಚಿದ್ಭೇದಮಖಿಲಂ ವಿದಾಯಾದಾಯ ಪುಂಜತೇ ಅಮುಂದಗುಣಸಾರೋಪಿ ಮಂದಹಾಸೇನ ವೀಕ್ಷಿತಃ ವಶೀ ವಶೇನ ಕಸ್ಯಾಪಿ ಯೋಜಿತೋ ವಿಜಿತಾಗ್ರಹ ಅಗುಣ ಅಯಗುಣೋದ್ರೇಕ ಸ್ವರೂಪಾಯಾದಿ ಕಾರಣೇ ಆದಿದೇವಾಯ ದೇವಾನಾಂ ಪತಗೇ ಸಾಧಿತಾರಗೇ ಅಜಾಯ ಜನಯಿತ್ರೇಸ್ಯ ವಿಜಿತಾಖಿಲ ದಾನವಃ ಇಂದಿರಾಮಂದಸಾಂದಗ್ರಕಟಕ್ಷಪ್ರೇಕ್ಷಿತಾತ್ಮನೇ ಹರಿ ಓಂ ಓಂ ನ ತಾಮ ಆವ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನಿ ಇಂ ಆಭಾದೇವತಾಭ್ಯೋ ನಮಃ ಮಂಗಳ ಮಹಾನೀರಾಂಜನದೀಪಂ ಸಮರ್ಪಯಾಮಿ ದೇವತಾರಕ್ಷಾಂ ಧಾರಯಾಮಿ ದೇವತಾರಕ್ಷಾಂ ಶಿರಸಾ ಪ್ರತಿಗೃಹ್ಣಾಮಿ ಆಚಾರ ಎಲ್ರಿಗೂ ಕೊಟ್ಬಿಡಿ ಯೋ ನ ಪಿತಾ ಜನಿತಾ ಯೋ ವಿ ಧಾತಾ ಧಾಮಾ ಅನಿವೇದ ಭುವಾನಾನಿ ವಿಶ್ವಾ ಸಕ್ತೂಮಿವ ಸಿತಾವನಾ ಪೂನಂತೋ ಯತ್ರ ಧೀರಾ ಮನಸಾ ವಾಚ ಮಕ್ರಹತಾಃ ಯಜ್ಞೇನ ಯಜ್ಞಮಾಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾ ಆಸನ್ ವಜ್ರ ನಖಾಗೆ ವಿದ್ಮಹೆ ತಕ್ಷಣ ದಗ್ಗುಷ್ಟ್ರಾಗೆ ಧೀಮಹೆ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹೆ ಅಂಜನಾಸುತಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹೆ ಕಾತ್ಯಾಯನಾಗೆ ವಿದ್ಮಹೆ ಕನ್ಯಾಕುಮಾರಿ ಧೀಮಹೆ ಓಂ ಅಂಜನಾಸುತಾಗೆ ವಿದ್ಮಹೆ ವಾಯುಪುತ್ರಾಯ ಧೀಮಹೆ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ತತ್ಪುರುಷಾಗ ವಿದ್ಮಹೆ ಮಹಾದೇವಾಯ ಧೀಮಹೆ ಓಂ ನಮೋ ರಾತಪತಕೇ ನಮೋ ಗಣಪತಕೇ ನಮ ಪ್ರಮುದಪತಕೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶನೇ ಶುಭಸುಧಾಯ ಶ್ರೀವರದ ಮೂರ್ತಕೇ ನಮ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹೆ ಸಮರ್ಪಯಾಮಿ ನಮ್ಮ ಕಾರ್ಯಕ್ರಮಕ್ಕೆ ಇವಾಗ ಪಂಡಿತರು ಪೂಜ್ಯರು ಹಿರಿಯರು ಆದಂತಹ ಡಾಕ್ಟರ್ ಭೀಮಸೇನಾಚಾರ್ಯ ಅತನೂರವರು ಆಗಮಿಸಿದ್ದಾರೆ. ವೈಯಕ್ತಿಕವಾಗಿ ಇವತ್ತು ಪೂಜೆ ಮಾಡ್ತಕ್ಕಂತಹ ನಮ್ಮೆಲ್ಲರಿಗೂ ಕೂಡ ಹಿರಿಯರು, ಜ್ಞಾನಿಗಳು. ಅದಲ್ಲದೇ ನಮಗೂ ವೈಯಕ್ತಿಕವಾಗಿ ಬೇಕಾದಷ್ಟು ಸಚ್ಚಾಸ್ತ್ರ ಪಾಠಾದಿಗಳನ್ನೆಲ್ಲ ಹೇಳಿ ಮೋಕ್ಷಕ್ಕೆ ಸಾಧನವಾದಂತಹ ಭಗವಂತನ ಜ್ಞಾನವನ್ನು ನೀಡಿರತಕ್ಕಂಥವರು, ಪ್ರಸಿದ್ಧ ಸೂರ್ಯರು, ಬೇಕಾದಷ್ಟು ಕನ್ನಡದ ವಾರ್ತಾ ಮಾಧ್ಯಮದಿಂದ ಧರ್ಮ ಪ್ರಚಾರವನ್ನು ಮಾಡುವುದಲ್ಲದೇನೆ ಸುಮಾರು ಸಾವಿರಾರು
ಚಾನೆಲ್ಗಳಲ್ಲಿ ಸಾವಿರಾರು ಧರ್ಮ ಪ್ರಚಾರದ ಕಾರ್ಯಕ್ರಮ, ಸಂಪೂರ್ಣ ಸುಮಧ್ವ ವಿಜಯ, ಭಾಗವತ, ರಾಮಾಯಣ ಮೊದಲಾದಂತಹ ಭಗವಂತನ ಸತ್ಕಥೆಗಳನ್ನು ಮಾಡಿ ಎಲ್ಲ ಜನರಿಗೆ ಕುಳಿತಲ್ಲಿಯೇ ಭಗವಂತನ ವಿಷಯಕವಾದಂತಹ ಪುಣ್ಯದ ವಾರ್ತೆಗಳನ್ನು ಶ್ರವಣ ಮಾಡಿಸಿರ್ತಕ್ಕಂತಹ ನಮ್ಮ ಹಿರಿಯರು ಗುರುಗಳು, ಇವತ್ತಿಗೂ ಕೂಡ ನೂರಾರು ಜನ ಶಿಷ್ಯರಿಗೆ ಇವತ್ತೇನು ವರ್ಚುವಲ್ ಅಂತ ಕರಿತೀವಲ್ಲ, ಆನ್ಲೈನಲ್ಲಿ ಸಚ್ಚಾಸ್ತ್ರ ಪಾಠಾದಿಗಳನ್ನೆಲ್ಲ ಹೇಳ್ತಕ್ಕಂತಹ ಮಹಾನುಭಾವರು ಅಂತಹ ಭೀಮಸೇನಾಚಾರ್ಯರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆಗಮಿಸಿ ನಾವು ಮೊದಲೇ ತಿಳಿದ ಹಾಗೆ ಇಲ್ಲಿವರೆಗೂ ಏನು ಮಾಡ್ತಾ ಇದ್ದೇವೆ ಅಂದರೆ, ಪ್ರತಿಯೊಂದು ಹುಣ್ಣಿಮೆಯಲ್ಲಿ ನಡೀತಕ್ಕಂತಹ ಸಾಮೂಹಿಕ ಹೋಮ ಹಾಗೂ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ವಿಶೇಷವಾಗಿ ಬೇರೆ ಬೇರೆಯ ಪಂಡಿತರಿಂದ ಆ ಸತ್ಯನಾರಾಯಣನಾದಂತಹ ಸತ್ಯವಾಗಿಯೂ ಇರತಕ್ಕಂತಹ ನಾರಾಯಣನ ಒಂದು ಕಥಾಭಾಗವನ್ನು ಹೇಳಿಸುವ ಒಂದು ಪ್ರಯತ್ನ. ಪ್ರಾರಂಭದಲ್ಲಿ ಕರೋನಾ ನಂತರದಲ್ಲಿ ನಾಲ್ಕೈದು ಪೂಜೆಗಳಲ್ಲಿ ನಾವೇ ಕಥೆಗಳನ್ನು ಹೇಳಿರ್ತಕ್ಕಂತಹದ್ದು ಇದೆ. ಹೋದ ಬಾರಿ ಕಲ್ಲಾಪುರ ಪೌಮಾನಾಚಾರ್ಯರು ಆಗಮಿಸಿ ಕಥೆಯನ್ನು ಎಲ್ಲರಿಗೂ ಶ್ರವಣ ಮಾಡಿಸಿದ್ದಾರೆ. ಈ ಬಾರಿ ಭೀಮಸೇನ ಆಚಾರ್ಯರು ಎಲ್ಲರಿಗೂ ಕಥಾಶ್ರವಣವನ್ನು ಮಾಡಿಸಬೇಕು ಎಂಬುದಾಗಿ ಈ ಮೂಲಕವಾಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ನಮಸ್ಕಾರ ಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಶ್ರೀ ಗುರುಭ್ಯೋ ನಮಃ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೇ. ಕೃಷ್ಣಾಯ ವಾಸುದೇವಾಯ ಹರಜೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಪಾದಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇವತ್ತಿನ ದಿವಸ ಪುಷ್ಯಮಾಸದ ಪೌರ್ಣಿಮಾ. ಪೌರ್ಣಿಮಾ ತಿಥಿಯೇ ಪೂರ್ಣವಾಗಿರತಕ್ಕಂಥ ತಿಥಿ ಅಂತ ನಮ್ಮೆಲ್ಲರ ಮನೋಕಾರಕನಾದ ಚಂದ್ರ ತನ್ನ ಎಲ್ಲ ಕಲೆಗಳಿಂದ ಕೂಡಿಕೊಂಡು ಪ್ರಸನ್ನನಾಗಿ ಅನುಗ್ರಹ ಮಾಡತಕ್ಕಂಥ ದಿವಸ ಅದು ಪೌರ್ಣಿಮಾ ತಿಥಿ. ಶಾಸ್ತ್ರದಲ್ಲಿಯೂ ಕೂಡ ಈ ಪೌರ್ಣಿಮಾ ತಿಥಿಗೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಇವತ್ತು ಮಾಡಿದ ಎಲ್ಲ ಕಾರ್ಯಗಳು ಸಕಲ ಇಷ್ಟಾರ್ಥವನ್ನು ನೀಡತಕ್ಕಂಥದ್ದು ಅಂತ. ಸತ್ಯನಾರಾಯಣ ವ್ರತ ಮಾಡತಕ್ಕಂತಹ ಪದ್ಧತಿ ಮೊದಲಿನಿಂದಲೂ ಬಂದಿರತಕ್ಕಂಥದ್ದು. ವಿಶೇಷವಾಗಿ ನಾವು ಮೊದಲು ತಿಳಿಬೇಕಾದದ್ದು ಏನು ಅಂತಂದರೆ, ಯಾತಕ್ಕಾಗಿ ಈ ವ್ರತ ನಿಯಮ ಉಪವಾಸಗಳನ್ನೆಲ್ಲ ಮಾಡಬೇಕು, ಪೂಜೆ ಹೋಮ ಹವನ ಸಂಸ್ಕಾರಗಳ ಯಾತಕ್ಕಾಗಿ ಮಾಡಬೇಕು. ನೋಡಿ, ಜೀವನದಲ್ಲಿ ನಾವು ಪ್ರತಿನಿತ್ಯ ಬೇಕಾದಷ್ಟು ಕೆಲಸಗಳನ್ನು ಮಾಡ್ತೇವೆ. ಬ್ಯಾಂಕ್ ಸೇವಿಂಗ್ ಮಾಡ್ತೇವೆ, ನಮ್ಮ ಮನೆಗೆ ಎಷ್ಟೆಷ್ಟು ಬೇಕೋ ಭದ್ರತೆ ಮಾಡ್ತೇವೆ, ಮಕ್ಕಳಿಗೆ ಓದಿಸ್ತೇವೆ, ಮಕ್ಕಳಿಗೆ ಕೆಲಸ ಎಲ್ಲ ವ್ಯವಸ್ಥೆ ಮಾಡಿಕೊಳ್ತೇವೆ. ಆದರೆ ಮುಖ್ಯವಾಗಿ ಮಾನವ ಜನ್ಮ ಬಂದದ್ದಕ್ಕಾಗಿ, ಅದರಲ್ಲಿಯೂ ಕೂಡ ಭಗವಂತ ಬ್ರಾಹ್ಮಣ್ಯವನ್ನು ಕೊಟ್ಟಾಗ ನಮ್ಮ ಆತ್ಮೋದ್ಧಾರದ ಕಡೆಗೆ ನಮ್ಮ ಗಮನ ಇರೋದಿಲ್ಲ. ಈ ಲೈಫಲ್ಲಿ ನಾವು ಬೇಕಾದಷ್ಟು ಬ್ಯಾಲೆನ್ಸ್ ಮಾಡಬಹುದು, ಆಸ್ತಿ ಮಾಡಬಹುದು, ಸಂಪಾದನೆ ಮಾಡಬಹುದು, ಆದರೆ ಆತ್ಮೋದ್ಧಾರಕ್ಕಾಗಿ ಆ ಭಗವಂತನ ದರ್ಶನ ನಮ್ಮ ನಿತ್ಯವಾದ ಶಾಶ್ವತವಾದ ಆನಂದಕ್ಕಾಗಿ ನಾವು ಏನು ಪುಣ್ಯ ಸಂಪಾದನೆ ಮಾಡಿದ್ದೇವೆ ಅದರ ಬಗ್ಗೆ ನಮಗೆ ಗಮನ ಇರಬೇಕು. ಯಾಕೆಂದರೆ ಮತ್ತೆ ಈ ಮಾನವ ಜನ್ಮ ಬರೋದು ಬಹಳ ದುರ್ಲಭ, ಬಹಳ ಕಷ್ಟ. ಅದಕ್ಕಾಗಿ ಯಾಕೆಂದರೆ ದಾಸರು ಒಂದು ಕಡೆ ಹೇಳ್ತಾರೆ, ವಿಶೇಷವಾಗಿ 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ನೀವೆಲ್ಲ ಕೇಳಿದ್ದೀರಿ ಅಂದರೆ ಪ್ರಮೋಷನ್ ಆಗಿ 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 ಮನುಷ್ಯ ಮಾನವನಾಗಿ ಹುಟ್ಟಿರ್ತಾನಂತ. ಆ ಜೀವಿ ಪಶು ಪಕ್ಷಿ ಪ್ರಾಣಿ ಕ್ರಿಮಿ ಕೀಟ ಎಷ್ಟು ಜನ್ಮಗಳನ್ನು ತಾಳಿ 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 84 ಲಕ್ಷದ ಜನ್ಮ ಈ ಮಾನವ ಶರೀರ. ಮತ್ತೆ ಈ ಮಾನವ ಶರೀರ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಅಲ್ಲಿ ಹೇಳುವಾಗ
ಉರದೇವರ ಮಾಡಬೇ ಕಣ್ಣ ತನ್ನೊಳಗೆ ತಾನು ಉರದೇವರ ಮಾಡಬೇ ಕಣ್ಣ ಈ ಬಾಳು ಅಸ್ಥಿರವೆಂದು ತಿಳಿಯಣ್ಣ ಮತ್ತೆ ಇಂಥ ಜನುಮ ಬರದಣ್ಣ ಕೇಳಣ್ಣ ಕೇಳು ಉರದೇವರ ಮಾಡಬೇ ಕಣ್ಣ ಬಹಳ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ ಊರದೇವರ ಮಾಡೋದು ಅಂದರೆ ಹಳ್ಳಿ ಕಡೆಯೆಲ್ಲ ನಮ್ಮ ಊರದೇವರು ಮಾಡಬೇಕು ಅಂತೇಳಿ ಅಂದರೆ ಊರು ಅಂದರೆ ನಮ್ಮ ಈ ದೇಹ ನಮ್ಮ ಶರೀರ ಏನಿದೆ ಇದರಲ್ಲಿದ್ದ ಭಗವಂತನ ಚಿಂತನೆ ಆರಾಧನೆಗೆ ಊರದೇವರು ಮಾಡೋದು ಅಂತ ಕರೀತಾರೆ ಶಾಸ್ತ್ರಗಳಲ್ಲಿ ಆದ್ದರಿಂದ ಆ ಭಗವಂತನ ವಿಶೇಷವಾದ ಚಿಂತನೆ ಮಾಡಿದಾಗ ಮಾತ್ರ ನಮ್ಮ ಉದ್ಧಾರವಾಗಲಿಕ್ಕೆ ಸಾಧ್ಯ ಇದೆ ಅಂತ ನಾವು ಚಿಂತನೆ ಮಾಡಬೇಕು ಗೋಪಾಲದಾಸರು ಈ ಮಾತನ್ನೇ ತಿಳಿಸಿಕೊಡ್ತಾರೆ ಭಗವಂತ ಮಾನವ ಜನ್ಮ ಕೊಟ್ಟ ಈ ಶರೀರ ಇಂದ್ರಿಯಗಳು ಬುದ್ಧಿಶಕ್ತಿ ಎಲ್ಲವನ್ನ ಕೊಟ್ಟಿದ್ದಾನೆ ಆದರೆ ಆ ಭಗವಂತನ ನಾಮಸ್ಮರಣೆ ನಾವು ಮಾಡ್ತಾ ಇಲ್ಲ ವ್ಯರ್ಥವಾಗಿ ಮಾನವ ಜನ್ಮ ಕಳೆದು ಬರ್ತಾ ಇದೆ ಹೆಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ ಭೂಸುರ ದೇಹದ ಜನುಮವು ಎನಗೆ ಸಂಭವಿಸಿದೆಯಾಗಿ ಮರಳಿ ಈ ಪರಿ ಜನುಮವು ಬರುವ ಭರವಸೆಯಂತೂ ಇಲ್ಲ ನೆರೆ ನಂಬಿದ ಪಾವಟಿಗಳು ಎಲ್ಲ ಸರಿದು ಹೋದವಲ್ಲ ಪವನಾತ್ಮಕ ಗುರು ಮಧ್ವಶಾಸ್ತ್ರದ ಪ್ರವಚನ ಕೇಳಲಿಲ್ಲ ರಾಗದಿ ಶುಕ ಮುನಿ ಪೇಳಿದ ಹರಿಕಥೆ ಸಂಯೋಗವೆಂಬುದಿಲ್ಲ ನಾವು ಮಾಡುವ ತಪ್ಪುಗಳ ಲಿಸ್ಟನ್ನು ಗೋಪಾಲದಾಸರು ಬಹಳ ಚೆನ್ನಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಆದ್ದರಿಂದ ಪ್ರಯತ್ನಪೂರ್ವಕವಾಗಿ ಯಾಕೆಂದರೆ ಜೀವನದಲ್ಲಿ ನಾವು ತಿಳಿದು ಬೇಕಾದಷ್ಟು ಪಾಪಕರ್ಮಗಳು ನಮ್ಮಿಂದ ಅಂದರೆ ತಪ್ಪು ಕಾರ್ಯಗಳು ನಡೆದು ಹೋಗಿಬಿಡುತ್ತದೆ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವ ತ್ರಾಹಿಮಾಂ ಕೃಪಯಾದೇವ ಶರಣಾಗತ ವತ್ಸಲ ಎಂಬ ನಿಟ್ಟಿನಲ್ಲಿ ನಾವು ಮಾಡಿದ ಪಾಪ ಪರಿಹಾರಕ್ಕಾಗಿ ಎಲ್ಲ ವ್ರತ ನಿಯಮಗಳನ್ನು ಅವಶ್ಯವಾಗಿ ನಾವು ಮಾಡಿದಾಗ ಭಗವಂತ ಪ್ರಸನ್ನನಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ನಾವು ಮಾಡಿದ ಪಾಪಗಳಿಂದಲೇ ನಮಗೆ ರೋಗ ರುಜಿನಗಳು ಬೇಕಾದಷ್ಟು ಸಮಸ್ಯೆಗಳು ಒಳ್ಳೆ ಕೆಲಸಗಳಲ್ಲಿ ವಿಘ್ನ ಬರುತ್ತದೆ ಈ ಎಲ್ಲ ವಿಘ್ನಗಳು ಪರಿಹಾರವಾಗಿ ಪಾಪ ಪರಿಹಾರವಾಗಬೇಕು ಅಂದರೆ ಆ ಭಗವಂತ ವಿಶೇಷವಾಗಿ ನಮ್ಮ ಪಾಪವನ್ನು ಪರಿಹಾರ ಮಾಡಬೇಕು ನೀವು ತಿಳಿದಂತೆ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧತೆ ತಚ್ಛಾಂತಿರೋ ಶಧೈರ್ಧಾನ್ಯೈ ಜಪ ಹೋಮ ಸುರಾರ್ಚನೈ ಅಂತ ಒಂದು ಮಾತು ಶಾಸ್ತ್ರದಲ್ಲಿ ಹೇಳುವಾಗ ಯಾಕೆಂದರೆ ನೋಡಿ ಪಾಪದಿಂದ ರೋಗದಿಂದ ನಾವು ಒದ್ದಾಡ್ತೇವೆ ನರಸಿಂಹ ಹೋಮಿಗೆ ಹೋಗುತ್ತೇವೆ ಈ ನರಸಿಂಹ ಹೋಮಿಗೆ ಹೋಗಬಾರ್ದ ನರಸಿಂಹನ ಹೋಮಿಗೆ ಹೋಗಬೇಕಾಗ್ಯದ ನಾವು ಶಾಶ್ವತವಾದ ನಿತ್ಯ ಸುಖವನ್ನು ಕೊಡುವ ಮೋಕ್ಷಕ್ಕೆ ಹೋಗಬೇಕಾಗಿದೆ ಅದಕ್ಕಾಗಿ ಆ ಪಾಪ ಪರಿಹಾರ ಆಗಬೇಕು ನಮ್ಮ ಅಂತಃಕರಣ ಶುದ್ಧಿಯಾಗಬೇಕು ಅಂತಃಕರಣ ಶುದ್ಧಿಗಾಗಿ ವ್ರತ ನಿಯಮ ಹೋಮ ಜಪ ತಪಸ್ಸನ್ನೆಲ್ಲ ಶಾಸ್ತ್ರದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ ಆದ್ದರಿಂದ ಸತ್ಯನಾರಾಯಣ ಕಥೆ ಬಹಳ ವಿಶೇಷವಾಗಿ ಅಂದರೆ ಪ್ರಸಿದ್ಧವಾಗಿರತಕ್ಕಂಥದ್ದು ಶೀಘ್ರವಾಗಿ ಅಂದರೆ ಫಲ ಕೊಡತಕ್ಕಂಥದ್ದು ಅದು ಸತ್ಯನಾರಾಯಣ ಕಥೆ ಅಂತ ನಾವು ಕೇಳ್ತೇವೆ ಸತ್ಯನಾರಾಯಣ ಕಥೆಯಲ್ಲಿ ಮುಖ್ಯವಾಗಿ ಹೇಳುವಾಗ ಅಲ್ಲಿ ನಾರಾಯಣನೇ ಸತ್ಯ ಅಂತ ಹೇಳಿದ್ದುಂಟು ಭಗವಂತ ಇದ್ದಾನೆ ದೇವರು ಧರ್ಮ ಶಾಸ್ತ್ರ ಸ್ವರ್ಗ ನರಕ ಪುಣ್ಯ ಪಾಪ ಧರ್ಮ ಅಧರ್ಮಗಳು ಕಣ್ಣಿಗೆ ಕಾಣದೇ ಇದ್ದರೂ ಕೂಡ ಆ ಪದಾರ್ಥ ಸತ್ಯವೇ ಅದು ಪ್ರಮಾಣಗಳಿಂದ ಸಿದ್ಧವಾದದ್ದು ಅಂತ ಅದಕ್ಕೆ ಸತ್ಯನಾರಾಯಣ ಸಾಕಷ್ಟು ಜನ ಅಂತಾರೆ ಎಲ್ಲಿ ಕಾಣಿಸ್ತಾನೆ ದೇವರು ಎಲ್ಲಿದ್ದಾನೆ ದೇವರು ಅವರವರ ಅನುಭವಕ್ಕೆ ಬಂದಾಗ ಭಗವಂತ ಅನುಗ್ರಹ ಮಾಡ್ತಾನೆ ಅಂತ ನಾವು ತಿಳಿಯಬೇಕು ಭಾಗವತದಲ್ಲಿ ಭಗವಂತನಿಗೆ ಅವಿಜ್ಞಾತ ಸಖ ಅಂತಾರೆ ಹಿಂದೆ ನಿಂತು ಭಗವಂತ ರಕ್ಷಣೆ ಮಾಡ್ತಾನೆ ನೋಡಿ ಮಗ ದೊಡ್ಡ ವಿದ್ವಾಂಸನಾಗಿ ಎಲ್ಲ ಶಾಸ್ತ್ರಗಳನ್ನು ಓದಿ ಮನೆಗೆ ಬಂದು ದೇವರೇ ಇಲ್ಲ ನಾನೇ ದೇವರು ಹೀಗೆಲ್ಲ ಹೇಳಲಿಕ್ಕೆ ಪ್ರಾರಂಭ ಮಾಡಿದಾಗ ಅಪ್ಪ ಮಗನಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿದ್ದಾನಂತ ಪಂಚಭಕ್ಷ್ಯ ಪರಮಾನ್ನ ಮಾಡಿ ಎಲ್ಲ ಊಟಕ್ಕೆ ಹಾಕಿದ ಊಟಕ್ಕೆ ಹಾಕಿ ಮರುದಿನ ಬೆಳಗ್ಗೆ ಮಗನಿಗೆ ಕರೆದು ದೇವರು ಎಲ್ಲಿದ್ದಾನೆ ಅಂತ ಕೇಳಿದ್ದೀಯಲ್ಲ ನಾನು ನಿನಗೊಂದು ಪ್ರಶ್ನೆ ಕೇಳ್ತೆ ನಿನ್ನೆಲ್ಲ ಊಟ ಮಾಡಿದ ಆಹಾರ ಎಲ್ಲಿ ಹೋಯಿತು ಅಂತ ಊಟ ಮಾಡಿದ ಆಹಾರ ಪಚನೆ ಆಗಿದೆ ಜೀರ್ಣವಾಗಿದೆ ಅಷ್ಟೇ ಆ ಹಿಂದಿನ ದಿನ
ಅಪ್ಪ ಹೇಳಿದ್ದ, ನೀ ತಿಂದಷ್ಟು ಆಹಾರ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿಡು ಅಂತ. ಅನ್ನ, ಸಾಂಬಾರು, ಸ್ವೀಟು, ಏನೇನು ತಿಂದಿದ್ದಾನೆ ಅಷ್ಟೇ ಪದಾರ್ಥ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದ ಅಂತ. ಆ ಬಾಕ್ಸ್ ತೊಗೊಂಬಾ ಅಂತ ಹೇಳಿದ. ಆ ಬಾಕ್ಸು ಪೂರ್ಣ ಕೊಳಕು ವಾಸನೆ ಬರ್ತಾಯಿದೆ, ಹಿಂದಿನ ದಿನದ ಪದಾರ್ಥ ಎಲ್ಲ. ಅದಕ್ಕೆ ಅಪ್ಪ ಹೇಳಿದ, ನೀ ತಿಂದ ಪದಾರ್ಥವು ದೇಹದಲ್ಲಿ ಜೀರ್ಣ ಆಗದೇನೆ ಹೀಗೇ ವಾಸನೆ ಬಂದಿದ್ರೆ ಬದುಕಲಿಕ್ಕೆ ಸಾಧ್ಯವಾ? ತಿಂದ ಒಂದೇ ಅನ್ನ ಸಾಂಬಾರು ಏನಾಗಿದೆ? ಗಟ್ಟಿ ಎಲುಬಾಗಬೇಕು, ರಕ್ತ ಆಗಬೇಕು, ಮಾಂಸ ಆಗಬೇಕು, ಹೊಲಸು ಪದಾರ್ಥ ಹೊರಗೆ ಬರಬೇಕು, ಮಲಮೂತ್ರ ವಿಸರ್ಜನೆ ದ್ವಾರ. ಇದೆಲ್ಲ ಯಾರು ಮಾಡ್ತಾರೆ? ಇದು ನಮ್ಮ ಪ್ರಯತ್ನದಿಂದ ಆಗ್ತದ? ತಿನ್ನೋದು ಸರಿಯಾಗಿ ಗೊತ್ತಿಲ್ಲ ನಮಗೆ. ಎಲ್ಲವೂ ಆ ಭಗವಂತನೇ ಮಾಡತಕ್ಕಂಥದ್ದು ಅಂತ ತಿಳಿಸಿದ್ದಾನಂತ. ಎಲ್ಲಿದ್ದಾನೆ ದೇವರು? ಕಣ್ಣಿಗೆ ಕಾಣಿಸಲ್ಲ ಅಂತ ನಮಗೆಲ್ಲ ಪ್ರಶ್ನೆ ಬರ್ತದೆ ನೋಡಿ. ನಿಜಾನೇ, ದೇವರು ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ನೀರು ತೆಗೆದುಕೊಂಡು ಬಂದು ಉಪ್ಪು ಹಾಕು ಅಂತ ಹೇಳಿದ ಮಗನಿಗೆ ಅಪ್ಪ. ಆ ಉಪ್ಪು ಕಲಸಿಬಿಟ್ಟಿದ್ದಾನೆ, ಉಪ್ಪು ಕರಿಗೆ ಹೋಯ್ತು ನೀರಲ್ಲಿ. ಅದಕ್ಕೆ ನೀರಲ್ಲಿ ಉಪ್ಪಿದೆಯಾ? ಇದೆ. ಎಲ್ಲಿ? ಕಣ್ಣಿಗೆ ಕಾಣಿಸ್ತಾ ಇಲ್ಲಲ್ಲ ಉಪ್ಪು, ಉಪ್ಪು ಕರಿಗೆ ಹೋಗಿಬಿಟ್ಟಿದೆ. ಆಗ ಅಪ್ಪ ಮಗನಿಗೆ ಹೇಳಿದಂತೆ, ಹಾಗಾದರೆ ಆ ನೀರು ಕುಡಿದು ನೋಡು ಅಂತ. ನೀರು ಕುಡಿತಾನೆ, ಉಪ್ಪು ನೀರು ಹತ್ತುತ್ತಾ ಇದೆ ಬಾಯಿಗೆ. ಆ ನೀರು ರುಚಿ ಮಾತ್ರ ಹತ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ಉಪ್ಪು. ನೀರಿನಲ್ಲಿ ಕರಗಿದ ಉಪ್ಪಿನಂತೆ ಭಗವಂತ ಹಿಂದೆ ನಿಂತು ರಕ್ಷಣೆ ಮಾಡ್ತಾನೆ. ಕಲಿಯುಗದಲ್ಲಿ ಭಗವಂತ ಕಣ್ಣಿಗೆ ಕಾಣದೇ ಹೋದರೂ ಕೂಡ ಹಿಂದೆ ನಿಂತು ವಿಶೇಷವಾಗಿ ಅಲ್ಲಿ ರಕ್ಷಣೆ ಮಾಡ್ತಾನೆ ಅಂತ ತಿಳಿಸಿಕೊಟ್ಟದ್ದುಂಟು. ಅದೇ ರೀತಿ ನೋಡಿ, ಸತ್ಯನಾರಾಯಣ ಕಥೆಯಲ್ಲಿ ನೀವು ಕೇಳಿದ್ದೀರಿ, ಲೀಲಾವತಿ ಕಲಾವತಿ ಇರುವಂಥ ಮದುವೆ. ನನಗೆ ಮಕ್ಕಳಾದರೆ ಈ ಸತ್ಯನಾರಾಯಣ ವ್ರತ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದರು. ಸಂಕಲ್ಪ ಮಾತ್ರ ಸಕಲೋಪಿ ಸಸ್ಯ, ಸಂಕಲ್ಪ ಮಾಡಿದ ಮಾತ್ರಕ್ಕೆ ಸ್ವಲ್ಪೇ ದಿವಸಕ್ಕೆ ಎಷ್ಟೋ ದಿನ ಮಕ್ಕಳಿಲ್ಲದ ದಂಪತಿಗಳಿಗೆ, ಆ ಲೀಲಾವತಿ ದಂಪತಿಗಳಿಗೆ ಕಲಾವತಿ ಅಂತ ಒಳ್ಳೆ ಒಂದು ಹೆಣ್ಣುಮಗಳು ಹುಟ್ಟಿದ್ದಾಳೆ, ಕನ್ಯಾರತ್ನ ಹುಟ್ಟಿದೆ. ಮಕ್ಕಳು ಹುಟ್ಟಿದಾಗ ವ್ರತ ಮಾಡ್ತೆ, ಹೆಂಡತಿ ಜ್ಞಾಪಿಸ್ತಾಳೆ, ಮುಂದೆ ಮಾಡಿದ್ರೆ ಆಯ್ತು ಬಿಡು, ಮಗಳ ಮದುವೆ ಕಾಲಕ್ಕೆ ಮಾಡಿದ್ರೆ ಆಯ್ತು ಬಿಡು ಅಂತ ಮುಂದೆ ಊಡ್ಬಿಟ್ಟಿದ್ದ ನೋಡಿ. ಸರಿ, ಆ ಮಗಳು ದೊಡ್ಡವಳಾಗಿ ಒಳ್ಳೆ ಯೋಗ್ಯ ವರನ ಜೊತೆಗೆ ಮದುವೆ ಮಾಡಬೇಕು, ಮದುವೆನೂ ನಿರ್ಣಯ ಆಯಿತು, ಮದುವೆನೂ ಮಾಡ್ತಾ ಇದ್ದಾರೆ. ಆವಾಗ ಮತ್ತೆ ಹೆಂಡತಿ ಜ್ಞಾಪಿಸ್ತಾ ಇದ್ದಾಳೆ ನೋಡಿ. ಸತಿಯು ಅನುಕೂಲಲಿರಬೇಕು, ಆ ಲೀಲಾವತಿಯ ಧರ್ಮನಿಷ್ಠೆಯನ್ನು ಇಲ್ಲಿ ಹೇಳಿಕೊಡ್ತಾ ಇದ್ದಾರೆ. ಗಂಡನ ಧರ್ಮ ಕಾರ್ಯಕ್ಕೆ ಹೆಂಡತಿ ಅನುಕೂಲಲಾಗಿದ್ದರೆ ಸಾಕು, ಕುಳಿತಲ್ಲೇ ಅವಳಿಗೆ ಅರ್ಧ ಪುಣ್ಯ ಬರುತ್ತದಂತೆ ಹೆಂಡತಿಗೆ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಗಂಡ ಮಾಡಿದ ಪುಣ್ಯ ಹೆಂಡತಿಗುಂಟು ಅಂತ, ಹೆಂಡತಿ ಮಾಡಿದ ಪುಣ್ಯ ಗಂಡಗಿಲ್ಲ, ಗಂಡ ಮಾಡಿದ ಪಾಪ ಹೆಂಡತಿಗಿಲ್ಲ, ಹೆಂಡತಿ ಮಾಡಿದ ಪಾಪ ಈ ಗಂಡನಿಗಿದೆ ಪಾಪ. ಆದ್ದರಿಂದ ಬಹಳ ಅನುಕೂಲತೆ ಇದೆ, ಕುಳಿತಲ್ಲೇ ಆಟೋಮೆಟಿಕ್ಕಾಗಿ ಅರ್ಧ ಪುಣ್ಯ ಬರುತ್ತದೆ ಹೆಂಡತಿಗೆ. ಆದ್ದರಿಂದ ಅವಳು ಪಾಪ ಬೇಕಾದಷ್ಟು ಜ್ಞಾಪಿಸ್ತಾಳೆ, ಆಮೇಲೆ ಮಾಡಿದ್ರೆ ಆಯ್ತು. ಹಾಗೇ ಆ ಕಾಲವನ್ನು ಮುಂದೂಡಿದಾಗ ಭಗವಂತ ಇವನಿಗೆ ಬುದ್ಧಿ ಕಲಿಸಬೇಕು ಅಂತ ಯೋಚನೆ ಮಾಡಿ ಮಗಳು ಕಲಾವತಿಗೆ ಮದುವೆ ಎಲ್ಲ ಆಯಿತು. ಈ ಕಡೆ ಮದುವೆ ಆದಮೇಲೆ ಸ್ವಲ್ಪ ದಿನಕ್ಕೆ ಮಾವ ಮತ್ತು ಅಳಿಯ ಇಬ್ಬರು ವ್ಯಾಪಾರಕ್ಕೆ ಹೋಗಿದ್ದಾರೆ. ಅಲ್ಲಿ ಚಂದ್ರಕೇತು ರಾಜ ಅಂತ ಬರ್ತಾನೆ, ವ್ಯಾಪಾರಕ್ಕೆ ಹೋಗಿ ವ್ಯಾಪಾರ ಮಾಡ್ತಾ ಆ ಒಂದು ಸಂದರ್ಭದಲ್ಲಿ ಆ ಚಂದ್ರಕೇತು ರಾಜನ ಅರಮನೆಯಲ್ಲಿ ಕಳತನ ಆಗಿತ್ತು. ಆ ದರೋಡೆಕೋರರೆಲ್ಲ ಕಳತನ ಮಾಡಿ ಓಡಿ ಹೋಗ್ತಾ ಇದ್ದರು. ಅನಂತರದಲ್ಲಿ ರಾಜಭಟರೆಲ್ಲ ಬೆನ್ನಟ್ಟಿ ಬಂದಿದ್ದಾರೆ, ಆ ಕಳ್ಳರೆಲ್ಲ ಓಡಿ ಹೋಗಿದ್ದಾರೆ, ಈ ಮಾವಾಳಿಯ ಮಾತ್ರ ಸಿಗಿಬಿದ್ದರು, ಆ ಎಲ್ಲ ಪದಾರ್ಥ ಅಲ್ಲೇ ಇಟ್ಟು ಹೋಗಿದ್ರು. ಇವರೇ ಕಳ್ಳರು ಅಂತ ತಕ್ಷಣ ತಿಳಿದುಕೊಂಡು ಮಾವಾಳಿಯರನ್ನು ಅರೆಸ್ಟ್ ಮಾಡಿ ರಾಜ ಒಳಗಡೆ ಹಾಕಿಬಿಟ್ಟಿದ್ದಾನೆ, ಜೈಲಿಗೆ ಹಾಕಿದ್ದಾನೆ, ಹೆಚ್ಚಿನ ವಿಚಾರ ಮಾಡಿಲ್ಲ ಆವಾಗ. ಅನಂತರ ಪಾಪ ಮನೆಯಲ್ಲಿ ಇದ್ದ ಸಂಪತ್ತೆಲ್ಲ ಹೋಗಿ ಭಾರೀ ಬಡತನ ಬಂದು ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದು, ಈ ಹೆಂಡತಿ ಮತ್ತು ಮಗಳು ಕಲಾವತಿ ಅಳಿಯ ಮಾವಂದಿರಿಬ್ಬರು ದೇಶಾಂತರಕ್ಕೆ ಹೋಗಿದ್ದಾರಲ್ಲ, ಮನೆಯಲ್ಲಿ ಈ ಪರಿಸ್ಥಿತಿ ಬಹಳ ಒದ್ದಾಡ್ತಾ ಇದ್ದಾರೆ. ಅನಂತರ ಒಂದು ದಿನ ಒಬ್ಬರ ಮನೆಗೆ ಭಿಕ್ಷೆ ಬೇಡೋದಕ್ಕೆ ಬಂದಾಗ ಆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ. ಆ ಸತ್ಯನಾರಾಯಣ ಪೂಜೆಯನ್ನು ನೋಡಿ ನಮಸ್ಕಾರ ಮಾಡಿ ಪೂಜೆ ಆಗೋವರೆಗೂ ಇದ್ದು ಆ ಸತ್ಯನಾರಾಯಣ ಪ್ರಸಾದವನ್ನು ಸ್ವೀಕಾರ ಮಾಡಿ ಮನೆಗೆ ಬಂದರು. ಏನು ವ್ರತ ಇದು? ಇದು ಸತ್ಯನಾರಾಯಣ ವ್ರತ, ಈ ವ್ರತ ಮಾಡಿದರೆ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ. ಅದಕ್ಕೆ ಅವಳು ಕೂಡ, ನಾನೂ ಸಂಕ್ಷೇಪವಾಗಿ ಈ ಸತ್ಯನಾರಾಯಣ ವ್ರತ ಮಾಡ್ತೇನೆ ಅಂಥೇಳಿ ಸಂಕಲ್ಪ ಮಾಡಿ ಮಗಳ ಜೊತೆಗೆ ಅತೀ ಸಂಕ್ಷೇಪವಾಗಿ ಸತ್ಯನಾರಾಯಣ ವ್ರತ ಮಾಡಿದ್ದಕ್ಕೆ ಭಗವಂತ ಮತ್ತೆ ಪ್ರಸನ್ನನಾಗಿ
ಆ ಚಂದ್ರಕೇತು ರಾಜನ ಅಂದರೆ ಕನಸಿನಲ್ಲಿ ಬಂದು ಅವನಿಗೆ ಅನುಗ್ರಹ ಮಾಡಿ ನೀನು ಜೈಲಿನಲ್ಲಿ ಇಟ್ಟಿರತಕ್ಕಂತಹ ಅಳಿಯ ಮಾವ ವ್ಯಾಪಾರಿಗಳಿದ್ದಾರಲ್ಲ ಅವರನ್ನು ಬಿಟ್ಟುಬಿಡು ಅವರು ನಿರಪರಾಧಿಗಳು ದೇವರೇ ಸೂಚನೆ ಮಾಡಿದ್ದಾನಂತ ನೋಡಿ ಅಲ್ಲಿ ಮನೆಯಲ್ಲಿ ಹೆಂಡತಿ ಮಗಳು ಮಾಡಿದ ರಥದಿಂದ ಇವರು ಬಿಡುಗಡೆ ಆಗ್ತಾ ಇದೆ ಭಗವಂತನ ಅನುಗ್ರಹ ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ಅಂತ ದಾಸರು ಹೇಳಿದ್ದು ಉಂಟು ರಕ್ಷತಿ ಇತ್ತೇವ ವಿಶ್ವಾಸ ವಿಶ್ವಾಸ ಫಲದಾಯಕ ಭಗವಂತ ರಕ್ಷಣೆ ಮಾಡ್ತಾನೆ ದೃಢವಾದ ವಿಶ್ವಾಸ ಇದ್ದರೆ ದೇವರು ರಕ್ಷಣೆ ಮಾಡ್ತಾನೆ ಅಂತ ನಾವು ತಿಳಿಯಬೇಕು ಆದ್ದರಿಂದ ಅಲ್ಲಿ ಬಿಡುಗಡೆ ಆಗಿದೆ ಬಿಡುಗಡೆ ಆದ ಮೇಲೆ ಅವರಿಗೆಲ್ಲ ಕ್ಷೌರ ಮಾಡಿಸಿ ಹೊಸ ವಸ್ತ್ರ ಕೊಟ್ಟು ಏನೋ ಗೊತ್ತಿಲ್ಲದೆ ನಿಮ್ಮನ್ನು ಜೈಲಿನಲ್ಲಿ ಹಾಕಿಬಿಟ್ಟೆ ಅಂಥೇಳಿ ರಾಜ ಅವ್ರಿಗೆ ಬಿಡುಗಡೆ ಮಾಡಿದ್ದಾರೆ ಇನ್ನೇನು ಮನೆಗೆ ಬರಬೇಕು ಆ ಹೆಂಡತಿ ಮಗಳು ಇಬ್ಬರು ಸತ್ಯನಾರಾಯಣ ವ್ರತ ಮಾಡಿ ಗಂಡ ಮತ್ತು ಮಗ ಮನೆಗೆ ಬರ್ತಾ ಇದ್ದಾನೆ ಅಂತ ಅಳಿಯಂದರು ಮನೆಗೆ ಬರ್ತಾರೆ ಅಂತ ಈ ತಾಯಿ ಪೂಜೆಯೆಲ್ಲ ಮುಗಿಸ್ತಾ ನೀನು ಪೂಜೆ ಪೂರ್ಣ ಮುಗಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಆಮೇಲೆ ಬಾ ಅಂತ ಹೇಳಿದ್ದಾಳೆ ಆ ಲೀಲಾವತಿ ಹೋಗಿದ್ದಾಳೆ ಮಗಳು ಕಲಾವತಿ ಅವಳು ಗಂಡನನ್ನು ನೋಡೋ ಅರ್ಜೆಂಟ್ ಪಾಪ ಭಾಳ ದಿವಸ ಆಯಿತು ಗಂಡ ಬರ್ತಾ ಇದ್ದಾನೆ ವಾಪಸ್ ಅಂಥೇಳಿ ಗಂಡನನ್ನು ನೋಡೋ ಅರ್ಜೆಂಟಲ್ಲಿ ಅವಸರದಿಂದ ಪೂಜೆ ಮಾಡಿ ಆ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡದೇನೆ ಹಾಗೇ ಬಂದಿದ್ದಾಳಂತೆ ಮತ್ತೆ ಅಲ್ಲಿ ಆ ನದಿ ದಂಡೆಯಲ್ಲಿ ಅವರ ಆ ಬೋಟ್ ಮುಳುಗಿ ಗಂಡನೇ ಮುಳುಗಿ ಹೋಗೋ ಪರಿಸ್ಥಿತಿ ಗಂಡನನ್ನು ಗಂಡ ಕಾಣಿಸ್ತಾನೇ ಇಲ್ಲ ಯಾತಕ್ಕೆ ಹೀಗಾಗ್ತಾ ಇದೆ ಮತ್ತೆ ಅವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ದೇವರ ಪ್ರಸಾದ ಬಿಟ್ಟು ಬಂದದ್ದಕ್ಕೇನೆ ಹೀಗಾಗಿದೆ ಅಂತ ಯೋಚನೆ ಮಾಡಿ ತಕ್ಷಣ ಮನೆಗೆ ಬಂದು ಭಕ್ತಿಯಿಂದ ಆ ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡಿ ಬಂದದ್ದಕ್ಕೆ ತಕ್ಷಣ ಮತ್ತೆ ಗಂಡನ ದರ್ಶನ ಆಯಿತು ನೋಡಿ ಆ ಭಗವಂತನ ಮೇಲೆ ದೃಢವಾದ ವಿಶ್ವಾಸ ಇಟ್ಟದ್ದಕ್ಕೆ ದೇವರ ಅನುಗ್ರಹ ಮತ್ತೆ ಇಡೀ ಕುಟುಂಬ ಸಮೇತ ಸತ್ಯನಾರಾಯಣ ವ್ರತವನ್ನು ಮಾಡಿ ಅವರೆಲ್ಲರೂ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡು ಸದ್ಗತಿಯನ್ನು ಪಡೆಯುತ್ತಾ ಇದ್ದಾರೆ ಮೊದಲೂ ಒಂದು ಕಥೆ ಬರುತ್ತದೆ ಒಬ್ಬ ಕಟ್ಟಿಗೆ ಮಾರತಕ್ಕಂಥವನು ಒಬ್ಬರ ಮನೆಯಲ್ಲಿ ಈ ವ್ರತ ಮಾಡೋದು ನೋಡಿ ನಾನು ಕಟ್ಟಿಗೆ ಮಾರಿದ್ದರ ಹಣದಿಂದ ಬಂದ ಹಣದಿಂದ ಈ ಸತ್ಯನಾರಾಯಣ ವ್ರತ ಮಾಡುತ್ತೇನೆ ಅವತ್ತು ಅಲ್ಪ ಸ್ವಲ್ಪ ಏನೋ ಹಣ ಬಂದಿದೆ ಆ ಹಣದಿಂದಲೇ ಸತ್ಯನಾರಾಯಣ ವ್ರತ ಮಾಡಿದ ಭಕ್ತಿ ವಿಶ್ವಾಸದಿಂದ ದೊಡ್ಡ ಶ್ರೀಮಂತನಾಗಿದ್ದಾನಂತ ಆ ಭಗವಂತನದು ಯಾವುದೇ ವ್ರತವನ್ನು ಮಾಡಬೇಕಾದ್ರೆ ಆ ನಿಷ್ಠೆ ಬೇಕು ಶ್ರದ್ಧೆ ಬೇಕು ವಿಶ್ವಾಸ ಬೇಕು ಪ್ರಯತ್ನ ಬೇಕು ಅಂದರೆ ನಾವೆಲ್ಲ ಅಂತೇವೆ ನಾವು ದಾನ ಧರ್ಮ ವ್ರತ ಹೋಮ ಹವನ ಜಪ ಪಾರಾಯಣ ಎಲ್ಲ ಮಾಡಿಸ್ತೇವೆ ಯಾಕೋ ದೇವರು ನಮ್ಮ ಕಡೆ ಲಕ್ಷ್ಯ ಕೊಟ್ಟಿಲ್ಲ ಯಾವಾಗ ಭಗವಂತನ ಅನುಗ್ರಹ ಆಗೋ ಏನೋ ಬರೀ ಮೇಲ್ನೋಟಕ್ಕೆ ಆಡಂಬರಕ್ಕೆ ಹಣ ಇದೆ ನಾವು ಏನೋ ಮಾಡಿಸ್ತೇವೆ ಭಯದಿಂದ ಏನಾಗುತ್ತದೋ ಏನೋ ಅಂತ ಭಯದಿಂದ ಆದರೆ ಆ ವಿಶ್ವಾಸ ಬೇಕು ದೃಢವಾದ ವಿಶ್ವಾಸ ಇದ್ದಾಗ ದೇವರು ರಕ್ಷಣೆ ಮಾಡ್ತಾನೆ ಎಂತಹ ವಿಶ್ವಾಸ ಬೇಕು ಗೊತ್ತಾ ದೇವರು ರಕ್ಷಣೆ ಮಾಡಬೇಕಾದ್ರೆ ದೇವರು ನಮಗೆ ಕಾಣಿಸ್ಬೇಕಾದ್ರೆ ಎಷ್ಟು ವಿಶ್ವಾಸ ಬೇಕು ಯಾರೋ ನಿಮಗೆ ಬಂದುಬಿಟ್ಟು ಗನ್ ಹಿಡಿದಿದ್ದಾರೆ ಶೂಟ್ ಮಾಡಿಬಿಡ್ತೇನೆ ಈಗ ಅಂತ ನಿನ್ನ ಹೆಂಡತಿ ಮಕ್ಕಳು ಬೇಕೋ ನೀನು ಗಳಿಸಿದ ಆಸ್ತಿ ದುಡ್ಡು ಕಾಸು ಬೇಕೋ ಅಥವಾ ನೀನು ಬೇಕೋ ಹೇಳೋ ಅಂತ ಅವನೇನು ಹೇಳ್ತಾನೆ ನಾನು ಬದುಕಿದ್ರೂ ಸಾಕು ಅಂತ ನನ್ನ ದುಡ್ಡು ಕಾಸು ಅಧಿಕಾರ ಸಂಪತ್ತು ಹೆಂಡತಿ ಮಕ್ಕಳು ಎಲ್ಲ ಹೋದರೂ ಅಡ್ಡಿ ಇಲ್ಲ ನಾನು ಬದುಕಬೇಕು ನಾನು ಬದುಕಬೇಕು ನಾನು ಉಳಿದ್ರೆ ತಾನೇ ಮುಂದಿಂದೆಲ್ಲ ಇನ್ನೊಂದು ಹೆಂಡತಿ ಮಾಡ್ಕೋಬೋದು ಇನ್ನೂ ಬೇಕಾದಷ್ಟು ಗಳಿಸ್ಬೋದು ಅಂತ ಆಮೇಲೆ ನಾನು ಉಳಿಬೇಕು ಮೊದಲು ಅಂದರೆ ಮನುಷ್ಯ ನೋಡಿ ಅತಿ ಹೆಚ್ಚು ಜೀವನದಲ್ಲಿ ಪ್ರೀತಿ ಮಾಡೋದು ಯಾರನ್ನ ತನ್ನನ್ನ ನಾನು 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 ಅಂತೇವೋ ಇಲ್ಲ ಅಂದರೆ ಮನುಷ್ಯ ನನ್ನ ಮೇಲೆ ನಾವು ಎಷ್ಟು ಪ್ರೀತಿ ಮಾಡುತ್ತೇವೆ ನನಗಿಂತಲೂ ಹೆಚ್ಚಾಗಿ ಭಗವಂತನ ಮೇಲೆ ಪ್ರೀತಿ ಬರಬೇಕು ಆ ಭಗವಂತನ ಮೇಲೆ ಮಾಡುವ ದೃಢವಾದ ಪ್ರೀತಿ ಆ ಸ್ನೇಹ ಅದಕ್ಕೆ ಶಾಸ್ತ್ರದಲ್ಲಿ ಭಕ್ತಿ ಭಕ್ತಿ ಅಂತ ಕರೀತಾರೆ ಬೇರೆ ಏನೂ ಅಲ್ಲ ಭಕ್ತಿ ಭಕ್ತಿ ಅಂದರೆ ಕಣ್ಣು ಮುಚ್ಚಿಕೊಂಡು ಗಲ್ಲಗಲ್ಲ ಬಡ್ಕೋತಾರೆ ಕೆಲವರಲ್ಲ ಸುಧಾದಿ ಗ್ರಂಥಗಳಲ್ಲಿ ಟೀಕಾಕೃತ್ಪಾದರಂತ ನಿರಂತರ ಪ್ರೇಮ ಪ್ರವಾಹ ಭಕ್ತಿ ಭಕ್ತಿ ಅಂದರೆ ದೃಢವಾದ ವಿಶ್ವಾಸಪೂರ್ವಕವಾಗಿ ನನ್ನ ಪ್ರಾಣ ಹೋದರೂ ಅಡ್ಡಿ ಇಲ್ಲ ಭಗವಂತನನ್ನು ನಂಬಿ ನಡೆಯಬೇಕು ಆ ದೇವರ ರಕ್ಷಣೆ ಮಾಡ್ತಾನೆ ಆ ದೃಢವಾದ ವಿಶ್ವಾಸ ಆ ಅವಸ್ಥೆಯನ್ನು ತಲುಪಿದಾಗ ಭಗವಂತ ರಕ್ಷಣೆ ಮಾಡ್ತಾನೆ ಎಂಬ ಆ ವಿಶ್ವಾಸ ಇದ್ದಾಗ ದೇವರ ರಕ್ಷಣೆ ಆಗುತ್ತದೆ ಆ ಕಟ್ಟಿಗೆ ಮಾರತಕ್ಕಂಥವನು ಕಲಾವತಿ ಲೀಲಾವತಿ ಅವರ ಕುಟುಂಬ ಎಲ್ಲರೂ ಉದ್ಧಾರ ಆದದ್ದಿದೆ ಅಂಗಧ್ವಜ ಅಂತ ಇನ್ನೊಬ್ಬ ರಾಜ ಬರ್ತಾನೆ ಅಲ್ಲೇನೆ ಅವನು ಬೇಟೆಯಾಡ್ತಾ ಅರಣ್ಯಕ್ಕೆ ಬಂದಿದ್ದ ಅಲ್ಲಿ ಗೋಪಾಲಕರೆಲ್ಲ ಸತ್ಯನಾರಾಯಣ ವ್ರತ ಮಾಡ್ತಾಯಿದ್ರು ಏನು ವ್ರತ ಇದು ಸತ್ಯನಾರಾಯಣ ವ್ರತ
ಏನೋ ಹುಡುಗರು ಗೋಪಾಲಕರು ಪೂಜೆ ಮಾಡ್ತಾ ಇದ್ದಾರೆ, ಇದೇನು ದೊಡ್ಡದು ಅಂಥೇಳಿ ಅವನು ತಿರಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡದೆ ಹಾಗೇ ಮನೆಗೆ ಹೋದ. ರಾಜ್ಯದಲ್ಲಿ ಎಲ್ಲವೂ ಕೂಡ ಕಳತನವಾಗಿ ದರೋಡೆಯಾಗಿ ಇಡೀ ರಾಜ್ಯವೇ ನಷ್ಟವಾಗಿ ಹೋಗ್ತಾ ಇದೆ. ಮತ್ತೆ ಓಡೋಡಿ ಅರಣ್ಯಕ್ಕೆ ಬಂದು ಗಾಬರಿಯಾಗಿ ಆ ಗೋಪಾಲಕರು ಸತ್ಯನಾರಾಯಣ ವ್ರತ ಮಾಡುವ ಪ್ರದೇಶಕ್ಕೆ ಬಂದು ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋದದ್ದಕ್ಕೆ ಮತ್ತೆ ಅವನಿಗೆ ಮರಳಿ ರಾಜ್ಯ ಇಹಲೋಕದಲ್ಲಿ ಎಲ್ಲ ಸೌಖ್ಯಗಳು ಲಭಿಸಿ ವಿಶೇಷವಾಗಿ ಅವನಿಗೆ ಸದ್ಗತಿ ಆಯಿತು ಅಂತ ಕೇಳ್ತೇವೆ. ಈ ನಿಟ್ಟಿನಲ್ಲಿ ನಾವು ಮುಖ್ಯವಾಗಿ ಆ ಭಗವಂತನಲ್ಲಿ ಶ್ರದ್ಧಾಭಕ್ತಿಯಿಂದ ವಿಶ್ವಾಸಪೂರ್ವಕವಾಗಿ ಆ ವ್ರತವನ್ನು ಮಾಡಿದಾಗ ಭಗವಂತನ ಅನುಗ್ರಹವಾಗುತ್ತದೆ. ಸತ್ಯನಾರಾಯಣ ವ್ರತ ಯಾರು ಮಾಡ್ತಾರೆ, ಯಾರು ಕಥೆ ಕೇಳ್ತಾರೆ, ಯಾರು ಪ್ರಸಾದ ಸ್ವೀಕಾರ ಮಾಡ್ತಾರೆ, ಅವರ ಎಲ್ಲ ಮನೋಅಭೀಷ್ಟಗಳು ಈಡೇರುತ್ತವೆ. ಸಾಮಾನ್ಯವಾಗಿ ನೋಡಿ, ನಾವು ಬೇಕಾದಷ್ಟು ಏನೇನೋ ಟೆನ್ಷನ್ನಲ್ಲಿ ಇರ್ತೇವೆ, ಆದರೆ ಒಂದು ಗಂಟೆ ಭಕ್ತಿಯಿಂದ ದೇವರ ಮನೆಯಲ್ಲಿ ಶ್ರದ್ಧೆಯಿಂದ ನಾವು ಕೂತು ಆ ಭಗವಂತನ ಪ್ರಾರ್ಥನೆ ಮಾಡಿದರೆ ಮನಸ್ಸಿಗೆ ಅದೇನೋ ಒಂದು ವಿಶಿಷ್ಟವಾಗಿರತಕ್ಕಂಥ ಆನಂದ ಉಂಟಾಗುತ್ತದೆ. ಆ ನಿಟ್ಟಿನಲ್ಲಿ ದೇವರ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋದಾಗ ದೇಹ ಮಾತ್ರ ದೇವರ ಮನೆಯಲ್ಲಿ ಇರೋದಲ್ಲ, ಮನಸ್ಸು ದೇವರ ಕಡೆ ಬರಬೇಕು, ಆವಾಗ ನಮ್ಮ ಉದ್ಧಾರ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ದುಷ್ಟಜನ ಸಂಸರ್ಗ ಬಿಡೋ ಹಾಗೆ ಎಂಬ ಮಾತನ್ನು ದಾಸರು ತಿಳಿಸಿಕೊಟ್ಟಿದ್ದಾರೆ ವಿಶೇಷವಾಗಿ. ಆದ್ದರಿಂದ ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಶ್ರೀಶಸ್ತೆ ಸುಶ್ರಿಯಂ ದದ್ಯಾತ್. ಕೊನೆಯದಾಗಿ ಲಕ್ಷ್ಮೀನಾರಾಯಣರಲ್ಲಿ ಒಳ್ಳೆ ಪುಣ್ಯವೆಂಬ ಸಂಪತ್ತನ್ನು ಕೇಳಬೇಕಂತ. ಭಗವಂತನ ಆರಾಧನೆ ಮಾಡಿದಾಗ, ದೃಢವಾದ ವಿಶ್ವಾಸ ಪ್ರಯತ್ನಪೂರ್ವಕವಾಗಿ ದೇವರ ಪೂಜೆ ಮಾಡಿದಾಗ ಈ ಲೋಕದ ಈ ಐಹಿಕವಾದ ದುಡ್ಡು ಕಾಸು ಅಧಿಕಾರ ಸಂಪತ್ತು ಬಂದೇ ಬರುತ್ತದೆ. ಆದರೆ ಆ ಭಗವಂತನ ಅನುಗ್ರಹ ಮೋಕ್ಷಕ್ಕಾಗಿ ಒಳ್ಳೆ ಪುಣ್ಯ ಸಂಪಾದನೆ, ಪುಣ್ಯವೆಂಬ ಸಂಪತ್ತನ್ನು ಲಕ್ಷ್ಮೀನಾರಾಯಣರಲ್ಲಿ ಪ್ರಾರ್ಥನೆ ಮಾಡಬೇಕು. ಶ್ರೀಶಸ್ತೆ ಸುಶ್ರಿಯಂ ದದ್ಯಾತ್. ಆಯುರು ವಾಯು ಸುತಪ್ರಿ. ದುಡ್ಡು ಕಾಸು ಎಲ್ಲ ಇದೆ, ಈ ಕೊರೋನಾ ಬಂದು ಒದ್ದಾಡ್ತಾ ಇದ್ದೇವಲ್ಲೋ, ಆರೋಗ್ಯ ಬೇಕು, ಆಯುಷ್ಯ ಬೇಕು. ರಾಮಚಂದ್ರ ದೇವರು ಒಳ್ಳೆ ಆಯುರ ಆರೋಗ್ಯವನ್ನು ಕೊಡಲಿ. ಆಯುರು ವಾಯು ಸುತಪ್ರಿಯ. ರಾಮದೇವರಲ್ಲಿ ಆಯುಷ್ಯವನ್ನು ಪ್ರಾರ್ಥನೆ ಮಾಡಬೇಕಂತ. ಯಮದೇವರು ಪೂಜೆ ಮಾಡೋ ದೇವರು ರಾಮದೇವರು ಅಂತ ಹೇಳ್ತಾರೆ. ಯಮನಲ್ಲಿ ಕಾಣನೆಂದು ಹೇಳಬೇಡ, ಯಮನೇ ರಾಮಚಂದ್ರ ಸಂದೇಹ ಬೇಡ ಅಂತ ದಾಸರು ಹೇಳಿದ್ದುಂಟು. ಆದ್ದರಿಂದ ಹೆಚ್ಚು ಕಾಲ ಭೂಮಿಯ ಮೇಲೆ ಇದ್ದ ಭಗವದ್ ರೂಪ ಅಂದರೆ ರಾಮರೂಪನೇ. ಆ ರಾಮದೇವರು ಒಳ್ಳೆ ಆಯುಷ್ಯವನ್ನು ಕೊಡಲಿ. ದುಡ್ಡು ಕಾಸು ಇದೆ, ಆಯುರ ಆರೋಗ್ಯ ಇದೆ, ಬೆಂಗಳೂರಲ್ಲಿ ಇರೋದಕ್ಕೆ ಜಾಗ ಬೇಕಲ್ಲ ಅಂದರೆ ಭೂಮಿಂತೆ ವಾಮನೋದದ್ಯ. ನಮಗಿರೋದಕ್ಕೆ ಸೈಟು ಮನೆ ಮಾಡುವ ಯೋಗ್ಯತೆ ಬರಬೇಕು ಅಂದರೆ ವಾಮನದೇವರ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ವಾಮನದೇವರು, ವಾಸುದೇವರೂಪಿ ಪರಮಾತ್ಮ, ವರಾಹದೇವರು, ಈ ಮೂರು ಭಗವದ್ ರೂಪಗಳ ಚಿಂತನೆ ಮಾಡಿದಾಗ ನಾವು ವಿಶೇಷವಾಗಿ ಸೈಟು ಮನೆ ಮಾಡಬಹುದಂತಹ ದೇವರ ಅನುಗ್ರಹದಿಂದ. ಕೊನೆಯದಾಗಿ ಬೇಕಾದಷ್ಟು ಧರ್ಮ ಕಾರ್ಯಗಳನ್ನು ಮಾಡಬೇಕು. ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕು. ಒಳ್ಳೆಯ ಕೆಲಸ ಮಾಡಬೇಕು ಅನ್ಕೊಳ್ತಾ ಏನೋ ವಿಘ್ನಗಳು ಬರುತ್ತದೆ, ಆ ಎಲ್ಲ ವಿಘ್ನವನ್ನು ಪರಿಹಾರ ಮಾಡುವ ದೇವರು ಅದು ನರಸಿಂಹದೇವರು. ಅರಿನ್ಹಂತಿ ನೃಕೇಸರಿ. ನಮ್ಮ ಒಳಗಿನ ಹೊರಗಿನ ಎಲ್ಲ ಶತ್ರುಗಳನ್ನು ನಾಶ ಮಾಡಿ ವಿಶೇಷವಾಗಿ ನಮ್ಮ ಪಾಪ ಪರಿಹಾರ ಮಾಡಿ ಅಂತಃಕರಣ ಶುದ್ಧಿ ಮಾಡಿ ನಮ್ಮ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯೋದಕ್ಕೆ ಅಲ್ಲಿ ನೃಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ. ನರಸಿಂಹದೇವರ ಅನುಗ್ರಹ ಇದ್ದಾಗ ವಿಶೇಷವಾಗಿ ನಮ್ಮ ಎಲ್ಲ ವಿಘ್ನಗಳು ಪರಿಹಾರವಾಗಿ ಸಕಲ ಕಾರ್ಯ ಸಿದ್ಧಿ ಆಗುತ್ತದೆ ಅಂತ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅನೇಕ ಜನ ಸದ್ಭಕ್ತರು ಈ ವಿಶಿಷ್ಟವಾದ ಪರ್ವಕಾಲ ಪೌರ್ಣಿಮಾ ತಿಥಿಯಲ್ಲಿ ಆ ಸತ್ಯನಾರಾಯಣ ದೇವರ ವಿಶೇಷವಾದ ಪೂಜಾ ಮತ್ತು ಈ ಪಂಚಹೋಮಗಳು, ಗಣಹೋಮ, ದುರ್ಗಾಹೋಮ, ಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ, ಸುದರ್ಶನ ಹೋಮ, ಗಣಹೋಮದಿಂದ ಮುಖ್ಯ ಎಲ್ಲ ವಿಘ್ನಗಳು ಪರಿಹಾರವಾಗಿ ನಮ್ಮ ಕಾರ್ಯಗಳೆಲ್ಲ ಸಿದ್ಧಿ ಆಗಬೇಕು. ದುರ್ಗಾಹೋಮದಿಂದ ವಿಶೇಷವಾಗಿ ಭಯ ನಿವಾರಣೆ, ಆಯುರಾರೋಗ್ಯ ಭಾಗ್ಯ, ಅಜ್ಞಾನ ನಿವಾರಣೆಯಾಗಿ ವಿಶೇಷವಾಗಿ ಅಭಯ ಪ್ರಾಪ್ತಿ, ಸರ್ವ ಸಂಪತ್ ಅಂದರೆ ಪ್ರಾಪ್ತಿ ಆಗತಕ್ಕಂಥದ್ದು. ಮೃತ್ಯುಂಜಯ ಹೋಮ ಮಾಡೋದರಿಂದ ಅಕಾಲ ಮೃತ್ಯು, ಅಪಮೃತ್ಯು, ಮನೆಯಲ್ಲಿ ಏನೋ ಅಶಾಂತಿ ಅಸಮಾಧಾನಗಳು ಅವೆಲ್ಲ ಪರಿಹಾರವಾಗುತ್ತವೆ ಅಂತ ನಾವು ತಿಳಿಯಬೇಕು. ಧನ್ವಂತರಿ ಹೋಮದಿಂದ ರೋಗ ನಿವಾರಣೆ ಆಗತಕ್ಕಂಥದ್ದು. ಆದ್ದರಿಂದ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿಕೊಟ್ಟದ್ದುಂಟು. ಆ ಧನ್ವಂತರಿಯ ಸ್ಮರಣೆ ಮಾಡಿದರೆ ಆಯುರಾರೋಗ್ಯ ಭಾಗ್ಯದ ಪ್ರಾಪ್ತಿ ರಾಮದೇವರ ಅನುಗ್ರಹದಿಂದ ಅಂತ ಕೇಳಿದ್ದೇವೆ.
ಅದೇ ರೀತಿ ಒಳ್ಳೆಯ ಕೆಲಸಕ್ಕೆ ವಿಘ್ನಗಳು, ಶತ್ರುಗಳ ಕಾಟ ಬಹಳ. ಆದ್ದರಿಂದ ಒಳಗಿನ ಶತ್ರುಗಳು, ಹೊರಗಿನ ಶತ್ರುಗಳು, ಆ ಎಲ್ಲ ಶತ್ರುಗಳ ನಾಶ, ಸಕಲ ಕಾರ್ಯಗಳಲ್ಲಿ ವಿಜಯ ಪ್ರಾಪ್ತಿ ಆ ಸುದರ್ಶನ ಹೋಮದಿಂದ ಆಗತಕ್ಕಂಥದ್ದು ಅಂತ ನಾವು ಚಿಂತನೆ ಮಾಡ್ತಾ ಈ ಪಂಚಹೋಮ ಮತ್ತು ಸತ್ಯನಾರಾಯಣ ದೇವರ ಪೂಜೆ, ವಿಶೇಷವಾಗಿ ಪ್ರತಿ ಪೌರ್ಣಿಮಾನೂ ಕೂಡ ಪ್ರಸನ್ನಾಚಾರ್ಯರ ಒಂದು ಸಾರಥ್ಯದಲ್ಲಿ ನಡೀತಾ ಇದೆ. ಎಲ್ಲ ಸದ್ಭಕ್ತರ ಕಾರ್ಯಗಳ ಸಿದ್ಧಿಗಾಗಿ ವಿಶೇಷವಾಗಿ ನಡೀತಾ ಇದೆ. ಆ ಪ್ರಸನ್ನಾಚಾರ್ಯರ ಮುಖಾಂತರ ಭಗವಂತನ ಪೂಜೆಯನ್ನು, ಆರಾಧನೆಯನ್ನು ನಾವೆಲ್ಲ ಮಾಡ್ತಾ ಆ ಭಗವಂತ ಪ್ರಸನ್ನನಾಗಲಿ ಅಂತ ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಇದು ಸೂರ್ಯನಾರಾಯಣ ವೈದಿಕ ಜ್ಯೋತಿಷ್ಯಾಲಯ ಅಂತ ಹೇಳೋದುಂಟು. ಮುಖ್ಯವಾಗಿ ಈಗ ಬೇಕಾದದ್ದು ಅದೇನೇ, ಆ ಸೂರ್ಯನಾರಾಯಣ ಪ್ರಾರ್ಥನೆಯಿಂದ ಆಯುರಾರೋಗ್ಯ, ವಿಘ್ನಗಳ ಪರಿಹಾರ, ಅದು ಕಾರ್ಯಸಿದ್ಧಿ. ಆದ್ದರಿಂದ ಅಲ್ಲಿ ಹೇಳುವಾಗ ವಿಶೇಷವಾಗಿ ಆರೋಗ್ಯಂ ಭಾಸ್ಕರಾದಿಚ್ಛೆ ಅಂತ ಒಂದು ಮಾತು ಬರುತ್ತದೆ ಶಾಸ್ತ್ರ ಹೇಳುವಾಗ. ನಮಗೆ ವಿಶೇಷವಾದ ಈಗಿನ ಈ ಕಠಿಣವಾದ ಪರಿಸ್ಥಿತಿ, ಈ ಕೋವಿಡ್ ಬಂದು ಎಷ್ಟು ತೊಂದರೆಯಾಗಿದೆ, ಈ ಎಲ್ಲ ಅಂದರೆ ಆ ವೈರಸ್ಸು ನಿವಾರಣೆಯಾಗಿ ಒಳ್ಳೆ ಆಯುರಾರೋಗ್ಯ ಪ್ರಾಪ್ತವಾಗಬೇಕು. ಸೂರ್ಯಾಂತರ್ಗತ ಸವಿತೃ ನಾಮಕ ನಾರಾಯಣನ ಪ್ರಾರ್ಥನೆ ಮಾಡಿದಾಗ ವಿಶೇಷವಾಗಿ ನಿಶ್ಚಿತವಾಗಿ ನಮ್ಮ ಈ ಜಗತ್ತಿನಲ್ಲಿ ಬಂದಿರತಕ್ಕಂಥ ರೋಗಗಳು ಪರಿಹಾರವಾಗಿ, ಲೋಕ ಕಲ್ಯಾಣವಾಗಿ, ಎಲ್ಲ ಸದ್ಭಕ್ತರಿಗೂ ಕೂಡ ಅವರು ಅಂದುಕೊಂಡಿರತಕ್ಕಂಥ ಸಕಲ ಕಾರ್ಯಗಳು ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಹೇಳ್ತಾ ಹರಯೇ ನಮಃ ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ. ಆಚಾರ್ಯರು ಇಲ್ಲಿವರೆಗೂ ಆಗಮಿಸಿ ಮಹತ್ತರವಾದ ದಿನ, ಆಚಾರ್ಯರೇ ಹೇಳಿದ ಹಾಗೆ ಪೂರ್ಣಿಮಾ ದಿನ ಬ್ರಾಹ್ಮಣರ ದರ್ಶನ ಆದರೆ ಸಾಕು ಅಂತೆ, ಅವರು ಒಳ್ಳೆಯದಾಗಲಿ ಅಂದರೆ ಸಾಕಂತೆ, ಅವರು ಸ್ಮರಣೆ ಮಾಡಿದರೆ ಸಾಕಂತೆ, ಇಷ್ಟೆಲ್ಲ ಕಥೆಗಳನ್ನು ಹೇಳಿ, ಭಗವತ್ ಕಥೆಯನ್ನು ಹೇಳಿ ನಮ್ಮನ್ನು ಉದ್ಧಾರ ಮಾಡಿದ್ದಾರೆ ಆಚಾರ್ಯರು. ದರ್ಶನದಿಂದ ಆಗುವ ಲಾಭಗಳು, ಅವರ ಸ್ಮರಣೆಯಿಂದ ಆಗುವ ಲಾಭಗಳೇ ಹೆಚ್ಚಿಗೆ. ವಿಪ್ರೋಗ ದರ್ಶನಾತ್ ಕ್ಷಿಪ್ರಂ ಕ್ಷೀಯಂತೆ ಪಾಪರಾಶಯ ವಂದನಾನ್ ಮಂಗಲ ವಾಪ್ತಿ ಅರ್ಚನಾದ ಅಚ್ಯುತಂ ಪದಂ ಆದಿವ್ಯಾಧಿ ಹರಂ ಋಣ ಮೃತ್ಯು ದಾರಿದ್ರ್ಯ ನಾಶನಂ ಶ್ರೀ ಪುಷ್ಟಿಕೀರ್ತಿದಂ ವಂದೇ ವಿಪ್ರಶ್ರೀ ಪಾದಪಂಕಜಂ ಅಂತ. ಬ್ರಾಹ್ಮಣರ ದರ್ಶನ ಸ್ಮರಣೆ ಯಾವಾಗ ಮಾಡಿದರೂ ಅನುಕೂಲ ಆಗುತ್ತೆ, ಅಂಥದ್ರಲ್ಲಿ ಪೌರ್ಣಿಮಾದಿ ದಿನಗಳು ಇಂಥ ಮಹತ್ತರವಾದ ಕಾಲದಲ್ಲಿ ಅವರಿಗೆಲ್ಲರೂ ಕೂಡ ನಾವೇನೂ ಮಾಡಲಿಕ್ಕೆ ಆಗೋದಿಲ್ಲ, ಕೇವಲ ನಮಸ್ಕಾರವನ್ನು ಮಾತ್ರ ಅವ್ರಿಗೆ ಮಾಡಲಿಕ್ಕೆ ಸಾಧ್ಯ. ಭೂಯಿಷ್ಠಾಂತೆ ನಮ್ಮ ಯುಕ್ತಿಂ ವಿಧೇಮ ಅಂತ ಅವ್ರಿಗೆ ನಮಸ್ಕಾರವನ್ನು ಮಾಡಿ ಆಚಾರನ ಬೀಳ್ಕೊಡೋಣ. ಮುಂದೆ ಇವಾಗ ಇಲ್ಲಿಯವರೆಗೂ ಕೂಡ ಎಲ್ಲ ಪ್ರಕ್ರಿಯೆಗಳು ಪೂಜಾಂಗವಾಗಿ ನಡೀತಕ್ಕಂಥ ಎಲ್ಲ ಪ್ರಕ್ರಿಯೆಗಳು ಸಂಪನ್ನಗೊಂಡು ಇವಾಗ ಹೋಮ ಪ್ರಾರಂಭ ಆಗ್ತಾ ಇದೆ. ಮುಂದೆ ನಾವು ಹೋಮದ ದರ್ಶನವನ್ನು ಎಲ್ಲರೂ ಮಾಡಿಕೊಳ್ಳೋಣ ಅಂತ ಹೇಳ್ತೇವೆ. ಶ್ರೀಕೃಷ್ಣ ಅರ್ಪಣಮಸ್ತು. ಋತ್ವಿಜರು ಇವತ್ತು ಕುಡಿತಾ ಇದ್ದೇವೆ, 10 ಜನ ಋತ್ವಿಜರು ಸೇರಿ ಬೇಕು ಬೇಕು ಇನ್ನೊಂದು ಪಾತ್ರ ಈ ಥರದಾಗ ಮಾಡಿಬಿಡಿ. 10 ಜನ ಋತ್ವಿಜರು ಸೇರಿ 100 ಆಹುತಿ ಹಾಕಿದರೆ 1000 ಆಹುತಿ ಆಗುತ್ತೆ ಅಲ್ವಾ. ಅಂದರೆ ಬ್ರಾಹ್ಮಣರ ಅನ್ಯೋನ್ಯ ಸಹಾಯ ಅಂತ ಕರಿತೇವೆ. ಬ್ರಾಹ್ಮಣರ ಅನ್ಯೋನ್ಯ ಸಹಾಯದಿಂದ ಈ ರೀತಿಯಾಗಿ ಹೋಮಗಳನ್ನು ಮಾಡ್ತಕ್ಕಂಥದ್ರಿಂದ ವಿಶೇಷವಾದಂತಹ ಅನುಕೂಲತೆಗಳೆಲ್ಲರಿಗೂ ಆಗ್ತಾ ಇದೆ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಅನುಗ್ರಹ ಮಾಡಿಬಿಟ್ಟಾರ ಹಾಕಿಬಿಡೋದು ಒಂದು ಕೇಳಿ ಕೇಳಬಿಟ್ಟ ನೋಡೋಣ ನೋಡಕ್ಕೆ ಏನು ಮಾಡೋದು ಅಲ್ಲಿ ಇಲ್ಲಿಷ್ಟರದ ಅದನ್ನ ನೋಡ್ಬೇಕು. ಜಾಸ್ತಿ ಬೆಳೀತೀವಿ ಎಲ್ಲ ತೊಗೊಂಡಿದ್ರೆ ಶುರುವ ಕೈಯಲ್ಲಿ ಎಡಗೈ ಎದೆ ಮೇಲೆ ಇರಲಿ. ಪ್ರತಿಯೊಂದು ಆಹುತಿ ಕೊನೆಯಲ್ಲಿ ಇದನ್ನು ತ್ಯಾಗ ಅಂತ ಕರೀತಾರೆ, ಸ್ಯಾಕ್ರಿಫೈಸ್ ಅಂತ ಕರೀತಾರೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಸರ್ದು ಗೋತ್ರ ಏನು ಅಲ್ಲ ನಿಮ್ಮ ಸರ್ದು ನಿಮ್ಮ ಯಜಮಾನ ವರ್ಗದವ್ರದ್ದು ನಿಮ್ದು ಹೇಳಿ ಮೊದಲು. ಶ್ರೀವತ್ಸ ಗೋತ್ರೋದ್ಭವಸ್ಯ ನಕ್ಷತ್ರ ವಿಶಾಖ ನಕ್ಷತ್ರ ತುಲಾ ರಾಶೋ ಜಾತಸ್ಯ ನಾರಾಯಣ ನಾಮದೇ ಯಸ್ಯ ಅಸ್ಮಾಕಂ ಅಂತ ಹೇಳ್ಕೊಳ್ಬೇಕು. ಪಶುಪತಿ ಗೋತ್ರೋದ್ಭವಸ್ಯ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶೋ ಜಾತಸ್ಯ ಯಜಮಾನಸ್ಯ ಕೃಷ್ಣರಾಜ ನಾಮದೇ ಯಸ್ಯ ಸಕುಟುಂಬಸ್ಯ ಸಪರಿವಾರಸ್ಯ ಎಲ್ಲ ಬಹಳ ಆತ್ಮೀಯರು ನಮಗೆಲ್ಲ ಬಂದವರು. ಇವರು ನಮ್ಮ ಕಲ್ಯಾಣಿ ಮೋಟರ್ಸ್ ಅಂತ ಇದೆ, ಕಲ್ಯಾಣಿ ಡೆವಲಪರ್ಸು, ಕಲ್ಯಾಣಿ ಮೋಟರ್ಸು
ಅಲ್ಲಿಂದ ಬಂದಿದ್ದಾರೆ ಅವರು ನಮ್ಮ ಹೊಸಕೇರಳೆ ಹತ್ರ ಕೆ ಟಿ ಎಮ್ ಡ್ಯೂಕ್ ಅಂತ ಬೈಕ್ ಬರ್ತದಲ್ಲ ಅಲ್ಲಿ ಅದರ ಇನ್ಚಾರ್ಜ್ ಅವರು ಅವರ ಯಜಮಾನ ವರ್ಗದವರು ತುಂಬ ಆತ್ಮೀಯರು ನಮಗೆ ಕೃಷ್ಣರಾಜು ಕೃಷ್ಣಂ ರಾಜು ಕೃಷ್ಣರಾಜು ಮೋಹನ್ ರಾಜು ಅಂತೆಲ್ಲ ಮೂರು ಜನ ಇದ್ದಾರೆ ಅವರು ಅವ್ರು ಮೂರು ಜನ ಅವ್ರ ಕಡೆಯಿಂದ ಯಾರು ಕೂಡ ನಾನು ಚೆನ್ನಾಗಿರಬೇಕು ಅಂತ ಮಾಡಿಸ್ತಾರೆ ಅವರು ನಮ್ಮ ಯಜಮಾನ ವರ್ಗದವ್ರ ಹೆಸರಲ್ಲಿ ಮಾಡಿ ಅವರು ಚೆನ್ನಾಗಿರಲಿ ಅಂತ ಆ ಉದಾರ ಭಾವ ಅವ್ರ ಸಂಸ್ಥೆ ಚೆನ್ನಾಗಿರಬೇಕು ಅಂತ ಅಂದರೆ ಪ್ರತಿ ಸರಿ ಮಾಡ್ತೇವೆ ಕೆಲವೊಂದು ಜನ ಆತ್ಮೀಯರ ಹೆಸರಲ್ಲಿ ಇವತ್ತು ಅವ್ರ ಪರವಾಗಿ ಇನ್ನೊಂದು ಸರಿ ಮತ್ತೆ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಇದಂ ವಿಷ್ಣು ಚಕ್ರಮೇ ತ್ರೇಧಾ ನಿಧಾತೆ ಪದಂ ಇದು ಸ್ಯಾಕ್ರಿಫೈಸ್ ಅಂತ ಕರಿತೀವಿ ತ್ಯಾಗ ಅಂತ ಎಡಗೆ ಎದೆ ಮೇಲಿರಬೇಕು ಮಂತ್ರರಹಿತವಾಗಿ ಆಹುತಿಗಳನ್ನು ಹಾಕಬಾರದು ಆ ನಿಟ್ಟಿನಲ್ಲಿ ಪ್ರತಿಯೊಂದು ಆಹುತಿ ಕೊನೆಯಲ್ಲಿ ಮೊದಲಿಗೆ ನವಗ್ರಹ ಹೋಮ ಪ್ರಾರಂಭ ಆಗ್ತಾ ಇದೆ ನವಗ್ರಹಗಳನ್ನು ಕಂಟ್ರೋಲ್ ಮಾಡುವ ಭಗವಂತನ ರೂಪ ಬಂದುಬಿಟ್ಟು ಲಕ್ಷ್ಮೀ ನರಸಿಂಹ ರೂಪ ಆ ಕಾರಣದಿಂದಾಗಿ ಪ್ರತಿಯೊಂದು ಆಹುತಿಯ ಕೊನೆಯಲ್ಲಿ ಸ್ವಾಹ ಅಂತ ನಾವು ಹಾಕಿದಾಗ ಸ್ವಾಹ ಅಂದಾಗ ಮಾತ್ರ ಹಾಕಬೇಕು ಬೇರೆ ಟೈಮಲ್ಲಿ ಹಾಕಬಾರ್ದು ಸೊ ಹಾಕಿದ ನಂತರದಲ್ಲಿ ಲಕ್ಷ್ಮೀ ನರಸಿಂಹಾಯ ಇದಂ ನ ಮಮ್ಮ ಅಂತ ಹೇಳ್ಕೊಳ್ಬೇಕು ಓಂ ಇದಂ ವಿಷ್ಣು ನಿಚಕ್ರಮೇ ತ್ರೈಧಾ ನಿಧಾತೆ ಪದಮ್ಮ ಇದಂ ವಿಷ್ಣು ನಿಚಕ್ರಮೇ ತ್ರೈಧಾ ನಿಧಾತೆ ಸಮೂಲ ಬಸವಾಂಸುರೇ ಸ್ವಾಹ ಹರಿ ಓಂ ಓಂ ಆ ಕೃಷ್ಣ ಹಿರಣ್ಯ ಸ್ತೂಪ ಸಹಿತ ವಿಷ್ಣುಗೆ ದೇವತಾ ಪ್ರತಿ ದೇವತಾ ಸಹಿತ ನೋಡಿ ಒಂದೇ ನಾವು ಹತ್ತತ್ತು ಸಂಕಲ್ಪ ಮಾಡಿದ್ವಿ ಇವತ್ತಿನ ಹೋಮದ ಲಿಸ್ಟಲ್ಲಿ ನವಗ್ರಹ ಹೋಮ ಇಲ್ಲ ಆ ಕಾರಣದಾಗ ಹತ್ತತ್ತು ಸಂಕಲ್ಪ ಮಾಡಿದ್ವಿ ಆಹುತಿಗಳನ್ನು ಒಂದು ಆಹುತಿ ಹಾಕಿದರೆ ಆಯಿತು ಹತ್ತು ಆಗೋಗುತ್ತೆ ಓ ಮಹಾಕೃಷ್ಣ ನಿಜ ಸಾವರ್ತ ಮಾನವ ವಿಷಮೃತ ಮರ್ತಿ ಚರಣೆ ಸಿದ್ಧಾರ್ಥೇನ ದೇವೋ ಯಾಜ್ ಭವನ ಪಶನ್ ಸ್ವಾಹ ಓ ಮಗ್ಧಿಂ ಧೂತಂ ರೂಢಿ ಮೇ ಹೋತಾರಂ ವಿಶ್ವ ಎಷ್ಟು ಮಾಡಿ ಓಂ ಆಪ್ಯ ಯಸ್ಮೇ ದೇಶದ ಸಮೃಷ್ಟಿ ಒಂದ್ಸಲಿ ನಾ ಹೇಳ್ತೀನಿ ಎಲ್ಲರೂ ಸೇರಿ ಒಂದ್ಸಲಿ ಹೇಳಿ ಅಂದ್ರೆ ಏನಾಗ್ತದೆ ಇಲ್ಲಾಂದ್ರೆ ಅಲ್ಲಿ ಲೈವ್ ಹೋಗ್ತಿರ್ತಲ್ಲ ಓಂ ಅಪ್ಸು ಮೇ ಸೋಮೋ ಬ್ರವೀತ್ ದರ್ಶ್ವಾ ನಿಭೇಜಾಗ್ನಿಂಚ ಶುಂಭಮಾಪಿಶ್ಚ ಶುಭೇಜಿ ಸ್ವಾಹ ಓಂ ಅಗ್ನಿಂ ದೂತಂ ರೋಣಿ ಮೇ ಹೋತಾ ವಿಶ್ವೇ ಸಮಸ್ಯ ಅಗ್ನಿಸಂ ಸ್ವಾಹ ಓಂ ಅಪ್ಸು ಮೇ ಸೋಮೋ ಬ್ರವೀತ್ ದರ್ಶ್ವಾ ಓಂ ಅಗ್ನಿಂ ದೂತಂ ರೋಣಿ ಮೇ ಹೋತಾ ವಿಶ್ವೇ ಸಮ ಅಗ್ನಿಮೂರ್ಧಾಧಿಪಕೋತಿ ಪ್ರತಿಭಾ ಇಮ ಅಮೃತಾಂ ಜನ್ಮತಿ ಸ್ವಾಹ ಓಂ ಕದೃತ ಮಿಡುಷ್ಟ ಮಾತಾ ಓಂ ಉದ್ಭುತ್ಯುದ್ಧಂ ಸಮಾನ ಕಾಯ ಸಭಕ್ತಿ ಸ್ವಾಹ ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರ ಸಾಕ್ಷ ಸಹಸ್ರ ಸಭೋಮಿನ್ ವಿಶ್ವ ಮೃತ್ವಾ ಅತ್ಯಧಿಷ್ಟ ದಿಶಾಂಗುಲಂ ಸ್ವಾಹ ಶುಕ್ರಂತೆ ನಿಜೋರಿ ಭಾಸಿ ವಿಶ್ವಾಯಿ ಭದ್ರತೆ ಸ್ವಾಹ ಸ್ವಾಹ ಓಂ ಆಯಂ ಗೋ ಪೃಷ್ಣೇ ಕ್ರಮೇ ಸನ್ ಮಾತೃ ಬೃಹತ್ ವಿಂಚಾಪಿ ಸ್ವಾಹ ಓಂ ಕೇತು ಕಣ್ಮನ್ನಾಗತ ಭೇಷ ಮರ್ಯಾಭಿಷೇ ಸಂಸದ್ಭಿ ಜಾಯತ ಸ್ವಾಹ ಓಂ ಭೂರ್ಭುವಃ ಸ್ವಃ ದೇವತಾ ಓಂ ಭೂರ್ಭುವಃ ಸ್ವಃ ದೇವತಾ ಪ್ರತಿ ದೇವತಾ ಸಹಿತ ಮುಗಿತಲ ಕೇತು ಓಂ ಇಂದ್ರಾಯ ಸ್ವಾಹ ಯಮಾಯ ಸ್ವಾಹ ನಿರ್ತಕೇ ಸ್ವಾಹ ಓಂ ವಾಯುವೇ ಸ್ವಾಹ ಸೋಮಾಯ ಸ್ವಾಹ ಈಶಾನಾಯ ಸ್ವಾಹ ತ್ಯಾಗ ಹೇಳ್ಬೋದು ಆಚಾರ ಅರುಣಾಚಾರ್ಯ ಗಣಪತಿಗೆ ಸ್ವಾಹ ದುರ್ಗಾ ಸ್ವಾಹ ಕ್ಷೇತ್ರಪಾಲಕ ಸ್ವಾಹ ವಾಸ್ತವಶ್ವತ ಸ್ವಾಹ ಮೃತ್ಯುಂಜಯ ಸ್ವಾಹ ಆಕಾಶ ಸ್ವಾಹ ಸುಗೇ ಸ್ವಾಹ ಭೂಮೇ ಸ್ವಾಹ ಪುನರತ್ತ ಪ್ರಧಾನಂ ಗಣಪತಿಯ ಹೋಮ ನಡೀತಾ ಇದೆ ಆಚಾರ್ಯ ಇಲ್ಲಿ ಕೌಂಟ್ ಮಾಡ್ತಾ ಇರ್ತಾರೆ ಸ್ವಾಹ ಅಂದಾಗ ಮಾತ್ರ ಆಹುತಿಗಳನ್ನು ಹಾಕಬೇಕು
ಅಂದರೆ ಇಲ್ಲಿ ಸ್ವಲ್ಪ ಇದು ಈ ತಿಂಗಳು ಮುಂದಿನ ತಿಂಗಳು ಒಂದು ತಿಂಗಳು ಮಾತ್ರ, ಅದ್ರ ಮುಂದಿನ ತಿಂಗಳಿಂದ ಮೇಲೆ ಕೊಡ್ತಿದ್ದಾರೆ ಶೆಡ್ಡು, ಟೆರೆಸ್ಸಲ್ಲಿ ಶೆಡ್ ಹಾಕಿ ಕೊಡ್ತಿದ್ದಾರೆ ಹೋಮಕ್ಕಾಗೇನೆ. ತುಂಬ ಅನುಕೂಲವಾಗಿರ್ತಕ್ಕಂಥ ಪ್ರಸಂಗ. ಆವಾಗ ಈ ಸ್ವಲ್ಪ ಸ್ವಲ್ಪ ರೂಮ್ ಸಣ್ಣದಾಗ ಇರೋದರಿಂದ ಏನಂದರೆ ಈ ಆಹುತಿಗಳನ್ನು ಸ್ವಲ್ಪ ಮಾತ್ರ ಜಾಸ್ತಿ ಹಾಕಿದರೆ ಇದು ಜಾಸ್ತಿ ಆಗುತ್ತೆ, ನೀವು ಕೂತ್ಕೊಳ್ಳೋಕ್ಕಾಗಲ್ಲ, ನಿಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಚಿಕ್ಕ ಪ್ರಮಾಣದಲ್ಲಿ ಹಾಕ್ಕೊಂಡು ಸ್ವಾಹ ಅಂದಾಗ ಪ್ರತಿಯೊಂದು ಆಹುತಿಗೊಂದಲ್ಲಿ ಗಣಪತಯ್ಯ ಇದನ್ನು ನಮ್ಮಮ್ಮ ಅಂತ ಹೇಳ್ಕೊಳ್ಬೇಕು. 108 ಆಹುತಿಗಳು ಕ್ಷಿಪ್ರಪ್ರಸಾಯ ಇದನ್ನು ನಮ್ಮಮ್ಮ ಅನ್ಬೋದು, ಅಥವಾ ಗಣಪತಯ್ಯ ಇದನ್ನು ನಮ್ಮಮ್ಮ ಅಂತ ಹೇಳ್ಬೋದು. ಹರಿಶಚರ್ ಅವ್ರ ಮನೆಗೆ ಬರೀ ಸಾಮಾನಷ್ಟೇ, ರಾಜಾಜ್ಞಿಗಳು ಶ್ರೀವಸಾಚಾರ ಹೋಗ್ತಾರಲ್ಲ ಮಾಡಿಸ್ಲಿಕ್ಕಲ್ಲೇ, ಸಾಮಾನು ಅಂದ್ರೆ ಹೆಂಗೆ ಅರ್ಘ್ಯಪಾಲಿ ಮಣಿ ತೀರ್ಥ ಉಂಟು ಅಷ್ಟೇ, ವಿಷ್ಣುಪಾದನು ಬೇಕಿಲ್ಲ, ವಿಷ್ಣುಪಾದನು ಅವರೇ ಕೊಡ್ತಾರೆ, ಉಳ್ಕಿದ್ದೆಲ್ಲ ಸಾಮಾನು ಅವ್ರದ್ದು. ಅರುಣಾಚಲ ಹೋಗೋದು ಎಲ್ಲ ಸಾಮಾನು ನಮ್ಮದು, ಅದು ಕಾಲು ಮೊಸರು ಜೇನುತುಪ್ಪ ಹಾಕ್ಬೇಕು ಅರುಣಾಚಲ ಹೋಗೋ ಕಡೆಗೆ. ಓಂ ಯಾವ ಮಂತ್ರ ಮಾಡಿ ಗಂಗಣಪತಿ ಸ್ವಾಹಕಣ ಶುಭ್ರಸಾಯ ಸ್ವಾಹ ನಮಸ್ವ ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ. ಒಬ್ರು ತ್ಯಾಗ ಹೇಳ್ಬೇಡ ಅಂದ್ರೆ ಮಂತ್ರ ಸಣ್ಣದಾದ್ರಿಂದ ಒಬ್ರು ತ್ಯಾಗ ಒಬ್ರು ಇದೆ. ಕ್ಷಿಪ್ರಪ್ರಸಾದಾಯ ಸ್ವಾಹ ಕ್ಷಿಪ್ರಪ್ರಸಾದಾಯ ನೋಡಿ ಕನ್ಫರ್ಮ್ ಕ್ಷಿಂ ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ ಕ್ಷಿಪ್ರಪ್ರಸಾದಾಯ ಇದಂ ನಮ. ಒಬ್ರು ಯಾರು ತ್ಯಾಗ ಹೇಳ್ರಿ, ಒಬ್ರು ಮಂತ್ರ ಹೇಳೋಣ. ಕ್ಷಿಂ ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ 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 ಓಂ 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 ಕ್ಷಿಂ ಇಂಥವ್ರ ಬೇಕಾದ್ರೆ ಊದಂದು ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ. ಯಾರಿಗೂ ಕೈ ಬಂದಿಲ್ಲ, ನಿಮ್ಗೆ ಕೈ ಬಂದದ, ಕೆಳಗೆ ಮಾಡಬಾರ್ದು, ಮೇಲೆ ಇಡ್ಕೋಬೇಕು ಹಿಂಗೆ. ಓಂ ಕ್ಷಿಂ ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ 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 ಕ್ಷಿಂ ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ ಓಂ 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 ಕ್ಷಿಂ ಕ್ಷಿಪ್ರಪ್ರಸಾದಾಯ ನಮ ಸ್ವಾಹ
ಓಂ ಶಿಂ ಕಿಂ ಪ್ರಸಾದಾಯ ನಮಃ ಸ್ವಾಹಾ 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 ಓಂ ಶಿಂ ಕಿಂ ಓಂ ಶಿಂ ಕಿಂ ಪ್ರಸಾದಾಯ ನಮಃ ಸ್ವಾಹಾ ಇತ್ತು ರಾಘವಾಚಾರ ಅವ್ರಿಗೆ ತುಪ್ಪ ಹಾಕ್ರಿ, ಆ ಕಡೆ ಬಟ್ಲು ಖಾಲಿಯಾಗಿದೆ ನೋಡೋ, ಇನ್ಯಾರು ತುಪ್ಪ ಬೇಕು ಸರ್? ಅದಲ್ರಿ, ನೀವು ಯಾರಿಗೂ ಕೈ ತುಪ್ಪ ಬಂದಿಲ್ಲ, ನೀವು ಕೈನ ಕೆಳ ಮಾಡ್ಲಿಕ್ಕೆ ಈಗ ಗಣಪತಯ್ಯ ಇದನ್ನ ಮಮ ಅಂತ ಹೇಳ್ಕೋಬೇಕು. 12 ಆಹುತಿಗಳು ಗಣಪತಯ್ಯ ಇದನ್ನ ಮಮ ಅಂತ ಹೇಳ್ಕೊಳ್ಬೇಕು. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಂ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. 11. ಓಂ ಶ್ರೀಂ ಕ್ಲೀಂ ಕ್ಲಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲಂ ಗಂ ಗಣಪತಗೆ ಬರಬರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಈಗ ಗಣಹೋಮ ಅಂತಕ್ಕಂತಹದ್ದು ನವಗ್ರಹ ಹೋಮ ಸಂಪನ್ನಗೊಂಡು ಗಣಹೋಮ ಸಂಪನ್ನಗೊಳ್ತಾ ಇದೆ. ಇನ್ನು ಮುಂದೆ ನಡೀತಕ್ಕಂತಹ ಹೋಮ ಮೃತ್ಯುಂಜಯ ಹೋಮ. ಕರೆಕ್ಟಾಗಿ 101 ಆಹುತಿ ಹಾಕಿದರೆ 1010 ಆಹುತಿಗಳಾಗುತ್ತೆ. 10 ಜನ ಕುಳಿತುಕೊಂಡು ಪ್ರತಿಯೊಂದು ಆಹುತಿಗಳಲ್ಲಿ ಮೃತ್ಯುಂಜಯಾಯ ಇದನ್ನು ಮಮ ಅಂತ ಮನಸ್ಸಲ್ಲಿ ಹೇಳ್ಕೊಳ್ಳಿ. ನಾನೊಂದು ಭಾಗ ಮಂತ್ರ ಹೇಳ್ತೇನೆ, ನೀವೊಂದು ಭಾಗ ಮಂತ್ರ ಹೇಳಿ. ಮೃತ್ಯುಂಜಯ ಇದನ್ನು ಮಮ ಅಂತ ಮನಸ್ಸಲ್ಲಿ ಹೇಳ್ಕೋಬೇಕು. ಓಂ ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧಾನ ಮೂರ್ವಾರಕಂ ಮಂದಾರಾಮೃತ್ಯ ಮುಕ್ಷೀರಾಮೃತ ಸ್ವಾಹಾ. ಓಂ ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧಾನ ಮೂರ್ವಾರಕಂ ಮಂದಾರಾಮೃತ್ಯ ಮುಕ್ಷೀರಾಮೃತ ಸ್ವಾಹಾ. ಓಂ ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧಾನ ಮೂರ್ವಾರಕಂ ಮಂದಾರಾಮೃತ್ಯ ಮುಕ್ಷೀರಾಮೃತ ಸ್ವಾಹಾ. ಓಂ ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧಾನ ಮೂರ್ವಾರಕಂ ಮಂದಾರಾಮೃತ್ಯ ಮುಕ್ಷೀರ ಪುಷ್ಟಿವರ್ಧಾನ ಮೂರು ವಾರ್ಗ ಮಂದಾನಾಮೃತ ಮುಕ್ಷೀರಾಮೃತ ಸ್ವಾಹಾ. ಓಂ ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧಾನ ಮೂರು ವಾರ್ಗ ಮಂದಾನಾಮೃತ ಮುಕ್ಷೀರಾಮೃತ ಸ್ವಾಹಾ.
ಓಂ ತ್ರಂಬಕಂ ಜಾಮಯ ಸುಗಂಧಂ ಪುಷ್ಟಿ ಪ್ರದಾನ ಮೂರು ಅಗಮಂದಾನ ಮೃತ ಮುಕ್ಷಿರ ಮಾಮತ ಅಸ್ವಾಹ मृत्युंजयांतर्गत भारतीय मुख्य प्राणांतर्गत जय संकर्षणाय इदं नमः नवग्रह होम संपन्नगोंडु गण होम संपन्नगोंडु इवाग प्रस्तुतवागि मृत्युंजय होम संपन्नगोंडिदे इन दुर्गा धन्वंतरी सुदर्शन होमगळिरतक्कंतहद्दु ಪ್ರತಿಯೊಂದು ಆಹುತಿಯ ಕೊನೆಯಲ್ಲಿ ಮನಸ್ಸಲ್ಲಿ ದುರ್ಗಾಯೈ ಇದಂ ನಮಮ ಅಂತ ಹೇಳ್ಕೊಳ್ಬೇಕು. ಮಹಾದುರ್ಗಾಯೈ ಮಹಾದುರ್ಗಾಯೈ ಇದಂ ನಮಮ ಅಂದರೆ ಇದಂ ನಮಮ ಅಂದರೆ ಇದೆಲ್ಲ ನೀವು ಕೊಡ್ತಾ ಇದ್ದೀರಿ, ಇವತ್ತು ಸೇವೆ ಮಾಡಿಸಿ ಪೂಜೆ ಮಾಡಿಸಿ ಇದಕ್ಕೆ ಸೇವಾ ಕಾಣಿಕೆ ಕೊಟ್ಟು ನಾನು ಮಾಡ್ತಾ ಇದ್ದೇನೆ ಅನುಸಂಧಾನ ಇರಬಾರ್ದು. ನಾನು ಮಾಡಿದೆ ನನ್ನಿಂದಾಯಿತು ಅಂತ ಅನುಸಂಧಾನ ಇರಬಾರ್ದು. ನನಗೆ ದೇವರು ಕೊಟ್ಟಿದ್ದು ಬಹಳ ಇದೆ, ಅದರಲ್ಲಿ ಸ್ವಲ್ಪ ಮಾತ್ರ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ, ಇದೆಲ್ಲವೂ ನಿಂದಪ್ಪ ಅನ್ನುವ ಮನೋಭಾವನೆಯಲ್ಲಿ ನಾವು ವಿಶೇಷವಾಗಿ ಇರಬೇಕು. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ ಜಾತವೇದಸೇ ಸುನುವಾಮ ಸೋಮ ಮರಾತಿ ಯತೋ ನಿಧಾಹತಿ ವೇದಾಃ ಸರಪರಿಷತಿ ದುರ್ಗಾಣಿ ವಿಶ್ವಾ ನಾವೇ ವಸಿಂಧು ದುರಿತಾತ್ಯಜ್ಞೇ ಸ್ವಾಹಾ. ಓಂ
ಶಾತವೇಸನು ವಾಂ ಸೋಮ ಮರಾತಿ ತುಲದಾತಿ ವೇದಾಸನ ಪ್ರಶ ದುರ್ಗಾ ನುಷಾ ನಾವೇ ವಿಷ್ಣು ದುರ್ದಾತಿ ಸ್ವಾಹ ಓಂ ಜಾತವೇ ಸೇಸನು ವಾಮ ಸೋಮ ಮರಾತಿ ತುಲಜಾತಿ ವೇದಾಸನ ಪ್ರಶ ದುರ್ಗಾ ನುಷಾ ನಾವೇ ವಿಷ್ಣು ದುರ್ದಾತಿ ಸ್ವಾಹ ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ओम जातवे सेसनु वाम सोम अमराति यतो जात वेदासन प्रश दुर्गा निश अनावे उसनम दुर्दादिक निस्वाह ओम ಕುಲಕರ್ಣಿಯವರು ಬರ್ತಾ ಇದ್ದಾರೆ ಬರ್ತಾರೆ ಇನ್ನೊಂದು 15-20 ನಿಮಿಷ ಆಗ್ತದೆ ಬರ್ತಾರೆ ಓಂ ಜಾತವೇ ಸೇಸನು ವಾಮ ಸೋಮ ಅಮರಾತಿ ಯತೋ ಜಾತಿ ವೇದಾಸನ ಪ್ರಶ ದುರ್ಗಾ ನಿಶ ಅನಾವೇ ಉಸಿನಂ ದುರ್ದಾತಿಕ್ ನಿಸ್ವಾಹ ಓಂ ಜಾತವೇ ಸೇಸನು ವಾಮ ಸೋಮ ಅಮರಾತಿ ಯತೋ ಜಾತಿ ವೇದಾಸನ ಪ್ರಶ ದುರ್ಗಾ ನಿಶ ಅನಾವೇ ಉಸಿನಂ ದುರ್ದಾತಿಕ್ ನಿಸ್ವಾಹ
तम जातवेद सहसन वाम सोमम राति यतो जाति वेद आसन प्रसिद्ध दुर्गा निश अनावे सिंधु दुर्दादिक निस्वाह तम जातवेद सहसन वाम सोमम राति यतो जाति वेद आसन प्रसिद्ध दुर्गा निश अनावे सिंधु दुर्दादिक निस्वाह महादुर्गा लक्ष्मी नारसिंहाय नमः तुप तुप इन इन तुप हाकि नम्बे बेड इमु इवर्ग हाकि तुप इत बेदे इन पात्र अवश्य तक प्रतियो आहुति को धन्वंतरय इदन्न मम धन्वंतरी होम नड़ीता है धन्वंतरय इदन्न मम अंत हेको ओम अयम मे हस्तो भगवान अयम मे भगवत्तर अयम मे विश्वभेषजो अयम शिवाभिमर्शन स्वाहा ओम धम धन्वंतरगे स्वाहा ओम धम धन्वंतरगे स्वाहा ओम धम धन्वंतरगे स्वाहा ओम धम धन्वंतरे नमः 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 स्वाहा करवस्त तोर कई बिटी तोर ले निधान होता कोड बिड़ी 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 तुप को आचारे नहीं प्रसाद रेडी मूवत बॉक्स इले हत जन बरतार मत और सर निधान अदान पात्र मुटबार् तुप अस्टे मुटीर अड्डे कटिगे इटको बेद हाँ ಹೌದು ಒಂದು ಕಟ್ಟಿಗೆ ಇಟ್ಕೋ ಅಡ್ಡ ಹಾಂ ಅಲ್ಲ ಪಾತ್ರೆಗೆ ಹಾಗಲ್ಲ ಹಾಗಲ್ಲ ಹೀಗೆ ಉಲ್ಟಾ ಕೊಡಿ ಇನ್ನೂ ಉಲ್ಟಾ ಹಾಂ ಇವಾಗ ಸರಿಯಲ್ಲ ಪಾತ್ರೆ ಮುಂದಕ್ಕೆ ಓಂ ಧಂ ಧನ್ವಂತರಗೆ ನಮಃ ಸ್ವಾಹ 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 ओम धम धन्वंतरे नमः स्वाहा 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 ओम धम धन्वंतरे नमः स्वाहा
ಓಂ ಧಂ ಧನ್ವಂತರಗೆ ನಮಃ ಸ್ವಾಹಾ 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 ಓಂ ಧಂ ಧನ್ವಂತರಗೆ ಸ್ವಾಹಾ ಧಂ ಧನ್ವಂತರೇ ನಮಃ ಸ್ವಾಹಾ ಇದನ್ನೋಡಿ ಸಹಸ್ರಾರು ಪಡಿಸ್ವಾಹನ ಸುದರ್ಶನ ಮಂತ್ರ ಮೊದಲಿಗೆ ಮಹಾಸುದರ್ಶನಾಯ ಇದನ್ನು ಮಮ ಅಂತ ಹೇಳ್ಕೊಳ್ಬೇಕು ಆಮೇಲೆ ಕೇವಲ ಸುದರ್ಶನಾಯ ಮೊದಲು ಮಹಾಮಂತ್ರದಿಂದ ನಡೀತದೆ ಆವಾಗ ಮಹಾಸುದರ್ಶನಾಯ ಇದನ್ನು ಮಮ ಅಂತ ಹೇಳ್ಕೋಬೇಕು ಹತ್ತು ಜನ ಅಂದರೆ ಒಂಬತ್ತು ಜನ ಕುಳಿತಿದ್ವಿ ಇವರು ಎರಡು ಸರಿ ಹಾಕ್ತಿದ್ದಾರೆ ಆಹುತಿಗಳನ್ನ ಪ್ರತಿಯೊಂದು ಆಹುತಿ ಕೊನೆಯಲ್ಲಿ ಮಹಾಸುದರ್ಶನಾಯ ಇದನ್ನು ಮಮ ಅಂತ ಹೇಳ್ಕೋಬೇಕು ಮೊದಲಿಗೆ ಹನ್ನೊಂದು ಆಹುತಿಯನ್ನು ಹಾಕ್ತೇವೆ ಅದು ನೂರೆಂಟಾಗುತ್ತೆ ಮಹಾಸುದರ್ಶನ ಮಂತ್ರದಿಂದ ಆಮೇಲೆ ಸಹಸ್ರ ಆರುಣ್ ಫಟ್ ಸ್ವಾಹ ಕೇವಲ ಸುದರ್ಶನ ಮಂತ್ರದಿಂದ ಸಾವಿರದ ಎಂಟು ಆಹುತಿಗಳು ಯಾರಿಗೆ ತುಪ್ಪ ಖಾಲಿಯಾಗಿದೆ ನೋಡಿ ಅವ್ರಿಗೆ ತುಪ್ಪ ಹಾಕಿ ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮ ಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ತಂತ್ರ ಯಂತ್ರ ಔಷಧಾಸ್ತ್ರ ಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಾಪರೀತಾಯ ಸರ್ವದಿಕ್ಷೋಭಣಕರಾಯ ಹುಂ ಪಟ್ ಬ್ರಹ್ಮಣೇ ಪರಂ ಜ್ಯೋತಿಷೇ ನಮಃ ಸ್ವಾಹಾ. ಒಂದು ನಿಮಿಷ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಂ ಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ತಂತ್ರಗಿಂತ ಔಷಧಾಸ್ತ್ರಶಸ್ತ್ರಾಣಿ ಸಂಹರ್ಷ 12 ಪರಕರ್ಮ ಮಂತ್ರ ಎಂತ ಔಷಧಾಸ್ತ್ರಶಸ್ತ್ರಾಣಿ ಸಂಭ್ರ ಸಂಭ್ರ ಮೃತ್ಯೋರ್ ಮೋಚೆ 11 ಮೃತ್ಯೋರ್ ಮೋಚೆ ಮೋಚೆ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಾ ಪ್ರೀತಾ ಸರ್ವಧಿಕ್ಷೋಭಣಕರಾಯ ಹುಂ ಪಟ್ ಬ್ರಹ್ಮಣೇ ಪರಂ ಜ್ಯೋತಿಷೇ ನಮಃ ಸ್ವಾಹಾ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ತಂತ್ರಗಿಂತ ಔಷಧಾಸ್ತ್ರಶಸ್ತ್ರಾಣಿ ಸಂಭ್ರ ಸಂಭ್ರ ಮೃತ್ಯೋರ್ ಮೋಚೆ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಾ ಪ್ರೀತಾಯ ಸರ್ವಧಿಕ್ಷೋಭಣಕರಾಯ ಹುಂ ಪಟ್ ಬ್ರಹ್ಮಣೇ ಪರಂ ಜ್ಯೋತಿಷೇ ನಮಃ ಸ್ವಾಹಾ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ತಂತ್ರಗಿಂತ ಔಷಧಾಸ್ತ್ರಶಸ್ತ್ರಾಣಿ ಸಂಭ್ರ ಸಂಭ್ರ ಮೃತ್ಯೋರ್ ಮೋಚೆ ಮೋಚೆ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಾ ಪ್ರೀತಾಯ ಸರ್ವಧಿಕ್ಷೋಭಣಕರಾಯ ಹುಂ ಪಟ್ ಬ್ರಹ್ಮಣೇ ಪರಂ ಜ್ಯೋತಿಷೇ ನಮಃ ಸ್ವಾಹಾ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ತಂತ್ರಗಿಂತ ಔಷಧಾಸ್ತ್ರಶಸ್ತ್ರಾಣಿ ಸಂಭ್ರ ಸಂಭ್ರ ಮೃತ್ಯೋರ್ ಮೋಚೆ ಮೋಚೆ
ಓಂ ನಮೋ ಭಗವತೆ ಮಾಂಸದರ್ಶನಾಯ ದೀಪ್ತೇ ಜ್ವಾಲಾ ಭರಿತಾಯ ಸರ್ವದಿಕ್ಷೋಭನಕರಾಯ ಓಂ ಪಟ್ ಬ್ರಹ್ಮಣೇ ಬ್ರಹ್ಮ ಜ್ಯೋತಿಷೇ ನಮಃ ಸ್ವಾಹಾ ಓಂ ಪ್ರೇಮಕೃಷ್ಣಾಯ ಗೋವಿಂದಾಯ ಗೋಪೀ ಜನವಲ್ಲಭಾಯ ಬಲಾಯ ಪರಮೃಷಾಯ ಪರಮಾತ್ಮನೇ ವ್ಯಾಕಾಗ್ರಮಂತ್ರೇ ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀ ಜನವಲ್ಲಭಾಯ ಪರಾಯ ಪರಮೃಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ತಂತ್ರ ಕಿಂತ ಔಷಧಸ್ತ ಸ್ಥಾನ ಸಮರ ಸಮರ ಮೃತ್ಯೋರ್ ಮೋಚೇ ಮೋಚೇ ಓಂ ನಮೋ ಭಗವತೆ ಮಾಂಸದರ್ಶನಾಯ ದೀಪ್ತೇ ಜ್ವಾಲಾ ಭರಿತಾಯ ಸರ್ವದಿಕ್ಷೋಭನಕರಾಯ ಓಂ ಪಟ್ ಬ್ರಹ್ಮಣೇ ಬ್ರಹ್ಮ ಜ್ಯೋತಿಷೇ ನಮಃ ಸ್ವಾಹಾ ಪರಕರ್ಮ ಮಂತ್ರ ಯಂತ್ರ ಔಷಧಾಸ್ತ್ರ ಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ ಓಂ ನಮ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೇ ಜ್ವಾಲಾಪರೀತಾಯ ಸರ್ವಧಿಕ್ಷೋಪಣಕರಾಯ ಓಂ ಪಟ್ ಬ್ರಹ್ಮಣೇ ಪರಂ ಜ್ಯೋತಿಷೇ ನಮಃ ಸ್ವಾಹಾ ಮಹಾಸುದರ್ಶನ ನಾಮಕ ಲಕ್ಷ್ಮೀ ನಾರಸಿಂಹಾಯ ಇದನ್ನ ಮಮ ಪ್ರತಿಯೊಂದು ಆಹುತಿಯ ಕೊನೆಯಲ್ಲಿ ಲಕ್ಷ್ಮೀ ಸುದರ್ಶನಾಯ ಇದನ್ನ ಮಮ ಅಂತ ಹೇಳ್ಕೊಳ್ತಾ ಹೋಗ್ಬೇಕು ಮನಸ್ಸಲ್ಲಿ. ಓಂ ಸಹಸ್ರಾರುಂ ಫಟ್ ಸ್ವಾಹಾ ಓಂ ಅವ್ರಿಗೆ ಕನ್ಫ್ಯೂಸ್ ಆಗ್ತದ, ಅವ್ರಿಗೆ ಅಭ್ಯಾಸ ಇರಂಗಿಲ್ಲ ಬೇರೆಯವ್ರಿಗೆಲ್ಲ, ಅದಕ್ಕೊಬ್ರು ತ್ಯಾಗ ಹೇಳೋಣ, ಒಬ್ರು ಮಂತ್ರ ಹೇಳೋಣ. ಓಂ ಸಹಸ್ರಾರುಂ ಫಟ್ ಸ್ವಾಹಾ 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 ಇವಾಗ ನವಗ್ರಹ ಹೋಮ, ಗಣ ಹೋಮ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಧನ್ವಂತರಿ ಹೋಮ, ಸುದರ್ಶನ ಹೋಮಗಳು ಸಂಪನ್ನಗೊಂಡಿವೆ. ಅಲ್ಲಿ ಬತ್ತಳಿದೆ ಕೊಡಿ, ನವಗ್ರಹ ಹೋಮ ಮಾಡಿದ್ದಕ್ಕೆ ಒಂದು ಬಲಿ. ಬಲಿಪ್ರದಾನ ಸಹಿತವಾಗಿ ಈಗ ಪೂರ್ಣಾಹುತಿ ಅಂತಕ್ಕಂಥದ್ದು ನಡೀತಾ ಇದೆ.
ಇದಾದ ತಕ್ಷಣ ಮಹಾಮಂಗಳಾರತಿ ಮಹಾನೈವೇದ್ಯ ಮಹಾಮಂಗಳಾರತಿ ಮಂತ್ರಪುಷ್ಪ ಅದಾದ ನಂತರದಲ್ಲಿ ಎಲ್ಲ ಭಕ್ತಾದಿಗಳಿಗೆ ತೀರ್ಥ ಹಾಗೂ ಪ್ರಸಾದದ ವಿತರಣೆ ಅಂತಕ್ಕಂತಹದ್ದು ಉಳಿತಾ ಇದೆ. ಈ ಎಲ್ಲ ಹೋಮಗಳನ್ನು ದರ್ಶನ ಮಾಡಿಕೊಂಡು ಪೂಜೆಗಳನ್ನು ಪೂಜೆ ಮಹಾಮಂಗಳಾರತಿಯ ದರ್ಶನವನ್ನು ಮಾಡಿಕೊಂಡು ಎಲ್ಲರೂ ಪುಣ್ಯವಂತರಾಗಲಿ ಎಂಬುದಾಗಿ ನಾವು ಈ ವಿಧದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಬಲಿ ಹಾಕಿ ಓಂ ಸಮುದ್ರ ದೂರ್ಮಿರ್ಮಧೂಮಾನುದಾರಪಾಂಶುನಾಸಮಾಮೃತತ್ವಮಾನಟ ಯದಸ್ಯ ನಾಮ ಗುಷ್ಟ್ಯಂ ಯದಸ್ತಿ ಜಿಗ್ವಾ ದೇವಾನಾಮೃತಸ್ಯ ನಾಭಿ ವಯಂ ನಾಮ ಪ್ರಪ್ರವಾಮಕೃತಸ್ಯಾಸ್ಮೇ ಜಗ್ನೇದಾರಜಾಮ ಓಭಿ ಉವ ಬ್ರಹ್ಮಾಣ ಶ್ರೋಣಚ್ಚಸ್ಯ ಮಾನಂ ಚತುಶೃಂಗೋವಮೇತ್ ಗೌರಜೇತತ ಚತ್ವರಿ ಶೃಂಗತ್ರಯೋ ಅಸ್ಯ ಪಾದದ್ವೇ ಶೀರ್ಷೆ ಸಪ್ತ ಹಸ್ತಾಸೋ ಅಸ್ಯ ತ್ರಿಧಾ ಬದ್ಧರೋ ಶಭರೋ ರವೇತಿ ಮಹೋ ದೇವೋ ಮರ್ತ್ಯಾಂ ಅವಿವೇಶ ತ್ರಿಧಾ ಹಿತಂ ಪಣಿಭಿರ್ಗಜ್ಯಮಾನಂ ಕೃತಂ ಇಂದ್ರರೇಕಂ ಸೂರ್ಯರೇಕಂ ದಜಾನವೇದಾನೇಕಂ ಸದಯಾನಿಟ್ಟಾ ದಕ್ಷುಃ ಏತಾ ಅರ್ಚಂತ ಹೃದ್ಯಾತ್ ಸಮುದ್ರಾ ಚತೌ ರಾಜಾರಿಪುಣಾನಾವಚಕ್ಷೇ ವಸ್ವ್ಯದಾರಾಭಿಚಾಕಶೀಮಿಹಿರಣ್ಯಜೋ ವೇತ ಸೋಮತ್ಯ ಆಸ್ಯಾಂ ಸಮ್ಯಕ್ ಸ್ರಾವಂತಿ ಸರಿಸೋ ನದೇನ ಅಂತರ್ಹೃದಾಮನಾಪ ಪೂಜ್ಯಮಾನಾಃ ಘೃತಸ್ಯದ ಏತೆ ಅರ್ಚಂತ್ಯೋರ್ಮಜೋ ಘೃತಸ್ಯ ಮೃಗಾಯಿ ಭಕ್ಷಿಪಣಾರೀಶಮಾನಾಃ ಸಿಂಧೋರಿವ ಪ್ರಾತ್ವನೇಶೋ ಧನವಾದ ವೃತಸ್ಯ ದಾರಾರುಷೋ ನದು ವಾಚಿ ಕಾಟ್ಟಾ ಬಿನ್ವನ್ವರ್ವಿಪಿನ್ವಾಮಾನಃ ಅಭಿಪ್ರಾವಂತ ಸಮಾನೇವ ಯೋಶ ಕಲ್ಯಾಣ್ಯಾ ಆತ್ಮಯಾಮಾನಾಸೋ ಅಗ್ನಿಂ ವೃತಸ್ಯ ದಾರ ಸಮಿತೋ ನಶಂತು ಶುಶಾಣೋ ಹರ್ಯತೆ ಜಾತವೇದ ಕನ್ಯಾ ಆಯಿವ ಹವತು ಮೇ ಉತ ಅಂಜಂ ಅಭಿಚಾಕಶೇಮಿ ಯತ್ರ ಸೋಮ ಸೂರ್ಯತೆರತ್ರ ಯಜ್ಞಾಕೃತಾರ ವಿಧತ್ಪಾವಂತೆ ಅಭ್ಯರ್ಜತ ದೊಟ್ಟತಿ ಗವ್ಯಾಯಮಸ್ಮಾಸೋ ಭದ್ರ ನಿಧತ್ತ ಇಮಂ ಯಜ್ಞಂ ನಯತ ದೇವತಾ ನೋ ಘೃತಸ್ಯ ದಾರ ಮದತ್ ಮುದತ್ಪಾವಂತೆ ದಾಮಂತೆ ವಾಮದೇವ ಆಪೋ ಜಗತಿ ಪೂರ್ಣಾಹುತಿ ಪ್ರಧಾನ ಹೋಮೇ ವಿನಿಯೋಗ ಓಂ ದಾಮಂತೆ ವಿಟ್ಂಬವಾನ ಮದತ್ರೇ ಮಂತ ಸುಮತ್ರ ವೃತ್ಯ ಅಂತರಾಜೋಷಿ ಅಪಾಮನೆ ಏಕ ಸಮದೇಡಾವೃತ ಸ್ಯಾಮ ಮಧುವಂತ ಊರ್ಮಿಂ ಸ್ವಾಹ ಅಗ್ನೇ ವೈಶ್ವಾನ ಸುರ್ಯಾಧಿಪೂರ್ಣಾತ್ಮ ಆಂ ಜ್ಯೋತಿ ಸರ್ವಂ ವೈ ಏ ಪೂರ್ಣಾಹುತಿ ವಿಜ್ಯೋತಿಷಾರಾಗ್ನಿಸಿಟ್ಟ ಪೂರ್ಣಾತ್ ವಿಶೇಷ ಆಜ್ಯ ಹೋಮೇ ವಿನಿಯೋಗ ಓಂ ವಿಜ್ಯೋತಿಷ ಭ್ರತೇ ಭಜ್ಞಾ ವಿಶ್ವಾನ್ ವಹಿತ್ವ ಪ್ರಾದೇ ಮಯ ಸಂತೆ ದುರೈವ ಶೀತಶೃಂಗೇನ ಸ್ವಾಹ ಅಗ್ನೇದಂ ನಮಃ ಓಂ ವಿಶ್ವೇಭ್ಯೋ ದೇವೇಭ್ಯ ಸಂಸಾರವಾಗ್ಭ್ಯ ಸ್ವಾಹ ವಿಶ್ವೇಭ್ಯೋ ದೇವೇಭ್ಯ ಸಂಸಾರವಾಗ್ಭೇದಂ ನಮಃ ಓಂ ಪೂರ್ಣಮಸಿ ಪೂರ್ಣಮೇ ಪೂಜಾ ಸು ಪೂರ್ಣಮಸಿ ಪೂರ್ಣಮೇ ಪೂಜಾ ಸನ್ಮೇ ಮಾಮೇ ಚೇಷ್ಟಾ ತರಬೇತ ಹೇಳ್ರಿ ಪ್ರಾಚ್ಯಾಂ ದಿಶೆ ದೇವಾರ್ತಿಜೋ ಮಾರ್ಜಯಂತಾಂ ದಕ್ಷಿಣಸ್ಯಾಂ ದಿಶೆ ಮಾಸಾ ಪಿತೃೋ ಮಾರ್ಜಯಂತಾಂ ಮಾಸಾಪುತ್ರ ಮಾರ್ಜಯಂತ ಪಾಪ ಸ್ಪೃಶ್ಯ ಪ್ರತಿಚ್ಛಾಂ ದಿಶಿ ಗ್ರಹಪಶೋ ಮಾರ್ಜಯಂತ ಮುದಿಚ್ಛಾಂ ದಿಶಿ ಓಷಧ ವನಸ್ಪತಿಯ ಮಾರ್ಜಯಂತ ಮೂರ್ಧಾಯಾಂ ದಿಶೆ ಸಂವತ್ಸರ ಪ್ರಜಾಪತಿಯ ಮಾರ್ಜಯಂತ ಓಂ ಆಪೋ ಅಸ್ಮ ಓಂ ಇದಮಾಪ ಪ್ರವಾಹತೆ ಕಿಂಚಾದುರಿ ತಮ್ಮಿ ಅದ್ವಹಮಾ ವಿದ್ರೋದ್ವ ಶಿಭತಾಮೃತಂ ನೈರಿತ್ಯಾಂ ಶಿಖುಶೋಗ್ರಯೋಪಸಿಂಚೇತ್ ಉಪವಿಶ್ಯಾದಿ ಪ್ರಾಗಾದಿ ಪರಿಸ್ಥಿತಿ ಉತ್ತರೇ ವಿಸರ್ಜೇತ್ ಬ್ರಹ್ಮಣೇ ವರಂತೆ ದದಾಮಿ ಆಜ್ಯಪಾತ್ರ ಉತ್ತರತೋ ನಿಧಾಯ ಪ್ರಾಗಾದಿ ಪರಿಸ್ಥಿತಿ ಉತ್ತರೇ ವಿಸರ್ಜೇತ್ ಪರಿಸಮೋಹನಂ ಪರಿಸರಣಂ ಪರ್ಯಕ್ಷಣಂ ಪರಿಸ್ಥಿರ್ಯ ವಿಶ್ವಾಯನ ದುರ್ಗ ಜಾತವೇದ ಸಿಂಧು ನಾವಾಧುತಾತಿ ಪಶ್ಯಗ್ನೇಮ ಸಾಂತೃಣ ಸಂಸ್ಕಂಬೋಧಿತ ತನೋ ನಮ ಸ್ವಾರ್ಧಾಕಿರಣ ಅಮನ್ಯ ಮನೋಮರ್ತ್ಯ ಮರ್ತ್ಯೋ ಜೋಹಾಮಿ ಮೇ ಜಾತವೇದೋಶೋ ಅಸ್ಮಾಸುದೆ ದತ್ತಮಶ್ಯಾಮ ಸ್ವೇತಂ ಸುಕೃತೇ ಜಾತವೇದ ಲೋಕಮಗ್ನೇಕಮಸ್ಯ ನಮಷ್ಟಂ ಸುಭಿಕ್ಷಣಂ ನಿರ್ವಂತಕಂ ತಮ್ಮನಾಶಿತೆ ಸ್ವಸ್ತಿ ಪುನಃ ಪೂಜಾಂ ಸಮರ್ಪಯಾಮಿ ಗಂಧಾದ ವಿಷ್ಯಪೂಜಯಿತ್ವ ಓಂ ಚಿತ್ರಂ ಸಮರ್ಪಯಾಮಿ ಚಾಮ ಸಮರ್ಪಣ ನೃತ್ಯಂ ಸಮರ್ಪಯಾಮಿ ಗೀತಂ ಸಮರ್ಪಯಾಮಿ ಸಮರ್ಪಣ ಸಮಸ್ತ ರಾಜೋಪಚಾರಾತ್ ಭಕ್ತೋಪಚಾರ ಶಕ್ತೋಪಚಾರಾರ್ಥೆ ಆಜೋಪಮಾನ ಸಮರ್ಪಯಾಮಿ ಅಗ್ನಿಸ್ತು ವಿಷ್ಣು ಮುಕ್ತಾಂತ ಬ್ರಹ್ಮಾಂಡಮತ್ತಮಂ ಅಂತ್ಯೋ ಶ್ರಾವಯಂತಿ ಪತ್ರಂ ದಾತಿ ದಾಶೇ ಅನಿತಾದಸ್ಪತಿ ಸಾವಧಿ ಅಗ್ನಿರತ್ಯ ರಘುಯಾಮ ಜ್ಯೇಷ್ಠಾರಾಮ್ ರಾಜಾಯಿತ ಅಗ್ನಯೇ ನಮಃ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಮಂತ್ರಪುಷ್ಪಾಂಜಲಿ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಪ್ರಕ್ಷ ಮಾಡಿಬಿಟ್ರು ಅವ್ರಿಗೆಲ್ಲ ಮಾನಸ್ತೋಕೆ ಜಗತಿ
रक्षा विभूति ग्रहणे न्यगमानस्त ओके तना यमन कुशमानो शुरुष वृन्मान द्वातुलम स्मृतं समिद्धत्वा हवामे सत्राशम मग सचर्गा देवनम ताशम मा सताशम बलाशम तुम सब केंडत सर्व सताशम निरसि रहोरंग बनी एलार वाले बनी एले ओम श्रद्धा मेधाम शप्रज्ञा विद्यां बुद्धिं शिं ब्रह्मा शिं तेज आरोग्यं दही मे अभिमान शिं दही मे अभिमान आमेल मंगलारती आदमी भुवानानि विश्वा देवानां मलारे कारे वदं संरक्ष
सप्तमी वसीता पुना पूनंतो यत्रदीरामना साबा चमक्रता यत्सर्वगुण संपूर्णः सर्वदोष विवर्जितः ओम तासामाभिरभूषोरी स्वयमानमुकाम्बुजः यज्ञेन यज्ञमायजन्त देवास्तानि धर्माणि प्रथमान्या आसन् वज्रनखाग विद्महे तीक्ष्णदग्गुष्ट्राग धीमहे ओम नारायणाग विद्महे वासुदेवाय धीमहे कंकण वस्त्र ओम महालक्ष्मी च विद्महे विष्णुपत्नी च धीमहे अंजनासुताग विद्महे वायुपुत्राय धीमहे कात्यायनाग विद्महे कन्याकुमारी धीमहे ओम नमस्ते अस्तु भगवन् विश्वेश्वराय महादेवाय त्र्यंबकाय त्रिपुरांतकाय त्रिकाग्निकालाय कालाग्निरुद्राय नीलकंठाय तत्पुरुषाय विद्महे महादेवाय धीमहे ओम नमो राजपतये नमो गणपतये नमो प्रमदपतये नमस्ते अस्तु लंबोदराय एकदंताय विघ्नविनाशिने शिवसुताय श्रीवरदमूर्तये नमः ओम एकदंताय विद्महे वक्रतुंडाय धीमहे आवाज देवताभ्य नमः वेदोक्तमंत्र पुष्पांजलिं समर्पयामि नाक्तगुरु वस्त्र ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಬೇಕು ಭಗವಂತನಲ್ಲಿ ಯತ್ಸರ್ವ ಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಕೇವಲಂ ವಿಷ್ಣೋರ್ಮೇ ಪರಮಸ್ವಹೃತ ನಿತ್ಯಾನಂದೋ ಹರಿಪೂರ್ಣ ನಿತ್ಯದಾ प्रियतां मम नमस्तस्मै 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 च विष्णवे ನೋಡಿ ಇವತ್ತು ಮಾಡಿರತಕ್ಕಂತ ಪ್ರಧಾನ ಹೋಮ ಅತಿ ಹೈಯರ್ ಎಂಡ್ ಹೋಮ ಬಂದುಬಿಟ್ಟು ಅದು ಸುದರ್ಶನ ಹೋಮ ಆ ಸುದರ್ಶನ ನಾಮಕನಾದಂತಹವನು ಲಕ್ಷ್ಮೀ ನರಸಿಂಹಸ್ವಾಮಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಇನ್ನೊಂದು ಸ್ವಲ್ಪ ಶಲ್ಯಗಳನ್ನು ತಗೊಳ್ರಿ ಆಚಾರ ನಾರಸಿಂಹ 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 ಪಾಹಿ ಮಾಂ ನಾರಸಿಂಹ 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 ರಕ್ಷಮಾಂ ನಾರಸಿಂಹ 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 ಪಾಹಿ ಮಾಂ ನಾರಸಿಂಹ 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 ರಕ್ಷಮಾಂ ನಾರಸಿಂಹ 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 ಪಾಹಿ ಮಾಂ ನಾರಸಿಂಹ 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 ರಕ್ಷಮಾಂ ಲಕ್ಷ್ಮೀ ನರಸಿಂಹ ಸುದರ್ಶನ ನಾಮಕ ಲಕ್ಷ್ಮೀ ನರಸಿಂಹ ವರದ ಸೀತಲ ಸತ್ಯನಾರಾಯಣ ಸ್ವಾಮಿ ವರದ ಗೋವಿಂದ ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಡಿ ಆರತಿ ಕೊಡ್ತಾರೆ ಆರತಿ ಆರತಿ ಕೊಟ್ಟಾಯ್ತಲ್ಲ ಎಲ್ಲರೂ ಆ ತೀರ್ಥ ಪುಳಿ ಕೊಟ್ರೆ ಈಗ ಕೊಟ್ಟಿಲ್ಲ ಇದಕ್ಕೆ ಹಾಕೋ ಹಾಕಿಕೊಟ್ಟಿದ್ರ ಎಲ್ಲ ಭಕ್ತರ ಪರವಾಗಿ ಮಾಡಿರತಕ್ಕಂತಹ ಹೋಮಗಳು ಪೂಜೆಗಳು ಸಂಪನ್ನಗೊಂಡಿವೆ ಇಲ್ಲಿಗೆ ಸಮಾಪನವನ್ನು ಮಾಡ್ತಾ ಇದ್ದೇವೆ ಎಸ್ ಎಸ್ ಮುಕ್ತಿ ಆಚರಾಮುಕ್ತಿ ತಪೋ ಯಜ್ಞಕ್ರಿಯಾದ ಶೋಹನಿನಂ ತಪೋ ಪೂಜಾಕ್ರಿಯ ತಥಾ ತಥೋ ತಪೋ ಪೂಜಾಕ್ರಿಯಾದ ಶೋಹನಿನಂ ಸಂಪೂರ್ಣತಾಮ್ಯಾತು ಸದ್ಯೋ ವಂದಿತ ಮುಚಿತ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿನಂ ರಮಾಪತಿ ಕೃತಂತು ಮಯಾದೇವ ಪ್ರಣಸ್ತು ಮ್ಯಾನಿನ ಕೃತ ಗಣಹೋಮೇನ ನವಗ್ರಹೋಮೇನ ಗಣಹೋಮೇನ ಮೃತ್ಯುಂಜಯ ಹೋಮೇನ ದುರ್ಗಾ ಹೋಮೇನ ತಥಾ ಧನ್ವಂತರಿ ಸಹಿತ ಸುದರ್ಶನ ಹೋಮೇನ ಧನ್ವಂತರಿ ಸಹಿತ ಸುದರ್ಶನಾಂ ಲಕ್ಷ್ಮೀ ನಾರಸಿಂಹಾಭಿನ್ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪ್ರೀತಾಂ ಸುಪ್ರೀತ ಓಡದೋ ಭವತು ಶ್ರೀ ಮಧ್ವೇಶ ಅರ್ಪಣಮಸ್ತು ಶ್ರೀಕೃಷ್ಣಾರ್ಪಣಮಸ್ತು